ಸಹೋದರ ಸಹೋದರೇ, ನಿಮ್ಮೆಲ್ಲರಿಗೂ ತಂದೆಯ ದೇವರು ನಮ್ದು, ನಮ್ಮ ರಕ್ಷಕನು, ನಮ್ಮ ಒಡೆಯನಾಗಿರುವಂಥ ಯೇಸು ಕ್ರಿಸ್ತನ ನಮ್ದು ವಂದನೆಗಳನ್ನ ಸಲ್ಲಿಸನಾಗಿದ್ದೀನಿ. ತಂದೆಯ ದೇವರು ಮಹಾ ಪ್ರೀತಿಯಿಂದ, ಆತನ ಒಂದು ಕೃಪೆಯಿಂದ ತಂದೆಯ ದೇವರು ನಮ್ಮನ್ನ ಎಲ್ಲರನ್ನೂ ಇನ್ನೂ ಜೀವಿತ ಸಂಖ್ಯೆ ನೆನೆಸಿ ಇನ್ನೂ ಒಂದು ಕೃಪೆ ಕೊಟ್ಟು ನಮಗೆ ಇನ್ನೊಂದು ಅವಕಾಶ ಕೊಟ್ಟು ಆತನನ್ನು ಇನ್ನೂ ಸತ್ಯಕ್ಕಾಗಿ ಇನ್ನೂ ಆರಾಧನೆ ಮಾಡುವಂಥ ರೀತಿಯಲ್ಲಿ, ಇನ್ನೂ ನಮ್ಮ ಜೀವಿತದಲ್ಲಿ ಇನ್ನೂ ಅವ್ರಿಗೆ ನಂಬಿಕಸ್ಥರಾಗಿರುವಂಥ ರೀತಿಯಲ್ಲಿ ದೇವರು ನಮಗೆ ಇನ್ನೊಂದು ಅವಕಾಶ ಕೊಟ್ಟಿದ್ದಕ್ಕಾಗಿ ದೇವರಿಗೆ ತುಂಬ ಕೃತಜ್ಞತೆ ಉಳ್ಳವರಾಗಣ. ಅದು ಮಾತ್ರ ಅಲ್ಲ, ಕಳೆದ ವರ್ಷಗಳಲ್ಲ, ಈ ಒಂದು ವರ್ಷ ಎಲ್ಲ ದೇವರು ನಮ್ಮನ್ನು ಕಾಪಾಡಿ ಇನ್ನೊಂದು ವರ್ಷ ಕೂಡ ನಮ್ಮ ಜೀವಿತದಲ್ಲಿ ನಮ್ಮ ದೇವರಿಗೆ ಕೊಡ್ತೀನಿ ಅಂತ ಹೇಳಿರ್ಬೇಕಾದ್ರೆ ದೇವರಿಗೆ ನಾನು ತುಂಬ ಕೃತಜ್ಞತೆ ಉಳ್ಳವರಾಗಿರ್ಬೇಕು. ಅದರ ಸ್ವಕರ್ತನಲ್ಲಿ ಪ್ರೀತಿ ಅಂತ ಸಹೋದರ ಸಹೋದರೇ, ನಮಗೆ ಎಲ್ಲ ಚೆನ್ನಾಗಿ ಗೊತ್ತಿರೋಂಗೆ ನಾವೆಲ್ಲ ಏನ್ರಿ ಸತ್ಯವೇದ್ಯ ವಿದ್ಯಾರ್ಥಿಗಳು ಅಂತಂದ್ರ, ಸೊ ಲೋಕದಲ್ಲಿ ನಡೀತಾ ಇರುವಂತ ಎಲ್ಲ ಸಂಘಟನೆಗಳು ನಾವು ಏನ್ ಮಾಡ್ತೀವಿ ಸಾಮಾನ್ಯವಾಗಿ ಅಂದ್ರೆ, ನಮ್ಮ ಸತ್ಯವೇದ್ಯ ವಿದ್ಯಾರ್ಥಿಗೆ ಏನ್ ಮಾಡ್ತೀವಿ, ನಮ್ಮ ಸತ್ಯವೇದಿಕೆ ಏನ್ ಮಾಡ್ತೀವಿ, ನಾವು ಹೋಲಿಕೆ ಮಾಡಿ ನಾವು ನೋಡ್ತೀರಿ ಅಂತಂದ್ರ, ಸೊ ಅದಕ್ಕೆ ನೋಡ್ಬೇಕಾದ್ರೆ ಲೋಕದಲ್ಲಿ ಏನ್ರಿ ಇವತ್ತು ತುಂಬಾ ಪ್ರಮುಖವಾಗಿ ಎಲ್ಲ ಕಡೆ ಮಾತಾಡ್ತಾರೆ ಅಂತ ಒಂದು ಮಾತು ಯಾವುದು ಅದರ, ಸೊ ಜೆರುಸಲೇಮ್ ಅದರ, ಸೊ ಜೆರುಸಲೇಮ್ ಏನಾಗ್ಬಿಟ್ಟಿದೆ ಅಂದ್ರೆ ಇವತ್ತು ಮನೆ ಮನೆ ಮಾತಾಡ್ಬಿಟ್ಟಿದೆ ಅಲ್ಲಿ ಆಗ್ಬಿಟ್ಟಿದೆ ಅಲ್ವರ. ಸೊ ಅದಕ್ಕೆ ನೋಡ್ಬೇಕಾದ್ರೆ ಜೆರುಸಲೇಮ್ ಅಂತ ಹೇಳ್ಬಂದ್ರೆ ಇವತ್ತು ತುಂಬಾ ಒಂದು ಮುಖ್ಯವಾಗಿರುವಂತ ಒಂದು ಮಾತಾಗಿದೆ. ಏನಕ್ಕಪ್ಪ ಅಂತ ಅಂತಂದ್ರೆ, ಇವತ್ತು ನೋಡಿದಂತ ವಸಂತ ಕೂಡ ನೋಡ್ಬೇಕು ನೋಡಿದ್ರಿ, ಪ್ರೇ ಫಾರ್ ದ ಪೀಸ್ ಆಫ್ ಜೆರುಸಲೇಮ್, ಜೆರುಸಲೇಮಿನ ಸಮಾಧಾನಕ್ಕೋಸ್ಕರ ನೀವೇ ಮಾಡ್ರಿ, ನೀವು ಪ್ರಾರ್ಥನೆ ಮಾಡಿ ಅಂತ ಹೇಳ್ತಾರ. ಸೊ ಜೆರುಸಲೇಮ್ ಏನಾಯ್ತು ಅದರ, ಸೊ ನೋಡ್ಬೇಕ್ರೆ ಡೊನಾಲ್ಡ್ ಟ್ರಂಪ್ ಅದರ ಏನ್ ಮಾಡಿದ್ರು, ಅಮೆರಿಕಾ ಪ್ರೆಸಿಡೆಂಟ್ ಡೊನಾಲ್ಡ್ ಟ್ರಂಪ್ ಏನ್ ಮಾಡಿದ್ರೆ December 6th, 2016 ಅವ್ರು ಏನ್ ಮಾಡಿದ್ರೆ, ಈ ಒಂದು ಏನ್ರಿ ಇಸ್ರೇಲ್ ಕ್ಯಾಪಿಟಲ್ ನ ಟೆಲ್ ಅವಿವಿಂದ ಎಲ್ಲಿಗೆ ಶಿಫ್ಟ್ ಮಾಡಿದ್ರು, ಜೆರುಸಲೇಮ್ಗೆ ಏನ್ ಮಾಡಿದ್ರು ಅವರು ಶಿಫ್ಟ್ ಮಾಡಿದ್ರು ಅಂದ್ರೆ. ಅದಕ್ಕೆ ನೋಡ್ಬೇಕ್ರೆ ಏನ್ರಿ ಅವರು ತನ್ನ ಕ್ಯಾನ್ವಾಸ್ ಮಾಡ್ಬೇಕ್ರೆ, ಅವರ ತನ್ನ ಕ್ಯಾಂಪೇನ್ ಮಾಡ್ಬೇಕ್ರೆ, ಎಲೆಕ್ಷನ್ ಕ್ಯಾಂಪೇನ್ ಮಾಡಿದ್ರೆ ಅವ್ರು ಹೇಳಿರೋ ಮರ್ ಪ್ರಕಾರ ಏನ್ ಮಾಡಿದ್ರೆ ಅವರು ನಡ್ಕೊಂಡ್ರು ಅಂದ್ರೆ. ಸೊ ನೋಡ್ಬೇಕ್ರೆ March 21st, 2016 ಅಲ್ಲಿ ಅವ್ರು ಹೇಳಿರೋ ಪ್ರಕಾರ ಏನ್ ಮಾಡಿದ್ರೆ, ಅವರು ಏನ್ರಿ ಪ್ರಾಮಿಸ್ ಮಾಡೋ ರೀತಿಲಿ ಅವರ ಇಸ್ರೇಲ್ ನ ಒಂದು ಎಂಬೆಸಿನ ಏನ್ ಮಾಡಿದಾರೆ ಅಂತಂದ್ರೆ, ಟೆಲ್ ಅವಿವಿಂದ ಎಲ್ಲಿ ಶಿಫ್ಟ್ ಮಾಡಿದ್ರು, ಜೆರುಸಲೇಮ್ಗೆ ಶಿಫ್ಟ್ ಮಾಡಿದ್ರು. ಅದರ ಯೋಚನೆ ಮಾಡಿದ್ರಿ, ಇಸ್ರೇಲ್ ಕ್ಯಾಪಿಟಲ್ ನ ಶಿಫ್ಟ್ ಮಾಡಿಲ್ಲ, ಇಸ್ರೇಲ್ ಏನ್ ಮಾಡಿದಾರೆ, ಇಸ್ರೇಲ್ ಎಂಬಸಿನ ಏನ್ರಿ ಟೆಲ್ ಅವಿವಿಂದ ಜೆರುಸಲೇಮ್ಗೆ ಏನ್ ಮಾಡಿದ್ರೆ ಶಿಫ್ಟ್ ಮಾಡಿದ್ರೆ, ವ್ಯವಸ್ಥೆ ಮಾಡಿದ್ರಿ. ಅದು ಶಿಫ್ಟ್ ಮಾಡಿದ ತಕ್ಷಣ ಲೋಕದಲ್ಲಿ ಎಲ್ಲಾ ಕಡೆ ಏನ್ರಿ ಗಲಿಬಿಲಿ, ಲೋಕದಲ್ಲಿ ಎಲ್ಲಾ ಕಡೆ ಏನ್ರಿ ಗಲಾಟೆಗಳು, ಎಲ್ಲಾ ಕಡೆ ಪ್ರೊಟೆಸ್ಟ್ ರಿವೋಲ್ಟ್ ಅಲ್ವರ. ಅದು ನೋಡ್ಬೇಕ್ರೆ ಎಲ್ಲಾ ಮುಸ್ಲಿಂ ದೇಶದಲ್ಲಿರುವಂತ ಎಲ್ಲಾ ಒಂದು ಏನ್ರಿ ಪ್ರಧಾನಮಂತ್ರಿಗಳು ಎಲ್ಲಾರು ಏನ್ ಮಾಡೋರು, ಅದಕ್ಕೆ ಅಪೋಸ್ ಮಾಡಿ ಎಲ್ಲಾರು ಸ್ಟೇಟ್ಮೆಂಟ್ ಕೊಟ್ರು. ಅದರ ಟರ್ಕಿ, ಜೋರ್ಡನ್, ಸೌದಿ ಅರೇಬಿಯಾ, ಇರಾಕ್, ಮುಸ್ಲಿಂ ಲೀಗ್, ಅಲ್ಜೀರಿಯಾ, ಜರ್ಮನಿ, ಬೆಲ್ಜಿಯಂ, ಈವನ್ ಗ್ರೇಟ್ ಬ್ರಿಟನ್, ಇಷ್ಟು ದಿನ ಅವ್ರಿಗೆ ತುಂಬಾ ಬೆಂಬಲವಾಗಿದ್ದಂತ ಗ್ರೇಟ್ ಬ್ರಿಟನ್ ಕೂಡ ಏನ್ ಮಾಡಿದ್ರೆ ಅದಕ್ಕೆ ಅವ್ರು ಅಪೋಸ್ ಮಾಡೋರು. ಅಂದ್ರೆ ಅದಕ್ಕೆ ನೋಡ್ಬೇಕಾದ್ರೆ ಈವನ್ ಯುನೈಟೆಡ್ ನೇಷನ್ಸ್ ಅಲ್ಲಿ ಅದರ ಯುನೈಟೆಡ್ ನೇಷನ್ಸ್ ಅಲ್ಲಿ ವೋಟ್ ಹಾಕ್ಬೇಕಾದ್ರೆ ಏನ್ರಿ 14:1 14 ರಾಜ್ಯಗಳು ಸೇರ್ಬಿಟ್ಟು ಡೊನಾಲ್ಡ್ ಟ್ರಂಪ್ ತಗೊಂಡಿರೋಂತ ಒಂದು ನಿರ್ಧಾರಕ್ಕೆ ಏನ್ ಮಾಡಿದ್ರೆ ವಿರುದ್ಧವಾಗಿ ಮಾಡಿದ್ರು, ಅವರು ವೋಟ್ ಹಾಕಿದ್ರು. ಅದು ಮಾತ್ರ ಅಲ್ಲ, ಮೊನ್ನೆ ಶುಕ್ರವಾರ ತಿರ್ಗಾ ರೀವೋಟಿಂಗ್ ಮಾಡ್ಬೇಕಾದ್ರೆ ಏನ್ರಿ 128 ಕಂಟ್ರೀಸ್ ಏನ್ ಮಾಡಿದ್ರೆ ಏನ್ರಿ ಇಸ್ರೇಲ್ ವಿರುದ್ಧವಾಗಿ ಏನ್ ಮಾಡಿದ್ರೆ ಅಲ್ಲಿ ವೋಟ್ ಹಾಕಿರೋದು. ಅದ್ರಲ್ಲಿ ತುಂಬಾ ಏನ್ರಿ ಇಷ್ಟು ದಿನ ಅಮೆರಿಕಕ್ಕೆ ಬೆಂಬಲವಾಗಿರೋಂತ ಒಂದು ರಾಜ್ಯಗಳಾಗಿರುವಂತ ಫ್ರಾನ್ಸ್, ಜರ್ಮನಿ, ಬೆಲ್ಜಿಯಂ, ಪೋರ್ಚುಗಲ್ ಅದರ, ಸೊ ಈ ರೀತಿ ನೋಡ್ಬೇಕಾದ್ರೆ ಈವನ್ ಕೆನಡಾ ಏನ್ರಿ ಅಮೆರಿಕಗೆ ಪಕ್ಕದ ನಾಡುಗಳಾಗಿರುವಂತ ಒಂದು ಏನ್ರಿ ಕೆನಡಾ ಕೂಡ ಏನ್ ಮಾಡೋದಂತಂದ್ರೆ ಏನ್ರಿ ಅಲ್ಲಿ ಅಮೆರಿಕ ತಗೊಂಡ ಡಿಸಿಷನ್ ಏನ್ ಮಾಡಿದ್ರು ಅವರು, ಅವರು ಅಪೋಸ್ ಮಾಡಿದ್ದಾರೆ. ಸೊ ಅದಕ್ಕೆ ನೋಡ್ಬೇಕು ಕರ್ತಲ್ಲಿ ಪ್ರೀತಿ ಅಂತ ಸಹೋದರ ಸಹೋದ್ರೆ ಜೆರುಸಲೇಮ್ ಅದರ ಜೆರುಸಲೇಮ್ ಏನಾಗ್ಬಿಟ್ಟಿದೆ ಅವಾಗ, ಜೆರುಸಲೇಮ್ ಏನಾಗ್ಬಿಟ್ಟಿದೆ ಅವಾಗ ಅಲ್ವರ ಏನಾಗ್ಬಿಡಿದೆ ಅಂತಂದ್ರೆ ಅಮಲೇರಿಸುವ ಹೋಗುಣಿ ಅದರ ಅಪಾರವಾದ ಬಂಡೆ ಏನಾಗ್ಬಿಟ್ಟಿದೆ ಅವಾಗ ಅಲ್ಲಿ ಆಗ್ಬಿಡ್ತೇವೆ ಅಂದ್ರೆ. ಸೊ ಜೆರುಸಲೇಮ್ ಇಸ್ ಬಿಕಮ್ ದ ಕಪ್ ಆಫ್ ಟ್ರೆಂಬ್ಲಿಂಗ್, ಎ ವೆರಿ ಬರ್ಡನ್ ಸಮ್ ಸ್ಟೋನ್ ಅಲ್ವರ. ಸೊ ಈ ತರ ಬೈಬಲ್ ಎಲ್ಲ ಹೇಳ್ತದ ಜೆರುಸಲೇಮು ಏನ್ರಿ ಒಂದು ಬೋಗುಣಿ ಅಲ್ಲ, ಅಮಲೇರಿಸುವಂತ ಬೋಗುಣಿ ಅಂತ ಅಂದ್ಬಿಟ್ಟು ಬೈಬಲ್ ಎಲ್ಲ ಹೇಳ್ತದ ಜಕೇರಿಯಾದಲ್ಲಿ ಹೇಳ್ತಾರೆ ಅಂದ್ರ. ಸೊ ಜಕೇರಿಯಾದಲ್ಲಿ ಹೇಳ್ತದೆ ಎಷ್ಟನೇ ಅಧ್ಯಾಯ ಅದರ ಕರ್ತನಲ್ಲಿ ಕುರಿತು ಅಂತ ಸಹೋದರ ಸಹ ನೋಡ್ಬೇಕ್ರೆ ಜಕೇರಿಯಾ 12 ಅಧ್ಯಾಯದಲ್ಲಿ ಏನ್ ಮಾಡ್ತಾರೆ ಇದನ್ನ ಹೇಳ್ತಾರೆ. ಅದಕ್ಕೆ ನೋಡ್ಬೇಕ್ರೆ ನಾವೇನ್ ಮಾಡೋಣ, ಈ ಪ್ರಾಫಸಿಯನ್ನು ಓದ್ಬಿಟ್ಟು ಲೋಕದಲ್ಲಿ ಯಾವ ತರ ಘಟನೆಗಳು ನಡೀತಾ ಇದೆ, ನೆಕ್ಸ್ಟ್ ಏನ್ ಸಂಭವಿಸ್ಬೋದು, ದೇವರ ಮಕ್ಕಳಾಗಿರೋ ನಾವು ಲೋಕದಲ್ಲಿ ಸಮಾಧಾನ ರಾಜ್ಯ ಕಣ್ಣು ಕಾಣಿಸಲಿಕ್ಕೆ ಸ್ಥಾಪನೆ ಆಗ್ಬೇಕ್ರೆ ನಾವು ದೇವರ ಮಕ್ಕಳಾಗಿರೋ ಏನ್ ಎದುರು ನೋಡ್ಬೇಕು,
ನಾವು ಅದನ್ನು ನಾವೇನು ಪಾಠ ಕಲಿಬೇಕು ಅಂತೇ ಮಾಡೋಣ. ಈ ಅಂಶಗಳನ್ನ ಇವತ್ತು ಓದ್ಬಿಟ್ಟು ನಾವು ತಿಳ್ಕೊಳ್ಳೋಣ. ಅದಕ್ಕೆ ಜೆಕೇರಿಯ 12ನೇ ಅಧ್ಯಾಯ 1ನೇ ವಚನ ಓದಬೇಕು ಅಂತ ಕೇಳ್ಕೊಂತೀನಿ. ಮೈಕಲ್ ಓದಿ ಸ್ವಲ್ಪ. ನೋಡ್ರಿ, ಆಕಾಶ ಮಂಡಲವನ್ನು ಅರಿವಿ, ನೋಡ್ರ ಭೂಲೋಕಕ್ಕೆ ಅಸ್ಥಿಭಾರವನ್ನು ಹಾಕಿ ನೋಡ್ರ ಮನುಷ್ಯರೊಳಗೆ ಜೀವಾತ್ಮವನ್ನು ಸೃಷ್ಟಿಸುವಂತ ಯಹೋವನು ಇಂತ ಹೇಳ್ಬಿಟ್ಟಾನೆ. ನಾನು ಏನ್ ಮೀನಿಂಗ್ ಅಂತಂದ್ರೆ, ದೇವರು ಏನು ಪ್ರಾಫಸ್ ಹೇಳಕ್ ಹೋಗ್ತಾ ಇದ್ರು, ಇಸ್ರೇಲ್ ಬಗ್ಗೆ ಇರುವಂತ ದೈವೋಕ್ತಿ ಖಂಡಿತವಾಗಿ ಏನಂತಾರೆ, ಒಂದಲ್ಲ ಒಂದಿನ ನೆರವೇರುತ್ತದೆ. ಅದನ್ನ ತಡೆಯೋದಕ್ಕೆ ಯಾರ ಕೆಲಸ ಸಾಧ್ಯ ಇಲ್ಲ. ಲೋಕದಲ್ಲಿ ಯಾವ ಪ್ರಭುಗಳಾಗ್ಲಿ ಯಾವುದೇ ಮನುಷ್ಯನ ಕೆಲಸ ಏನ್ ಮಾಡೋಕ್ಕಾಗೋದಿಲ್ಲ, ತಡೆಯೋದಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಡೆಫಿನೆಟ್ ಆಗಿ ಏನಾಗ್ತದೆ, ಇದು ಫುಲ್ಫಿಲ್ ಆಗ್ತದೆ ಅಂತ ಹೇಳ್ತಾರೆ. ಏನಪ್ಪಾ ಅದು ಫುಲ್ಫಿಲ್ಮೆಂಟು, ದೇವರು ಇಸ್ರೇಲ್ಗೆ ಹೇಳಿರೋಂತ ಒಂದು ದೈವೋಕ್ತಿ ಏನದು, ಮುಂದೆ ಬದಿ. ಹಾ, 2ನೇ ವಚನ. ನೋಡ್ರಿ, ಯೆರೂಸಲೇಮ್ ಅದರ ಏನ್ರಿ ಇವತ್ತಿನಂತ ಹಾಟ್ ಡಿಬೇಟ್ ಏನಂತಂದ್ರೆ, ಜೆರೂಸಲೇಮ್ ಜೆರೂಸಲೇಮ್ ನ ಏನ್ ಮಾಡ್ತೀವಿ ಅಂತಂದ್ರೆ, ಏನ್ರಿ ಅಮೋಲೇರಿಸಿ ಏನ್ರಿ ಓಡಾಡುವಂತ ಬೋಗಣಿಯಾಗಿ ಮಾಡ್ತೀನಿ ಅಂತ ಅಂದ್ರ, ಏನ್ರಿ ಅಮೋಲೇರಿಸಿ ಓಡಾಡುವಂತ ಬೋಗಣಿ ಅಂದ್ರೆ ಏನ್ರಿ, ಅಮಲೇರಿಸೋದನ್ನೇನು ಅಮಲು ಅಂತ ಕನ್ನಡಲ್ಲಿ ಹೇಳ್ತಾರೆ, ಏನರ್ಥ ಕುಡಿದಿರೋದು ಇದೆ ಮಾಡ್ತೀರಾ ಅದರ ಏನ್ರಿ, ಕುಡಿದವ್ರಿಗೆ ಏನಾಗುತ್ತೆ ನಶೆ ಇರ್ತಾರೆ ಗೊತ್ತಾ, ಅದು ಅದರ ಕುಡಿದ್ರೆ ನಶೆ ಇರೋದು ಏನಾಗ್ತದೆ ಮನುಷ್ಯನಿಗೆ, ಪರಿಜ್ಞಾನನೇ ಇರಲ್ಲ. ಅದರ ಹೆಂಗ್ ವಿಚಿತ್ರವಾಗಿ ಆಡ್ತಾರೆ ಅಂತಂದ್ರೆ, ಅವನ ಕಂಟ್ರೋಲ್ ಮಾಡೋದಕ್ಕೆ ಏನಾಗಲ್ಲ, ಆ ಥರ ಆಗಲ್ಲ. ಆ ಥರ ಯೆರೂಸಲೇಮ್ನ ಮಾಡ್ತಾರಂತೆ. ಅಂದ್ರೆ ಈ ಭೂಮಿಗೆ ಅಸ್ಥಿಭಾರ ಹಾಕಿರೋಂತ ದೇವ್ರ ಈ ಮಾತು ಹೇಳ್ತಾರೆ ಅಂತಂದ್ರೆ, ಇದು ಡೆಫಿನೆಟ್ ಆಗಿ ಏನಬೇಕು, ಒಂದಲ್ಲ ಒಂದಿಲ್ಲ ಇದು ನೆರವೇರಬೇಕು. ನಾವು ಇವತ್ತು ಯಾವ ಒಂದು ಸ್ಟೇಜ್ ಅಲ್ಲಿ ಇದೀರಿ ಅಂತಂದ್ರೆ, ಆ ನೆರವೇರಕ್ಕೆ ಹೋಗ್ತಾರಂತ ಒಂದು ಸ್ಟೇಜ್ ಅಲ್ಲಿ ಏನಾಗಿದ್ದೀರಿ ಇವಾಗ, ನಾವಲ್ಲಿ ಇದ್ರಿ ಅಂದ್ರೆ. ಯೆರೂಸಲೇಮ್ ತೆಂಗಾಗ್ಬಿಡಿ ಅಂದ್ರೆ ಭಯಂಕರ ಡಿಬೇಟ್ ಅಲ್ವ. ಅದಕ್ಕೆ ಏನಂತಂದ್ರೆ, ಅಮಲೇರಿಸುವಂತ ಒಂದು ಬೋಗಣಿ ಹಾಗೆ ಮಾಡ್ತೀನಿ. ಯಾರಿಗೆ ಮಾಡ್ತಾರೆ ಅಂತೆ ಅದನ್ನ, ಆ ವಚನ ಓದಿ ಇನ್ನೊಂದ್ಸತಿ, ಯಾರಿಗಂತೆ? ಎರಡನೇ ವಚನ ಇನ್ನೊಂದ್ಸತಿ ಓದಿ. ಯಾರಿಗಂತೆ ಮಾಡೋದು, ಸುತ್ತಲ್ಲಿರುವಂತ ಜನಾಂಗದವರಿಗೆ, ಇಡೀ ಲೋಕತಂತ್ರ ರಾಜ್ಯಗಳಿಗೆಲ್ಲ. ಈ ಪಾಯಿಂಟ್ ಅಬ್ಸರ್ವ್ ಮಾಡಿರ್ತೀನಿ, ಯಾರಿಗಂತೆ, ಬರೀ ಸುತ್ತಲೂ ಇರೋಂತ ಜನಾಂಗದವರಿಗೆ. ಅಂದ್ರೆ ಇಸ್ರೇಲ್ ಸುತ್ತಲೂ ಯಾರಪ್ಪ ಇದಾರೆ ಜನಾಂಗದವರು ಅಂತ ನೋಡ್ದ ಅಂತಂದ್ರೆ, ವರ್ಲ್ಡ್ ಮ್ಯಾಪ್ ಅಲ್ಲಿ ನೋಡಿದ್ರೆ ಇಸ್ರೇಲ್ ಎಷ್ಟಿದೆ ಅಂದ್ರೆ, ಒಂದ್ ಚಿಕ್ಕ ಡಾಟ್ ತರ ಇದೆ. ಅಕ್ಕಪಕ್ಕ ಯಾವ್ಯಾವ ರಾಜ್ಯ ಇದೆ ಅಂದ್ರೆ, ಬರೀ ಮುಸ್ಲಿಂ ರಾಜ್ಯ, ಬರೀ ಅರಬ್ ದೇಶದವರು ಇರೋದು, ಜೋರ್ಡನ್, ಸಿರಿಯಾ, ಇರಾಕ್, ಇರಾನ್, ಈಜಿಪ್ಟ್, ಟರ್ಕಿ, ಸೌದಿ ಅರೇಬಿಯಾ, ಕುವೈತ್, ಕತಾರ್, UAE, ಒಮಾನ್, ಯೆಮೆನ್, ಸೊಮಾಲಿಯಾ, ಇಂಥ ಭಯಂಕರವಾಗಿರೋಂಥ ಎಲ್ಲ ರಾಜ್ಯಗಳು ಯಾರ ಪಕ್ಕದಲ್ಲಿರೋದಂದೆ, ಇಸ್ರೇಲ್. ಅದು ನೋಡ್ಬೇಕ್ರೆ, ಈ ಸುತ್ತಲೂ ಇರುವಂಥ ಎಲ್ಲ ರಾಜ್ಯಕ್ಕೆ ಯೆರೂಸಲೇಮ್ನ ಏನಾಗಿ ಮಾಡ್ಬಿಡ್ತೀನಿ ಅಂತಂದ್ರೆ, ಅಮಲೇರಿಸುವಂಥ ಒಂದು ಏನ್ರಿ ಒಂದು ಬೋಗಣಿ ಅದರ. ಅದು ನೋಡ್ಬೇಕ್ರೆ, ಯಾವಾಗ ಡೊನಾಲ್ಡ್ ಟ್ರಂಪ್ ತನ್ನ ಒಂದು ಇದನ್ನ ಡಿಕ್ಲೇರ್ ಮಾಡಿದ್ರೆ ಅಫಿಷಿಯಲ್ ಆಗಿ, ಏನ್ರಿ US ಎಂಬಸಿನಲ್ಲಿ ಶಿಫ್ಟ್ ಮಾಡ್ತೀನಿ ಹೇಳಿದ ತಕ್ಷಣ, ಇಮ್ಮಿಡಿಯೇಟ್ ಆಗಿ ಏನ್ರಿ ಎಲ್ಲ ಇದರಲ್ಲಿ, ಎಲ್ಲ ವೆಬ್ಸೈಟ್ ಅಲ್ಲಿ, ಎಲ್ಲ ನ್ಯೂಸ್ ಅಲ್ಲಿ, ಎಲ್ಲ ಅರಬ್ ದೇಶದವ್ರು ಏನ್ ಮಾಡಿದ್ರು ಕಮೆಂಟ್ಸ್ಗಳು ಅದರ ಪಾಸ್ ಮಾಡೋಕೆ ಶುರು ಮಾಡೋದು. ಅದರ ಏನಂತಂದ್ರೆ, ಏನ್ ದಿಸ್ ವಿಲ್ ಲೀಡ್ ಅನ್ ಟು ಏನ್ರಿ ಅನ್ಸ್ಟಾಪಬಲ್ ವಾರ್, ಅದರ ಎಟರ್ನಲ್ ವಾರ್ ಅದರ ಎಸ್ ಅನ್ಪ್ಲಗ್ ದ ಇನ್ ದ ಪಿನ್ ಆಫ್ ದ ಬಾಂಬ್ ಅಂತ. ಆ ರೀತಿ ಇವನ್ ಇನ್ ಫ್ಯಾಕ್ಟ್ ಯಾರು ಅವ್ರಿಗೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಯಾರು ಡೊನಾಲ್ಡ್ ಟ್ರಂಪ್ ಅವ್ರ ವಿರುದ್ಧವಾಗಿ ಇದು ಸ್ಟೇಟ್ಮೆಂಟ್ ಕೊಟ್ಟಿದೆ ಅಂತಂದ್ರೆ, ಏನ್ರಿ ಪೋಪ್ ಏನ್ರಿ ಕ್ರಿಶ್ಚಿಯನ್ ಒಂದು ಮತದಲ್ಲೇ ಇರುವಂತ ಪ್ರಮುಖವಾಗಿರುವಂತ ವ್ಯಕ್ತಿ ಯಾರು, ಒಂದು ಪೋಪ್ ಏನ್ ಮಾಡಿದಾರೆ ಡೊನಾಲ್ಡ್ ಟ್ರಂಪ್ ನ ಅಪೋಸ್ ಮಾಡಿ, ರಷ್ಯಾದವ್ರು ಏನ್ ಮಾಡಿದಾರೆ ಇವಾಗ ಅದನ್ನು ಕೂಡ ಅಪೋಸ್ ಮಾಡಿ. ಹಂಗ ನೋಡ್ಬೇಕು, ಇಡೀ ಲೋಕದವರು ಏನ್ರಿ ಇವಾಗ ಯಾರಿಗೆ ವಿರುದ್ಧ ಸೇರ್ಬಿಟ್ಟು ಇವಾಗ ನೋಡ್ಬೇಕಾದ್ರೆ, ಎಲ್ಲ ಏನ್ರಿ ಸುತ್ತಲೂ ಇರುವಂತ ಎಲ್ಲ ಅರಬ್ ದೇಶದವರು, ಎಲ್ಲ ದೇಶದವರು ಯಾರು ವಿರುದ್ಧ ಸೇರ್ಬಿಟ್ಟಿದ್ದಾರೆ, ಇಸ್ರೇಲ್ ವಿರುದ್ಧ. ಅದು ನೋಡ್ಬೇಕ್ರೆ, ಸುತ್ತಲೂ ಇರುವಂತ ಎಲ್ಲ ಜನಾಂಗದವ್ರಿಗೆ ಯಾವ ತರ ಮಾಡ್ತೀನಿ ಅಂತಂದ್ರು, ಅಮಲೇರಿಸುವಂತ ಒಂದು ಬೇಕು. ಅದು ನೋಡ್ಬೇಕ್ರೆ, ಅರಬ್ ದೇಶದವ್ರಿಗೆ ಏನಾಗ್ತದೆ ಅಂದ್ರೆ, ಒಂಥರ ತಲೆನೇ ಕೆಟ್ಟೋಗ್ಬಿಟ್ಟಿದೆ. ಅದರ ಏನ್ ಮಾಡೋದು ಅಂತಂದ್ರೆ, ಜಸ್ಟ್ ಏನ್ರಿ ಆ US ಎಂಬೆಸಿನ ತೋಣ ಹೋಗ್ಬಿಟ್ಟು ಏನ್ ಮಾಡಿದ್ರು, ಎಲ್ಲಿಗೆ ಹಾಕಿದ್ರು, ಟೆಲ್ ಅವಿವಿಂದ ಏನ್ ಮಾಡಿದ್ರು, ಜೆರೂಸಲೇಮ್ ಶಿಫ್ಟ್ ಮಾಡಿದ್ರು. ಇನ್ನ ಇಸ್ರೇಲ್ ತನ್ನ ಕ್ಯಾಪಿಟಲ್ ನ ಟೆಲ್ ಅವಿವಿಂದ ಜೆರೂಸಲೇಮ್ ಶಿಫ್ಟ್ ಮಾಡಿಲ್ಲ, ವ್ಯವಸ್ಥೆ ಮಾಡಿ. ಇನ್ನ ಅದ್ ಪಾಯಿಂಟ್ ಗ್ಯಾಪ್ ಅಂದ್ಕೊಂಡ್ರೆ, ಏನ್ರಿ ಕೇವಲ ಏನ್ ಮಾಡಿದ್ರೆ
ಯುಎಸ್ ಎಂಬಸಿ ಆಫೀಸ್ ಏನ್ ಮಾಡಿದಾರ ಶಿಫ್ಟ್ ಮಾಡಿದ್ಕೆ ಇವೆಲ್ಲ ಡಿಬೇಟ್ ಗಳು ಯೋಚನೆ ಮಾಡಿರ್ತೀನಿ. ಕ್ಯಾಪಿಟಲ್ ಶಿಫ್ಟ್ ಮಾಡಿದ್ರೆ ಏನಾಗ್ಬೇಕು ಅದ್ರ ಅದೇ ಹೊಡ್ಬೇಕಾರೆ ಏನ್ರಿ ಎಲ್ಲಾ ಸುತ್ತಲಿರಂತ ಜನಾಂಗ ಏನ್ ಮಾಡ್ತೀನಿ ಈ ತರ ಮಾಡ್ತೀನಿ. ಸರ್ ಅದಕ್ಕೆ ಹೊಡ್ಬೇಕ್ರೆ ಮುಸ್ಲಿಂ ಅವ್ರಿಗೂ ಅರಬ್ ದೇಶದವ್ರಿಗೂ ಜೆರೂಸಲೇಮ್ಗೂ ಏನಪ್ಪ ಸಂಬಂಧ, ಇವ್ರಿಗೂ ಮತ್ತೆ ಅವ್ರಿಗೇನೋ ಸಂಬಂಧ ಇದೆಯಾ ಅಂತ ನೋಡ್ದಂದ್ರೆ ಅವ್ರು ಕುರಾನ್ ನಲ್ಲಿ ಉಳಿದ್ರೆ ಆದ್ರೆ ಜೆರೂಸಲೇಮ್ ಅಂತ ಒಂದು ಪದ ಈವನ್ ಒಂದ್ ಸತಿ ಕೂಡ ಏನಾಗೋದಿಲ್ಲ ಅಲ್ಲಿ ಬರೋದಿಲ್ಲ. ಯೋಚನೆ ಮಾಡಿರ್ತೀನಿ ಅಂದ್ರ ಇಷ್ಟೊಂದು ಮುಖ್ಯವಾಗಿರೋಂತ ರಾಜ್ಯ ಆಗಿರ್ಬೇಕಾದ್ರೆ ಅದ್ರ ಅದೇನಾಗಿರ್ಬೇಕು ಅಟ್ಲೀಸ್ಟ್ ಒಂದ್ಸತಿ ಅರ ಕುರಾನ್ ಅಲ್ಲಿ ಬಂದಿರ್ಬೇಕು. ಅದ ಬದಲಾಗಿ ಬೈಬಲ್ ನಲ್ಲಿ ಎಷ್ಟು ಸತಿ ಬರ್ತಾರೆ ಅಂತ ನಾವು ತೆಗೆದು ನೋಡಿದ್ರೆ 814 ಸತಿ ಏನಾಗ್ತಾರೆ ಅಲ್ಲಿ ನಮ್ಮ ಒಂದು ಸತ್ಯವೇದದಲ್ಲಿ KJV ಬೈಬಲ್ ಅಂತ ಜೆರೂಸಲೇಮ್ ಅಂತ ಒಂದು ವಾರ್ತೆ ಬರ್ತಾರೆ. ಸರಿ ಅವ್ರಿಗೆ ಅವ್ರ ಜನಾಂಗದವ್ರಿಗೆ ಅಥವಾ ಅವ್ರು ಮಾಡುವಂತ ಒಂದು ದೇವರ ಆರಾಧನೆಗೆ ಜೆರೂಸಲೇಮ್ ಏನೋ ಮುಖ್ಯನಾ ಅಂತ ಹೇಳಿದ್ರೆ ಅದು ಕೂಡ ಇಲ್ಲ ಮುಖ್ಯ ಅಲ್ಲ. ನಮ್ಗೆಲ್ಲ ಚೆನ್ನಾಗಿ ಗೊತ್ತಿರಂಗೆ ಏನ್ರಿ ಮುಸ್ಲಿಂ ಅವರು ಅಲ್ಲ ನಮಾಜ್ ಮಾಡ್ತಾರೆ ಅದ್ರ ಯಾವ ಕಡೆ ದಿಕ್ಕಲ್ಲಿ ಅವ್ರು ತಿರುಗಿ ನಮಾಜ್ ಮಾಡೋದು ನೋಡ ಅಂತಂದ್ರೆ ಎಲ್ಲ ಮೆಕ್ಕಾ ಮದೀನಾ. ಅದೇ ನೋಡ್ಬೇಕ್ರಿ ಯಾಕೆ ಮೆಕ್ಕಾ ಮದೀನಾ ಅಂತಂದ್ರೆ ಅವ್ರಿಗೆ ತುಂಬಾ ಏನ್ರಿ ಒಂದು ರಿಲಿಜಿಯಸ್ ಸ್ಪಾಟ್ ಅಂತಂದ್ರೆ ಯಾವ್ದು ಅಂತಂದ್ರೆ ಮೆಕ್ಕಾ ಮತ್ತೆ ಮದೀನಾ. ಅದ್ರ ಅದೇ ನೋಡ್ಬೇಕ್ರೆ ಅವ್ರ ನಂಬರ್ ಕೂಡ ಏನಂತಂದ್ರೆ ಲೈಫ್ ಅಲ್ಲಿ ಅಟ್ಲೀಸ್ಟ್ ಏನಾಗ್ಬೇಕು ಸಾಯೋದಕ್ಕಿಂತ ಮುಂಚೆ ಒಂದ್ಸತಿ ಅದು ಏನಾಗ್ಬೇಕು ಮೆಕ್ಕಾ ಮದೀನಾಗ ಏನ್ಬಿಡ್ಬೇಕು ವಿಸಿಟ್ ಮಾಡ್ಬೇಕು. ಅದಕ್ಕೆ ಎವ್ರಿ ಮುಸ್ಲಿಂ ಎಂಥ ಬಡ್ತನಲ್ಲ ಇರಲಿ ಅವ್ನು ಸಾಯಕ್ಕಿಂತ ಮುಂಚೆ ಏನಬೇಕು ಅವನು ಅವನು ಪರ್ಲೋಕ ಹೋಗೋಕೆ ಮುಂಚೆ ಏನಬೇಕು ಅಲ್ಲಿ ಒಂದ್ಸತಿ ಹೋಗಿ ಬರಬೇಕು ಅಂತ ಒಂದು ವಿಶ್ವಾಸ ಏನಾಗಿದೆ ಅವ್ರಿಗಿದೆ ಹೊರತು ಯೆರೂಸಲೇಮ್ಗೂ ಅವ್ರಿಗೇನಿಲ್ಲ ಸಂಬಂಧನೇ ಇಲ್ಲ. ಅದಕ್ಕೆ ಯೆರೂಸಲೇಮ್ ಅಂದ್ರೆ ಅದಕ್ಕೆ ಹೊಡಬೇಕು ಯೆರೂಸಲೇಮ್ ಹೆಂಗಪ್ಪ ಏನ್ ಪ್ರಾಬ್ಲಮ್ ಅಂತಂದ್ರೆ ಯೆರೂಸಲೇಮ್ ಏನಾಗಿದೆ ಎರಡು ಭಾಗವಾಗಿ ಏನಾಗಿದೆ ವಿಂಗಡವಾಗಿದೆ. ಒಂದು ವೆಸ್ಟ್ ಜೆರೂಸಲೇಮ್ ಇದು ಇವತ್ತು ಕೂಡ ಇಸ್ರೇಲ್ ಕಂಟ್ರೋಲ್ ಅಲ್ಲಿ ಇರೋದು. ಇನ್ನೊಂದು ಯಾರು ಅಂದ್ರೆ ಈಸ್ಟ್ ಜೆರೂಸಲೇಮ್. ಈ ಈಸ್ಟ್ ಜೆರೂಸಲೇಮ್ ಯಾರ ಕೈಲಿ ಇದೆ ಅಂತಂದ್ರೆ ಜೋರ್ಡನ್ ಕಂಟ್ರಿ ಕೈಲಿ ಏನಾಗಿರೋದು ಇದು ಈಸ್ಟ್ ಜೆರೂಸಲೇಮ್ ಇರೋದು. ಈ 1967 ವಾರ್ ಅಲ್ಲಿ ಇಸ್ರೇಲ್ ಕಂಪ್ಲೀಟ್ ಆಗಿ ಈಸ್ಟ್ ಜೆರೂಸಲೇಮ್ ನ ಕ್ಯಾಪ್ಚರ್ ಮಾಡ್ಕೊಂಡ್ಬಿಟ್ರು. ಕ್ಯಾಪ್ಚರ್ ಮಾಡ್ಕೊಂಡಿದ್ಮೇಲೆ ಸಮಾಧಾನಕ್ಕೋಸ್ಕರ ಏನ್ ಮಾಡೋದು ಅಂತಂದ್ರೆ ಆ ರಾಜ್ಯನ ವಾಪಸ್ ಬಿಟ್ಕೊಟ್ರು. ಏನ್ರಿ ಈಸ್ಟ್ ಜೆರೂಸಲೇಮ್ ಬಿಟ್ಕೊಟ್ರು. ಈಸ್ಟ್ ಜೆರೂಸಲೇಮ್ ಬಿಟ್ಕೊಟ್ಟಿದ ಮೇಲೂ ಕೂಡ ಏನ್ರಿ ಇವತ್ತು ಕೂಡ ಜೋರ್ಡನ್ ರಾಜ್ಯದವರು ತಮ್ಮ ಒಂದು ದೇಶದ ಕ್ಯಾಪಿಟಲ್ ನ ಜೆರೂಸಲೇಮ್ ಏನ್ ಮಾಡಿಲ್ಲ ಅವರು ಶಿಫ್ಟ್ ಮಾಡಿಲ್ಲ. ಅದಕ್ಕೆ ನೋಡ್ಬೇಕ್ರೆ ಈ ತರ ಇಸ್ರೇಲ್ ನ ಏನ್ ಮಾಡುತ್ತೆ ಎಲ್ಲಾ ರೀತಿ ಸಮಾಧಾನಕ್ಕೋಸ್ಕರ ಏರ್ಪಾಡು ಮಾಡಿ ಇಸ್ರೇಲ್ ಏನ್ ಮಾಡಿದ್ರು ಒಳ್ಳೆ ರೀತಿಯಲ್ಲಿ ಮಾಡಿದ್ರು ಅವರು ಡೆವಲಪ್ ಮಾಡಿದ್ರು. ಆ ರೀತಿ ಮಾಡ್ಬೇಕ್ರೆ ಇಸ್ರೇಲ್ ಇವತ್ತು ಏನಾಗಿದೆ ಅಂದ್ರೆ ಸಮಾಧಾನವಾಗಿ ನಿರ್ಭಯವಾಗಿ ವಾಸ ಮಾಡುವಂತ ಒಂದು ಏನಾಗಿದೆ ಒಂದು ರಾಜ್ಯವಾಗಿದೆ ಅಂದ್ರೆ ಅದಕ್ಕೆ ನೋಡ್ಬೇಕ್ರೆ ಅರಬ್ ದೇಶದವರು ಅರಬ್ ಲೀಗ್ ಆಫ್ ನೇಷನ್ಸ್ ಏನ್ ಮಾಡಿದ್ರೆ ಇಸ್ರೇಲ್ ತಯಾರಿಸಿದ ಮೆಜಾರಿಟಿ ಒಂದು ಪ್ರಾಡಕ್ಟ್ಸ್ ಗಳನ್ನ ಏನ್ ಮಾಡಿದ್ರೆ ಅವ್ರ ದೇಶದಲ್ಲಿ ಟೋಟಲ್ ಆಗಿ ಬ್ಯಾನ್ ಮಾಡಿದ್ರೆ ಈ ತರ ಸಮಾಧಾನವಾಗಿರುವಂತ ರಾಜ್ಯದ ಮೇಲೆ ಎಲ್ಲಾ ಶತ್ರುಗಳು ಸುತ್ತಲೂ ಇರುವಂತ ಎಲ್ಲಾ ಜನಾಂಗದವರು ಅಮಲೇರುವಂತ ಒಂದು ಜನಾಂಗದವರು ಇಸ್ರೇಲ್ ವಿರುದ್ಧ ಬಂದ್ಬಿಟ್ಟಂತ ನೋಡಿ ಎಜೇಕಿಯಲ್ ಹೇಳ್ತಾರೆ. ಎಜೇಕಿಯಲ್ 38 ಅಧ್ಯಾಯ 8 ವಚನ ಎಜೇಕಿಯಲ್ 38 ಚಾಪ್ಟರ್ ವರ್ಸ್ 8 ನೋಡಿ ಪುನರುಜ್ಜೀವಿತವಾದಂತಹ ದೇಶಕ್ಕೆ ನೋಡ್ರ ಏನ್ರಿ ಅನೇಕ ಒಂದು ರಾಜ್ಯದಿಂದ ಒಟ್ಟು ಕೂಡಿನಂತ ಒಂದು ರಾಜ್ಯದ ಮೇಲೆ ಹೇಳ್ತೀನಿ ನೀವು ಬೀಳುವಿ. ಹೆಂಗಂತೆ ಆಳವಾಗಿರೋಂತ ಒಂದು ದೇಶದಲ್ಲಿ ನೆಮ್ಮದಿಯಾಗಿ ವಾಸಿಸ್ತಿರೋದು ನೀಗ ಒಂದು ಮನೆ ಇವಾಗ ಬೀಳುವಿ ಅಂದ್ರೆ ಎಲ್ಲಾ ಸುತ್ತಿದಂತ ಎಲ್ಲಾ ರಾಜ್ಯದವರು ಯಾವಾಗ ಇಸ್ರೇಲ್ ಅಟ್ಯಾಕ್ ಮಾಡಕ್ ಬರ್ತಾ ಇರ್ತಂದ್ರೆ ಅವ್ರು ನೆಮ್ಮದಿಯಾಗಿರ್ಬೇಕಾರೆ ಅದರ ಸಮಾಧಾನದಿಂದ ಇರ್ಬೇಕಾರೆ ಅದಕ್ಕೆ ಹೊಡ್ಬೇಕಾರೆ ಆ ಒಂದು ಸಂದರ್ಭದಲ್ಲಿ ಬರ್ತಾ ಹೆಂಗ್ ಬರ್ತಾ ಅಂತ ಮುಂದೆ ಬನ್ನಿ. ಹೆಂಗ್ ಬರ್ತಂತೆ ಬಿರುಗಾಳಿಯಂತೆ ಹೊರಟು ಬರುವರು ನೋಡ್ರ ಕಾರ್ಮುಗಲೋಪಾದಿಯಲ್ಲಿ ಅಂದ್ರೆ ಅವ್ರು ಕ್ಲೌಡ್ ತರ ಒಂದೇನು ಮೇಘ ತರ ಏನ್ ಮಾಡ್ತಾರೆ ಇಸ್ರೇಲ್ ಹಂಗೇ ಆವರಿಸ್ಕೊಂಡು ಮುದ್ಕೆ ಹಾಕ್ಬಿಡ್ತಾರೆ. ಅದ್ ನೋಡ್ಬೇಕ್ರೆ ಯೆರೂಸಲೇಮ್ ಹೆಂಗಿದೆ ಅಂದ್ರೆ ಅವನ ಅಮಲೇರಿಸುವಂತ ಬೋಗಣಿ ಅಂದ್ರೆ ಓದಿದ್ದೀನಿ ಸೆಕೆರಿಯ 12 ಅಧ್ಯಾಯ 2 ವಚನ. ಈ ತರ ಯೆರೂಸಲೇಮ್ಗೆ ಮುತ್ತಿಗೆ ಹಾಕುವಾಗ ಯಹೂದ್ಯ ಏನಾಗ್ತದೆ ಇಕ್ಕಟ್ಟಾಗುವುದು ಅಂತಂದ್ರೆ ಅಂದ್ರೆ ನೋಡ್ಬೇಕ್ರಿ ಅಂದ್ರೆ
ಎಲ್ಲಾ ಜನಗಳಿಗೆ ಸುತ್ತಲಿರುವಂತ ಎಲ್ಲಾ ಜನಗಳವರು ಯಾರು ಗುತ್ತಿಗೆ ಹಾಕ್ತಾರೆ, ಎರಿಸಲೇಮ್ ಏನ್ ಮಾಡ್ತಾರೆ ಗುತ್ತಿಗೆ ಹಾಕ್ತಾರೆ. ಅವಾಗ ಏನಾಗ್ತಾರೆ, ಮೂರನೇ ವಚನ ಓದಿ, ಥರ್ಡ್ ವರ್ಸ್. ಆ ದಿನದಲ್ಲಿ ನಾನು ನೋಡ್ರ ಸಮಸ್ತ ಜನಗಳಿಗೂ ಅಂದ್ರೆ ಏನ್ರಿ, ಎರಿಸಲೇಮ್ ಅನ್ನ ಯಾರಿಗಂತೆ, ಸಮಸ್ತ ಜನಾಂಗಗಳಿಗೂ ಅಂದ್ರೆ ಎಲ್ಲಾ ಲೋಕದಂತ ಎಲ್ಲಾ ಜನಗಳಿಗೆ. ಅವಾಗ ನೋಡ್ಬೇಕಂತಂದ್ರೆ ಸುತ್ತಲೂ ಇರುವಂತ ಜನಾಂಗದವರು ನೋಡ್ರಿ, ಇವಾಗ ನೋಡ್ತೀರಿ ಸಕಲ ಜನಾಂಗದವರು ಅಂದ್ರೆ ಲೋಕದಂತ ಪ್ರತಿ ಒಂದು ರಾಜ್ಯದವರಿಗೂ ಏನ್ ಮಾಡ್ತಂತೆ, ಭಾರಿ ಬಂಡೆಯನಾಗಿ ಮಾಡ್ಬಿಡ್ತೀನಿ. ಹ ಮುಂದಕ್ಕೆ ನೋಡ್ರ, ಭಾರಿ ಬಂಡೆಯಾಗಿ ಮಾಡ್ಬಿಡ್ತೀನಿ ಅಂದ್ರ ಏನ್ರಿ, ಭಾರಿ ಬಂಡೆ ಅಂದ್ರೆ ಎತ್ತಕ್ಕ ಆಗ್ದಿರಂತ ಒಂದು ಬಂಡೆ ಅಂದ್ರ ಎತ್ತಕ್ಕೂ ಓಡಕ ಆಗಲ್ಲ ಬಿಡಕ್ಕೂ ಆಗ್ದಿರಂತ ಒಂದು ಬಂಡೆಯಾಗಿ ಏನ್ ಮಾಡ್ತೀನಿ ಮಾಡ್ತೀನಿ, ಅದನ್ನ ಎತ್ತಾಕ ಬರುವಂತ ಎಲ್ಲಾ ಜನಾಂಗದವ್ರಿಗೆ ಏನ್ ಮಾಡ್ತೀನಿ ಇವಾಗ, ಅವ್ರ ನಾಶಕ್ಕೆ ಏನ್ ಮಾಡ್ತೀನಿ ನಾನು, ಕೈ ಹಾಕ್ತೀನಿ. ಈ ರೀತಿ ನೋಡ್ಬೇಕಂದ್ರೆ ಎರಡುಸಲಮ್ ಏನಾಗ್ಬಿಡುತ್ತೆ, ಒಂದು ಭಾರಿ ಬಂಡೆ ಇಡೀ ಲೋಕ್ತಾರಂತೆ ಎಲ್ಲಾ ರಾಜ್ಯದವರು ಅದನ್ನ ಎತ್ತಕ್ಕ ಏನ್ ಮಾಡ್ತಾರಂತೆ, ಅಲ್ಲಿ ಬರ್ತಾರೆ. ಇದು ದೇವರೇ ಅಂತ ಪ್ರಾಫಸಿ ಡೆಫಿನೆಟ್ ಆಗಿ ಏನಾಗ್ತಾರೆ, ಮುಂದಕ್ಕೆ ಒಂದು ಕಾಲದಲ್ಲಿ ನೆರವೇರೇ ನೆರವೇರಿ ನೋಡ್ಬೇಕಾದ್ರೆ ಮುಂದಕ್ಕೆ ಏನಾಗ್ತದೆ, ಇಡೀ ಲೋಕದಂತೆ ಎಲ್ಲಾ ರಾಜ್ಯದವರು ಯಾರ ವಿರುದ್ಧ ಬರ್ತಾರೆ ಇವಾಗ, ಎರಡುಸಲಮ್ ವಿರುದ್ಧ ಹೋಗುತ್ತೆ. ಯಾರು, ಸಕಲ ಜನಾಂಗದವರು ಹೇಳಿ, ಲೋಕದಂತ ಪ್ರತಿಯೊಂದು ರಾಜ್ಯದವರು ಯಾರು ವಿರುದ್ಧ ಹೋಗುತ್ತೆ, ಅದೇ ನೋಡ್ಬೇಕು. ಯುನೈಟೆಡ್ ನೇಷನ್ಸ್ ಅಲ್ಲಿ ನೋಡಿಸ್ಬಿಟ್ರು, ಯುನೈಟೆಡ್ ನೇಷನ್ಸ್ ಅಲ್ಲಿ ವೋಟ್ ಹಾಕ್ಬೇಕಾದ್ರೆ ಅಮೇರಿಕಾ ಬಿಟ್ಟರೆ ಯಾವ ರಾಜ್ಯದವ್ರಿಗೇನಿಲ್ಲ ಏನ್ರಿ, ಇಸ್ರೇಲ್ಗೆ ಸಮ್ಮತಿನೇ ಇಲ್ಲ. ಅದೇ ಇವಾಗ ಲೋಕದಂತ ಎಲ್ಲ ರಾಜ್ಯಗಳು ಅವ್ರ ವಿರುದ್ಧವಾಗಿ ಬರ್ಬೇಕಾದ್ರೆ ಹೆಂಗಿರ್ತಾರೆ ಘಟನೆ ಅಂತಂದ್ರೆ, ಜಕರಿಯ 14ನೇ ಅಧ್ಯಾಯ 1ನೇ ವಚನ ಕೇಳ್ಕೊಂತೀನಿ. ಜಕರಿಯ 14:1 ನೋಡ್ರಿ, ಯೆಹೋವನ ದಿನವು ಬರುತ್ತಿದೆ. ನೋಡ್ರ ದೇವ್ರೇ ಮಾಡ್ತೈತೆ, ಸಕಲ ಜನಾಂಗದವ್ರನ್ನ ಯಾರು ನಿರ್ಧಾರ ಕೊಡಿಸ್ತಂತೆ ದೇವ್ರ ಇವಾಗ, ಈ ಯೆರೂಸಲೇಮ್ಗೆ ನೋಡ್ರ, ಯೆರೂಸಲೇಮ್ ವಿರುದ್ಧವಾಗಿ ಅಲ್ರ. ಹಂಗ ನೋಡ್ಬೇಕ್ರೆ ಇವಾಗ ಲೋಕದಂತ ಎಲ್ಲಾ ಘಟನೆಗಳನ್ನ ಯೆರೂಸಲೇಮ್ ವಿರುದ್ಧವಾಗಿ ಇದು ತರ್ತಾರದ ಯಾರು ಇವಾಗ ಅಂದ್ರೆ, ನಮ್ಮ ತಂದೆ ದೇವ್ರೇ ಮಾಡ್ತಾರೆ ಇವಾಗ ತರ್ತಾರೆ. ಯಾಕೆ ಅಂತಂದ್ರೆ, ಲೋಕದಲ್ಲಿ ಸಮಾಧಾನ ರಾಜ್ಯ ಸ್ಥಾಪನೆ ಆಗ್ಬೇಕು ಅಂತಂದ್ರೆ ಈ ರಾಜ್ಯ ಫಸ್ಟ್ ಸ್ಥಾಪನೆ ಆಗ್ಬೇಕು ಇಸ್ರೇಲ್ ಅಲ್ಲಿ. ಯೆರೂಸಲೇಮ್ ಏನಬೇಕು ಇವಾಗ ಸ್ಥಾಪನೆ ಆಗ್ಬೇಕು. ನೆಕ್ಸ್ಟ್ ಎಷ್ಟು ಮುಂದೆ ಬರಿ ನೋಡಿ, ಪಟ್ಟಣವನ್ನು ಆಕ್ರಮಿಸಿಕೊಂಡು ಪಟ್ಟಣದ ಅರಾನಿವಾಸಿ ಜನಗಳು ಏನಂತಾರೆ, ಸೆರೆಗೆ ಹೋಗುವರು. ನೋಡಿ, ಆವಾಗ ದೇವ್ರು ಏನ್ ಮಾಡ್ತಾರೆ, ಇವಾಗ ಎರಡುಸಲೇಮ್ ಗುಡುಗ್ ಬಂದಂತ ಎಲ್ಲಾ ಜನಗಳನ್ನ ನಾಶ ಮಾಡಕ್ ಏನ್ ಮಾಡ್ತಾರೆ, ಕೈ ಹಾಕ್ತಾರೆ. ಯಾವ ತರ ಕೈ ಹಾಕ್ತಾರೆ ಅಂತಂದ್ರೆ, ಯುದ್ಧ ದಿನದಲ್ಲಿ ಹೇಗೋ ಹಾಗೆ ಏನ್ ಮಾಡ್ತಂತೆ, ಇವಾಗ ಎರಡುಸಲೇಮ್ ಗುಡುಗ್ ಬಂದಿರಂತ ಸಕಲ ಜನಾಂಗದವ್ರ ನಾಶಕ್ಕೆ ಏನ್ ಮಾಡ್ತಾರೆ ದೇವ್ರು ಇವಾಗ ಕೈ ಹಾಕ್ತಾರೆ. ಯಾವ ತರ ಕೈ ಹಾಕ್ತಾರೆ ಅಂತಂದ್ರೆ, ಒಂದು ಕಾಲದಲ್ಲಿ ದೇವ್ರು ಯಾವ ತರ ಫೈಟ್ ಮಾಡ್ತಾ ಇದ್ರು ಇಸ್ರೇಲ್ ಜನಗಳಿಗೋಸ್ಕರ, ಅದೇ ತರ ಏನ್ ಮಾಡ್ತಂತೆ ಇವಾಗ ಇವಾಗ ಫೈಟ್ ಮಾಡ್ತಾರೆ. ಇವಾಗ ನೀವು ವ್ಯವಸ್ಥೆ ಮಾಡಿ, ದೇವರು ಇಸ್ರೇಲ್ ಜನಗಳಿಗೋಸ್ಕರ ಹಳೆ ಕಾಲದಲ್ಲಿ ಯಾವ ತರ ಫೈಟ್ ಮಾಡೋರು, ಬೈಬಲ್ ಉದಾಹರಣೆಗಳಿದೆಯಾ? ಎಸ್, ಹಲವಾರು ಉದಾಹರಣೆಗಳಿದೆ. ಅದರ ಮುಖ್ಯವಾಗಿ ಬಿಡ್ಬೇಕ್ರೆ ಗಿಡಿಯೋನ್, ಗಿಡಿಯೋನ್ ಕಾಲದಲ್ಲಿ ಮಿಡಿಯಾನ್ ದೇಶದವ್ರೆ ಮಾಡಿದ್ರು ಇಸ್ರೇಲ್ ಜನಗಳ ಅಟ್ಯಾಕ್ ಮಾಡಕ್ ಬಂದ್ರು. ಹೆಜ್ಜನ ಬಂದಿದೆ ಅಟ್ಯಾಕ್ ಮಾಡಕ್ಕೆ, ಹೆಜ್ಜನ ಬಂದಿದೆ ಅಟ್ಯಾಕ್ ಮಾಡಕ್ಕೆ, ಗೊತ್ತಿಲ್ವಾ? 120,000 120,000 ಜನಗಳು ಬಂದ್ರು ಇಸ್ರೇಲ್ ವಿರುದ್ಧ ಅಟ್ಯಾಕ್ ಮಾಡಿ ಬಂದ್ರು. ಇಸ್ರೇಲ್ ಜನಗಳು ಹೆಜ್ಜನ ಹೋಗಿದ್ರು, ಬರೀ 300 ಯುದ್ಧದಲ್ಲಿ ಗೆದ್ದಿದ್ದು ಯಾರು, ಇಸ್ರೇಲ್ ಜನಗಳು. ಇಸ್ರೇಲ್ ಜನಗಳು ಯುದ್ಧ ಆಡ್ರ, ಯುದ್ಧನೇ ಆಡ್ಲ, ಯುದ್ಧ ಆಡಕ್ಕೆ ಮುಂಚೆನೇ ಇತ್ತು ಯುದ್ಧ, ಯುದ್ಧ ಮುಗಿದೋಗಿತ್ತು. ಆ ರೀತಿ ಏನ್ ಮಾಡ್ತಾರೆ ದೇವ್ರು ಇವಾಗ ಯುದ್ಧ ಆಡ್ತಾರೆ ಅಂತ ಅಲ್ಲ, ಎಜಿಕೆನ್ ಕಾಲದಲ್ಲಿ ಸೆನಕೆರೆ ಅಲ್ಲರ ಯಾರು ವಿರುದ್ಧವಾಗಿ ಬರ್ತಾರೆ, ಇಸ್ರೇಲ್ ವಿರುದ್ಧವಾಗಿ ಬರ್ತಾರೆ. ಅಷ್ಟೊಂದು ದೊಡ್ಡ ಸೈನ್ಯ ಎತ್ಕೊಂಡು ಒಬ್ಬೇ ಒಬ್ಬ ದೇವ ದೂತ ಅವಾಗ ಏನ್ ಮಾಡ್ತಾರೆ, ಇಡೀ ಎಂತ ರಾತ್ರಿಯಲ್ಲಿ ಎಲ್ಲಾ ಸೈನಿಕರಿಗೆ ಏನ್ ಮಾಡ್ತಾರೆ, ಅವರು ಸಾಯಿಸಾಕ್ ಬಿಡ್ತಾರೆ. ಒಂದು ದೇವದೂತ ಯೆಜನ ಸಾಯಿಸಿದ್ರು 185,000 ಜನ ಅಲ್ಲರ, 185,000 ಜನನ ಒಂದೇ ನೈಟಲ್ಲಿ ಏನ್ ಮಾಡಿದ್ರೆ ಸಾಯಿಸಾಕಿದ್ರ. ರಾಜ ಒಂದೇ ಹೊಡೆದು ಮನೆಗೆ ಹೋದ್ರೆ ತನ್ನ ಸ್ವಂತ ಮಕ್ಳುಗಳು ಏನ್ ಮಾಡ್ತಾರೆ, ಆಲಯದಲ್ಲಿ ಅವರಪ್ಪನ್ನ ಅಲ್ಲಿ ಸಾಯಿಸಾಕ್ ಬಿಡ್ತಾರೆ. ಅಂದ್ರ ಆಮೇಲೆ ಯೋಶಫಾತ್ ಕಾಲದಲ್ಲಿ ಅಲ್ರ ಏನ್ರಿ, ಅಮೋನ್ ಮೊಹಾಬ್ ಮತ್ತೆ ಮೌಂಟ್ ಸೀನ್ ಅವ್ರು ಏನ್ ಮಾಡ್ತಾರೆ, ಇಸ್ರೇಲ್ ವಿರುದ್ಧವಾಗಿ
ಬರ್ತಾರೆ. ಅದರ ಇಸ್ರೇಲ್ ಜನರು ಹಾಡ ಆಡ್ಕೊಂಡು ಹೋಗ್ತಾರೆ, ಅಲ್ಲಿ ಹೋಗೋದಕ್ಕೆ ಏನಾಗಿರ್ತಾರೆ, ಯುದ್ಧ ಯುದ್ಧನೇ ಮುಗಿದಿತ್ತು. ಅಲ್ಲಿ ಹೋಗ್ಬಿಟ್ಟು ಕೊಳ್ಳೆ ಹೊಡ್ಕೊಂಡು ಬರ್ತಾರೆ. ಆಮೇಲೆ ಸಿರಿಯಾ ದೇಶದವರು ಅದರ ಎಲಿಷನ್ ಕಾಲದಲ್ಲಿ ಏನ್ ಮಾಡ್ತಾರೆ, ಅಲ್ಲಿ ಇಸ್ರೇಲ್ ವಿರುದ್ಧವಾಗಿ ಏನ್ ಮಾಡ್ತಾರೆ, ಅಲ್ಲಿ ಅಲ್ಲೇ ಅಟ್ಯಾಕ್ ಮಾಡಕ್ ಬರ್ತಾರೆ. ಅದರ ಅದು ಹೊಡ್ಬೇಕ್ರೆ ರಾತ್ರಿ ಎಲ್ಲ ಮಲಗಿರ್ಬೇಕ್ರೆ ಈ ಒಂದು ಏನ್ ರಥಗಳ ಒಂದು ಸದ್ದು ಕೇಳ್ಬಿಟ್ಟು ಏನೋ ಎಲ್ಲ ಅಟ್ಯಾಕ್ ಮಾಡಕ್ ಬಂದ್ಬಿಟ್ಟರು ಅಂತ ತಿಳ್ಕೊಂಡು ಏನ್ ಮಾಡ್ತಾರಲ್ಲ, ಗಾಬರಿ ಆಗ್ಬಿಟ್ಟು ಎಲ್ಲ ಓಡೋಗ್ಬಿಡ್ತಾರೆ. ಬೆಳಿಗ್ಗೆ ನೋಡೋರು ಏನಿರಲ್ಲ, ಯಾರೇ ಇರಲ್ಲ, ಕುಷ್ಠರೋಗಿಗಳು ಹೋಗ್ಬಿಟ್ಟು ಏನ್ ಮಾಡ್ತಾರೆ, ಅಲ್ಲಿ ಅಲ್ಲಿರೋಂಥ ಎಲ್ಲ ಒಂದು ಇದನ್ನ ಏನ್ ಮಾಡ್ತಾರೆ, ಅವರು ಪದಾರ್ಥಗಳು ಆಹಾರಗಳು ಎಲ್ಲ ವಸ್ತುಗಳು ಏನ್ ಮಾಡ್ತಾರೆ, ಅವರು ತಗೊಂತಾರೆ. ಈ ತರ ಮಹಾದೇಶದ ರಾಜ ಯಾರು ವಿರುದ್ಧವಾಗಿ ಅಟ್ಯಾಕ್ ಮಾಡಕ್ ಬರ್ತಾನೆ, ಇಸ್ರೇಲ್ ವಿರುದ್ಧವಾಗಿ ಬರ್ತಾನೆ. ಅಂದ್ರ ಬಾರ್ಡರ್ ಇಂದ ನಿಂತ್ಕೊಂಡು ನೋಡಿದ್ರೆ ಇದೋ ದೇಶ ಏನಾಗಿದೆ, ನೀರು ಬಂದೆ ಅಲ್ಲೆಲ್ಲ ಹಳ್ಳದಲ್ಲಿ ನೀರು ತುಂಬಿಡ್ತಾರೆ. ಅಂದ್ರ ಆ ಸೂರ್ಯ ಉದಯ ಆಗ ಸಮಯದಲ್ಲಿ ನೋಡೋದಂತಂದ್ರೆ ಆ ನೀರ್ ಹೆಂಗ್ ಕಾಣಿಸ್ತದೆ, ರಕ್ತ ತರ ಕಾಣಿಸ್ತಾರೆ. ಅದರ ರಕ್ತ ತರ ಕಾಣ್ಬಿಟ್ಟು ಇಸ್ರೇಲ್ ಜನಗಳು ಎಲ್ಲ ಸತ್ತೋಗ್ಬಿಟ್ರು ಅಂತಂದ್ಬಿಟ್ಟು ಇಸ್ರೇಲ್ ಒಳಗೆ ನುಗ್ತ ನೋಡ್ರೈತೀನಿ, ಎಲ್ಲ ಇಸ್ರೇಲ್ ಜನಗಳು ಯಾರು ಬಿಡ್ತಾರೆ, ಮೊಹಬ್ ದೇಶದವ್ರ ವಿರುದ್ಧವಾಗಿ ಬಂದ್ಬಿಡ್ತಾರೆ. ಆಗ ಮೊಹಬ್ ದೇಶದ ರಾಜ ಯುದ್ಧ ಸೋತೋಗ್ಬಿಡ್ತೀನಿ ಅಂತ ತಿಳ್ಕೊಂಡಿದ ತಕ್ಷಣ ಏನ್ ಮಾಡ್ತಾ ಗೊತ್ತಾ, ತನ್ನ ಒಂದು ಇಲ್ಲಿ ಒಂದು ಕೋಟೆಗೆ ಹೋಗ್ಬಿಟ್ಟು ಆ ಕೋಟೆ ಹೆಬ್ಬಾಗಲ ಬೆಳಗ್ಗೆ ಏನ್ ಮಾಡ್ತಾನೆ, ತನ್ನ ಮಗನ್ನ ಬಲಿ ಕೊಡ್ತಾನೆ. ಅದರ ಬಲಿ ಕೊಟ್ಟಿದ ತಕ್ಷಣ ಇಸ್ರೇಲ್ ಜನಗಳು ಏನ್ ಮಾಡ್ತಾರೆ, ವಾಪಸ್ ಮನೆಗೆ ಹೋಗ್ಬಿಡ್ತಾರೆ. ಅಂದ್ರೆ ಇದೇ ತರ ಯೋಶುವನ ಕಾಲದಲ್ಲಿ ಅಂದ್ರ ಯೋಶುವನ ಕಾಲದಲ್ಲಿ ಏನ್ರೆ ಐದು ರಾಜ್ಯಗಳು ಇಸ್ರೇಲ್ ವಿರುದ್ಧ ಬರ್ಬೇಕಾದ್ರೆ ದೇವ್ರ ಏನ್ ಮಾಡ್ತಾರೆ, ಆನೆಕಲ್ ಮಳೆಯನ್ನ ಏನ್ ಮಾಡ್ತಾರೆ, ಆ ಶತ್ರುಗಳನ್ನ ಹೊಡೆದೇ ಓಡಿಸ್ತಾರೆ. ಈ ರೀತಿ ಹಳೆ ಕಾಲದಲ್ಲಿ ಏನ್ ಮಾಡಿದ್ರು, ದೇವ್ರ ಇವಾಗ ಯುದ್ಧಗಳು ನಡೆದಿದೆ, ಇದೇ ತರ ಯುದ್ಧದಲ್ಲಿ ಜಯ ಕೊಡ್ತಾರೆ. ನೋಡಿ ಜಕೇರಿಯಾ 12:4 ಅವರಿಗೆ, ಜಕೇರಿಯಾ 12:4 ನೋಡಿ ಸವಾರರನ್ನು ಏನ್ ಮಾಡ್ತಾರಂತೆ, ಇವಾಗ ದೇವ್ರ ಹೆಂಗ್ ಯುದ್ಧ ಆಡೋದು, ಹಳೆ ಕಾಲದಲ್ಲಿ ಯಾವ ತರ ಯುದ್ಧ ಆಡಿದ್ರು ಅದೇ ತರ ಯುದ್ಧ ಆಡ್ತಾರಂತೆ. ಇಲ್ಲಿ ಯುದ್ಧ ಆಡ್ಬೇಕಾದ್ರೆ ವಿಧ ಏನಂತಂದ್ರೆ, ಏನ್ರಿ ಯುದ್ಧ ವೀರರು ಅಂದ್ರೆ ಏನ್ ಮಾಡ್ತದೆ, ಅಲ್ಲಿ ಭ್ರಮೆಗೊಳಿಸುವರು. ಆಮೇಲೆ ಏನ್ರಿ ಜನಾಂಗದವರ ಅಶ್ವಗಳನ್ನೆಲ್ಲ ಎಲ್ಲಾ ಕುದುರೆಗಳನ್ನ ಏನ್ ಮಾಡ್ತಾರಂತ, ಇವಾಗ ಕುರುಡು ಮಾಡ್ತಾರೆ. ಏನಪ್ಪ ಕುರುಡು ಮಾಡ್ತಾರ, ದೇವ್ರ ಇದ್ರೆ ಯಾವಾಗ ಕುರುಡು ಮಾಡಿದಾರ, ಹಳೆ ಕಾಲದಲ್ಲಿ ಏನ್ರಿ ಇಸ್ರೇಲ್ ಜನಗಳಿಗೆ ವಿರುದ್ಧವಾಗಿ ಬಂದಿರೋ ಶತ್ರುಗಳು ಅವ್ರನ್ನ ಕುರುಡು ಮಾಡಿದಾರ ದೇವ್ರು, ಯಾವಾಗ ಮಾಡಿದ್ದಾರೆ, ಎಲಿಷನ್ ಕಾಲದಲ್ಲಿ. ಅದರ ಪರವಾಗಿಲ್ಲ, ಅದರ ಎಚ್ಚರಿಕೆ ಆಗಿದ್ದೀರಲ್ಲ, ಎಚ್ಚರಗೊಂಡೆ ಹೆಸರಂತ ಆಡಿದ್ದು ಒಳ್ಳೇದಾಯ್ತು ಅಲ್ರ, ಅದು ಯೂಸ್ಫುಲ್ ಆಯ್ತು. ಅದರ ಎಲ್ಲರೂ ಏನಾಗಿದ್ದೀರ, ಜಾಗೃತಿಯಿಂದ ಎಚ್ಚರಿಕೆ ಇದ್ದೀರಾ, ಎಲ್ಲ ಕೊನೆಯವ್ರಿಗೆ ಇರ್ರಿ ಅಲ್ರ. ಸದ್ಯ ಹೊಡ್ಬೇಕಾದ್ರೆ ಇದ್ರೆ ಎಲಿಷನ್ ಕಾಲದಲ್ಲಿ ಈ ತರ ಆಗಿದೆಯಾ, ಎಲಿಷನ್ ಕಾಲದಲ್ಲಿ ಇದೇ ತರ ಏನಾಗಿದೆ, ಸಿರಿಯಾ ದೇಶದವರು ಯಾರ ವಿರುದ್ಧ ಅಟ್ಯಾಕ್ ಮಾಡಕ್ ಬಂದ್ರು, ಇಸ್ರೇಲ್ ವಿರುದ್ಧ ಅಟ್ಯಾಕ್ ಮಾಡಕ್ ಬರ್ಬೇಕಾದ್ರೆ ಅಲ್ಲಿರಂತ ಎಲ್ಲಾ ಏನ್ರಿ ಎಲ್ಲ ರಥಗಳು ಕುದುರೆಗಳು ಎಲ್ಲ ವೀರರುಗಳು ಕಣ್ಗಳೇನಾಯ್ತಲ್ಲ ಕೂಡ್ ಮಾಡ್ಬಿಟ್ರು. ಅಂದ್ರೆ ಇದು ನಮ್ಗೆ ಎಲ್ಲಿ ಕೊಡ್ತಾರೆ ಅಂತಂದ್ರೆ 2:6-8 ವಚನ, ಎಲ್ಲ ವಚನ ಓದಬೇಕಿಲ್ಲ, ನೀವು ದಯವಿಟ್ಟು ಮನೆಗೆ ಹೋಗೋದಿ. ಮುಖ್ಯವಾಗಿರೋ ಪಾಯಿಂಟ್ಗಳೇ ಮಾಡೋದು, ಒಂದು ಅಬ್ಸರ್ವ್ ನೋಡೋದು. ಅಂದ್ರೆ ನಮ್ಗೆ ಚೆನ್ನಾಗಿ ಗೊತ್ತು ಆ ಕಾಲದಲ್ಲಿ ಜೀವಂತವಾಗಿದ್ದಂತ ಪ್ರವಾದಿ ಯಾರು, ಎಲಿಷಾ. ಅಂದ್ರ ಎಲಿಷಾಗೆ ದೇವರು ಯಾವ್ದರ ಒಂದು ಒಂದು ದೈವ ಜ್ಞಾನ ಕೊಟ್ಟಿದ್ರು ಅಂತಂದ್ರೆ, ಪಕ್ಕದ ರಾಜ್ಯದಲ್ಲಿ ಶತ್ರುಗಳ ನಡುವೆ ನಡೆಯುವಂತ ಎಲ್ಲಾ ಘಟನೆಗಳನ್ನ ದೇವ್ರು ಯಾರು ತಿಳಿಸ್ತಾ ಇದ್ರು, ಅವಾಗ ಎಲಿಷನ್ ಏನ್ ಮಾಡ್ತಾ ಇದ್ರು ತಿಳಿಸ್ತಾ ಇದ್ರು. ಇದೇ ರೀತಿ ಇರ್ಬೇಕಾದ್ರೆ ಒಂದ್ ದಿನ ಏನ್ ಮಾಡ್ತಾರೆ, ಸಿರಿಯಾ ದೇಶದ ರಾಜ ಏನ್ ಮಾಡ್ತಾರೆ, ಇಸ್ರೇಲ್ಗೆ ವಿರುದ್ಧವಾಗಿ ಅಟ್ಯಾಕ್ ಮಾಡ್ಬೇಕು ಅಂತ ಏನ್ ಮಾಡ್ತಾರೆ, ಹೊಂಚಾಗ್ತಾನೆ. ನೋಡಿ 2:6-8 2 Kings 6:8 ನೋಡ್ರ ಯಾರೈತೆ, ಇಸ್ರೇಲ್ಗೆ ವಿರುದ್ಧವಾಗಿ ಏನ್ ಮಾಡ್ತಂತೆ, ಅಲ್ಲಿ ಯುದ್ಧಕ್ಕೆ ಬಂದಂತೆ. ನೋಡ್ರ ಇವಾಗ ಏನ್ ಮಾಡ್ತಾರೆ, ಹೆಂಗ್ ಹೆಂಗ್ ಯುದ್ಧ ಆಡ್ಬೇಕು ಅಂತ ಎಲ್ಲ ಏನ್ ಮಾಡ್ತಾರೆ, ಎಲ್ಲ ಸೇನಾ ಗುಂಪುಗಳು ಡಿಸ್ಕಸ್ ಮಾಡ್ತಾ ಇದಾರೆ. ಈ ವಿಚಾರಗಳನ್ನ ದೇವ್ರು ಏನ್ ಮಾಡ್ತಾರೆ, ಯಾರಿಗೆ ತಿಳಿಸ್ಕೊಡ್ತಾರೆ, ಎಲಿಷನ್ ತಿಳಿಸ್ಕೊಡ್ತಾರೆ. ಎಲಿಷನ್ ತಿಳಿಸಿದ ತಕ್ಷಣ ಎಲಿಷಾ ಇಮ್ಮಿಡಿಯೇಟ್ ಏನ್ ಮಾಡ್ತಾರೆ, ನನ್ನ ಸೇವಕನಿಗೆ ಹೇಳ್ತಾನೆ. ಸೇವಕ ಓಡೋಗ್ಬಿಟ್ಟು ಇದು ಯಾರಿಗೆ ಹೇಳ್ತಾರೆ, ರಾಜನ್ಗೆ ಹೇಳ್ತಾರೆ. ರಾಜನ್ಗೆ ಹೇಳ್ಬೇಕಾದ್ರೆ ರಾಜ ಯುದ್ಧದಲ್ಲಿ ಏನ್ ಮಾಡ್ತಾರೆ, ನಾನು ತಪ್ಪಿಸ್ಕೊಂತ ನೋಡಿದ್ದೀನಿ 2:9 ಅದರಲ್ಲೇ 9 ವಚನ ಓದಿಷ್ಟ. ನೋಡ್ರ ಏನ್ರಿ ಎಲ್ಲಾ ವಿಚಾರ ಎಲಿಷಾ ಹೇಳೋದ ಕರೆಕ್ಟ್ ಆಗಿರುತ್ತಲ್ಲ ಫುಲ್ಫಿಲ್ಮೆಂಟ್.
ಆಗ್ತಾ ಇತ್ತು ನೋಡ್ರಿ. ಚರಿತ್ರ ಎಷ್ಟು ಸತಿ ಓದಾವ ಕೂಡ ಏನಾಗಿದ್ದಾನೆ ರಾಜ ಏನ್ರಿ ಅವರಿಂದ ತಪ್ಪು ಸಂಬಂಧಕ್ಕೆ ರಾಜನ್ಗೆ ಏನಾಗೋಯ್ತು ಇವಾಗ ಸಿರಿಯಾ ದೇಶ ರಾಜನ ಟೆನ್ಷನ್ ಆಗೋಯ್ತು. ಓ ಏನೋ ಏನೋ ಆಗಿದೆ ನಮ್ಗೆ ಮಾಡ್ತಾರೆ ತಿರ್ಗಾ ಇನ್ನೊಂದ್ಸರಿ ಪ್ಲಾನ್ ಮಾಡಿದ್ರೆ ತಿರ್ಗಾ ಇನ್ನೊಂದ್ಸರಿ ಪ್ಲಾನ್ ಮಾಡೋ ಕೂಡ ಏನಂದೆ ಅಲ್ಲಿ ಅದು ಪ್ಲಾನ್ ಸಕ್ಸಸ್ ಆಗಲಿಲ್ಲ ಇಸ್ರೇಲ್ನ ಹಿಡಿಯೋದಕ್ಕೆ ಆಗಲಿಲ್ಲ. ಆವಾಗ ರಾಜನ್ಗೆ ಭಯಂಕರ ಕೋಪ ಬಿಡ್ತಾರೆ ಅದರ. ಸೊ ಏನಾಗಿರ್ಬೇಕು ನಮ್ಮ ನಡುವೆ ಏನಿರ್ಬೇಕು ಯಾರೋ ಒಬ್ರು ಏನ್ರಿ ಯಾರೋ ಒಬ್ರು ಸ್ಪೈ ಇರಬೇಕು. ಇಲ್ಲಿ ನಡೀತಾರಂತೆ ಎಲ್ಲಾ ವಿಚಾರಗಳನ್ನ ಯಾರು ತಿಳಿಸ್ತಾ ಇದಾರೆ ರಾಜನ್ಗೆ ತಿಳಿಸ್ತಾರೆ ಅಂತ ಹೇಳ್ತಾ ಇದ್ದೀನಿ. ಹನ್ನೊಂದನೇ ವಚನ ಓದಿ. ನೋಡ್ರಿ ನಮ್ಮಲ್ಲಿ ಇಸ್ರೇಲ್ ಅರಸನ ಪಕ್ಷದವರು ಯಾರು ಕೇಳ್ದಂತೆ ಅವಾಗ ಅವರು ಏನಂತಾರೆ ಸೇವಕರು ಹೇಳ್ತಾರೆ ಅಲ್ಲ ಯಜಮಾನ್ರೆ ಆ ತರ ಇಲ್ಲ ಇಸ್ರೇಲ್ ಏನಿದ್ದಾರೆ ಒಬ್ರು ಯಾರಿದ್ದಾರೆ ಒಬ್ರು ಪ್ರವಾದಿ ಇದ್ದಾರೆ ಅವ್ರಿಗೆ ನಾವು ಕೋಣೆಯಲ್ಲಿ ಸೀಕ್ರೆಟ್ ಆಗಿ ಮಾತಾಡಂತೆ ಎಲ್ಲಾ ವಿಚಾರಗಳು ದೇವ್ರೇ ಮಾಡ್ತಾರೆ ಅವ್ರಿಗೆ ರಿಯಲ್ ಟೈಮ್ ಅಲ್ಲಿ ಲೈವ್ ಟೆಲಿಕಾಸ್ಟ್ ಮಾಡ್ತಾರೆ ಅಂತ ಮಾಡ್ತಾರೆ ಹೇಳ್ತಾ ಹೋಗ್ತೀನಿ. ಎಷ್ಟನೇ ವಚನ ಹನ್ನೆರಡನೇ ವಚನ ಇಷ್ಟ. ನೋಡ್ರ ನೀವು ಮಲಗುವಂತ ಕೋಣೆಯಲ್ಲಿ ಆಡುವಂತ ಮಾತು ಕಳ್ಸುವ ನೋಡ್ರ ಎಲ್ಲ ಯಾರು ತಿಳಿಸೋನೆ ಇಸ್ರೇಲ್ ಅರಸನಿಗೆ ತಿಳಿಸ ಅಂತ ಹೇಳಿದ ತಕ್ಷಣ ರಾಜ ಇಮ್ಮಿಡಿಯೇಟ್ ಏನ್ ಮಾಡ್ತಾನೆ ಫಸ್ಟ್ ಹೋಗ್ಬಿಟ್ಟು ಯಾರದು ಆ ವ್ಯಕ್ತಿ ಎಲ್ಲಿದ್ದಾರೆ ಎಂತ ಬರೀ ನೀವು ಎನ್ಕ್ವೈರಿ ಮಾಡಿ ಎನ್ಕ್ವೈರಿ ಮಾಡಿ ಮನೆ ಮಾಡಿ ಬನ್ನಿ ಇನ್ಫಾರ್ಮ್ ಮಾಡಿ ಅಂತ ಹೇಳಿ ಮಲೆ ಇನ್ಫಾರ್ಮ್ ಮಾಡ್ತಾರೆ ಇಮ್ಮಿಡಿಯೇಟ್ ಏನ್ ಮಾಡ್ತಾರೆ ಸೈನಿಕನೇ ಕಳಿಸ್ತಾರೆ ಯಾರನ್ನ ಅರೆಸ್ಟ್ ಮಾಡೋದಕ್ಕೆ ಏನ್ರಿ ಎಲಿಷನ್ನ ಅರೆಸ್ಟ್ ಮಾಡಿ ಕಳಿಸ್ತಾ ಹೇಳ್ತೀನಿ. ಫೋರ್ಟೀನ್ ವರ್ಸ್ ರಾತ್ರಿ ಮತ್ತೆ ಏನ್ ಮಾಡ್ತೀನಿ ಪಟ್ಟ ನಿಮಗ ಮುದ್ಕೆ ಹಾಕೊಂಡಿರ್ತೇನೆ. ಮುದ್ಕೆ ಹಾಕಿದ ತಕ್ಷಣ ಬೆಳಿಗ್ಗೆ ನೋಡ್ತಾರೆ ಎಲ್ಲಿ ಶಿವ ಸೇವಕ ನೋಡ್ಬಿಟ್ಟು ಏನ ಮಾಡ್ತಾರೆ ಅವ್ರಿಗೆ ಗಾಬರಿ ಹಾಕ್ಬಿಡ್ತಾರೆ ನೋಡಿದ್ದೀನಿ. 15th verse. ಅಯ್ಯೋ ಸ್ವಾಮಿಯೇ ನೋಡ್ರ ಅಯ್ಯೋ ಸ್ವಾಮಿ ಮುಗಿದೋಯ್ತು ನಮ್ ಕತೆ ಏನ್ ಮಾಡೋಣ ಅಂತ ಏನ್ ಮಾಡ್ತಾರ ಅವಾಗ ಅವಾಗ ಕೇಳ್ತಾರೆ ಅಂದ್ರ ಅವಾಗ ಎಲೀಶಾ ಗಾಬರಿ ಕೊಡ್ತಾರ. ಎಲೀಶಾ ಏನ್ ಮಾಡೋದಿಲ್ಲ ಗಾಬರಿ ಕೊಡೋದು. ಅದು ಬದಲಾಗಿ ಏನ್ ಹೇಳ್ತಾರೆ ನೋಡಿ ಅವನು ಪ್ರೇಯರ್ ಮಾಡ್ದವಾಗ ಅವ್ರ ಕಣ್ಣುಗಳನ್ನ ತೆರೀತಾರೆ. ಅಂದ್ರೆ ಅವ್ರ ಸಂಗಡ ಇರೋದಕ್ಕಿಂತ ನಮ್ ಸಂಗಡ ಇರೋದೇನ್ರಿ ಜಾಸ್ತಿ ಅಂತ ಅಂದ್ಬಿಟ್ಟು ಪ್ರಾರ್ಥನೆ ಮಾಡೋದಲ್ಲ ಅವ್ರ ಕಣ್ಗಳು ತೆರಿತಾವ್ರಿ. ಕಣ್ಗಳು ತೆರೆದವಾಗ ಏನ್ ನೋಡ್ತಾರಂತೆ 17th verse. ನೋಡ್ರ ಅಗ್ನಿಮಯವಾದಂತ ರಥಾಶ್ವರಗಳು ಅದರ ಅಲ್ಲೇನ್ ನೋಡಿದ್ರಿ ಸೆಕೆರದಲ್ಲಿ ಕುದುರೆಗಳಿಗೆ ಕಣ್ಣೇನ್ ಮಾಡ್ತಾರೆ ಅದೇ ನೋಡಿರ್ತೀನಿ ಕುದುರೆ ನೋಡ್ತೀನಿ ಎಲ್ಲಾ ಇದನ್ನ ಏನ್ ಮಾಡ್ತಾರೆ ನೋಡ್ತಾರೆ. ಅದಕ್ಕೆ ದೇವ್ರೇ ಮಾಡಿದ ಇನ್ನೊಂದು ಸಂಜೆನ ಏರ್ಪಾಡು ಮಾಡಿದ್ರಂತೆ ಎಲ್ಲರೂ ಅದು ನೋಡ್ಬೇಕ್ರೆ ಇಮ್ಮಿಡಿಯೇಟ್ ಆಗಿ ಏನ್ ಮಾಡ್ತಾರೆ ಎಲಿಷಾಗಿ ಪ್ರಾರ್ಥನೆ ಮಾಡಿದ ತಕ್ಷಣ ಎಲ್ಲಾರ ಕಣ್ಗಳೇನ ಮಾಡ್ತಾರೆ ಕೂಡಾಗ್ಬಿಡ್ತಾರೆ ಯಾವ ತರ ಬ್ಲೈಂಡ್ ಆಗ್ಬಿಡ್ತಾರೆ ಅಂದ್ಬಿಟ್ಟು ಏನ್ರಿ ಅವ್ರಿಗೆ ದಿಕ್ಕೇ ಗೊತ್ತಾಗಲ್ಲ ಸೀದಾ ಎಲಿಷಾ ಎಲ್ಲಿ ಕರ್ಕೊಂಡ್ಬರ್ತಾರ ಅಂತ. ಇಸ್ರೇಲ್ ಒಳಗಡೆನೆ ಮಾಡ್ತಾರೆ ಅಲ್ಲಿ ಕರ್ಕೊಂಡ್ ಬರ್ತಾರೆ. ಅಂದ್ರೆ ಇಸ್ರೇಲ್ ಒಳಗೆ ಕರ್ಕೊಂಡ್ಬಂದ ತಕ್ಷಣ ರಾಜ ಏನ್ ಮಾಡ್ತಾರೆ ಎಲಿಷಾಗಿ ಕೇಳ್ತಾರೆ ಹೊಡೆದು ಸಾಯ್ಸಾಕ್ಬಿಡಲ್ವಾ ಇದೇ ಚಾನ್ಸು ಅಂತ ಅವ್ರು ಎಲಿಷಾನೆ ಹೇಳ್ತಾರೆ. ನೋಡಿ 22nd verse ಅದಿಷ್ಟ 22nd ವಚನ. ನೋಡ್ರ ಏನ್ರಿ ಈ ತರ ಗೆದ್ದಿರೋನ ಕತ್ತಿ ಮದ್ದಿನ ಗೆದ್ದಿರೋನ ನೀನು ಸಾಯಿಸ್ತೀಯಾ ನೋಡ್ರ ಏನ್ ಮಾತಾಡ್ತಾರೆ. ಫಸ್ಟ್ ಏನ್ ಕೊಡ್ರಿ ಅವ್ರಿಗೆ ಅನ್ನ ಪಾನಗಳನ್ನ ಕೊಡಿ ಚೆನ್ನಾಗಿ ತಿಂದು ಏನ್ ಮಾಡ್ಲಿ ಅವ್ರೆಲ್ಲ ಯಾವಾಗ ತನ್ನ ಯಜಮಾನ ಹತ್ರ ಹೋಗ್ಲಿ ಇದೇ ತರ ರಾಜ ಏನ್ ಮಾಡ್ತಾನೆ ದೊಡ್ಡ ಔತಣ ಮಾಡ್ತಾನ್ರಿ ಎಲ್ಲಾ ಬಂದಿರಂತೆ ಎಲ್ಲಾ ಶತ್ರು ಸೈನಿಕರು ಚೆನ್ನಾಗಿ ಏನ್ ಮಾಡ್ತಾರೆ ಚೆನ್ನಾಗಿ ಉಂದು ತಿಂದು ಏನ್ ಮಾಡ್ತಾರೆ ಎಲ್ಲಿ ಹೋಗ್ತಾರೆ ತನ್ನ ಒಂದು ಏನ್ರಿ ರಾಜ್ಯಕ್ಕೆ ಹೋಗ್ತಾರೆ. ತಿರ್ಗಾ ಇನ್ನೊಂದ್ಸರಿ ಯುದ್ಧಕ್ಕೆ ಏನೇ ಇಲ್ಲ ಬರ್ಲಿಲ್ಲ ಮತ್ತೆ 23rd ವಚನ ಓದಿ. ಹ
ತೀರಿಗೆ ಬರಲಿಲ್ವಂತೆ ಅದರ ಹಂಗ ನೋಡಿದ್ರೆ ಯುದ್ಧದಲ್ಲಿ ಏನಾಗ್ಬಿಡ್ತೇವ ಸಮಾಧಾನ ಏನ್ ಮಾಡ್ತಲ್ಲಿ ಅಲ್ಲಿ ಬಂತು ಅದರ ಹಂಗಿರ್ಬೇಕ್ರೆ ಎಲೀಶಾ ಅಂದ್ರೆ ಯಾರೋ ಅದರ ಆಗ್ಬಿಡ್ರೆ ಎಲೀಶಾ ಅಂದ್ರೆ ಯಾರೋ ಎಲೀಶಿಗಿದಂತ ಸೇವಕ ಆ ಒಂದು ದೊಡ್ಡ ಸೈನ್ಯ ನೋಡ್ಬಿಟ್ಟು ಗಾಬರಿ ಮಾಡ್ಕೊಂಡ್ಬಿಟ್ರಲ್ಲ ಅಯ್ಯೋ ಸ್ವಾಮಿಯೇ ಅಷ್ಟೇ ನಮ್ ಗತಿನಾ ಅನ್ಕೊಂಡಲ್ಲ ಅವ್ರು ಯಾರೋ ಆಮೇಲೆ ಏನ್ರಿ ಅಲ್ಲಿ ರಥರಥಾಶ್ವರಗಳು ಅಂದ್ರೆ ಯಾರೋ ಆಮೇಲೆ ಸಿರಿಯಾ ದೇಶದ ಒಂದು ಸೈನ್ಯ ಬಂತಲ್ಲ ಅವರು ಯಾರೋ ಯಾರ ಸೂಚನೆ ಮಾಡ್ತಾರೆ ನಮ್ಗೆಲ್ಲ ಚೆನ್ನಾಗಿ ಗೊತ್ತಿರಂಗೆ ಎಲೀಶಕ್ಕಿಂತ ಮುಂಚೆ ಇದೆ ಅಂತ ಪ್ರವಾದಿ ಯಾರು ಎಲಿಯಾ ಎಲಿಯಾ ಯಾರ ಸೂಚನೆ ಮಾಡ್ತಾರೆ ಎಲಿಯಾ ಯಾರ ಸೂಚನೆ ಮಾಡ್ತಾರೆ ಸಭೆನೇ ಮಾಡ್ತಾರೆ ಸೂಚನೆ ಮಾಡ್ತಾರೆ ಯಾಕೆ ಯಾಕೆ ಸಭೆಗೆ ಸೂಚನೆ ಮಾಡ್ತಾರೆ ಅಂದ್ರೆ ಎಲಿಯಾ ಮುಖ್ಯವಾಗಿ ಅವ್ನು ಕೆಲಸ ಮಾಡಿದ್ರು ಏನ್ ಕೆಲಸ ಮಾಡಿದ್ರು ಎಲಿಯಾ ಏನ್ ಮಾಡಿದ್ರು ನೋಡಿ ಒಂದನೇ ಅರಸು 18:37 ಫಸ್ಟ್ ಕಿಂಗ್ಸ್ 18:37 ವರ್ಸ್ ಏನ್ರಿ ಜನರ ಮನಸ್ಸನ್ನು ಯಾರ ಕಡೆ ತಿಳಿಸಿದ್ರು ದೇವರ ಕಡೆ ತಿಳಿಸಿದಂತ ಕೆಲಸ ಯಾರು ಮಾಡಿದ್ದೀವಲ್ಲ ಯಾರು ಮಾಡಿದ್ರು ಎಲಿಯಾ ಮಾಡಿದ್ರು ಸರಿ ಇವ್ರು ಮಾಡಿರೋ ಕೆಲಸ 100% ಸಕ್ಸಸ್ ಆಗ್ಬಿಡ್ತಾ 100% ಹೊರಕೊಡಾಯ್ತಾ ಅದಾಗಿದ್ಮೇಲೆ ಇಸ್ರೇಲ್ ಅಲ್ಲಿ ಯಾರು ವಿಗ್ರಹ ಅಂತ ಮಾಡೋದು ಯಾರು ಇರ್ಲಿಲ್ವಾ ಹಂಗಾರೆ ಏನಾಯ್ತು ಇವ್ರ ಕೆಲಸ 100% ಏನಾಗಿಲ್ಲ ಸಕ್ಸಸ್ ಆಗಿಲ್ಲ ಒಟ್ಟ ಕೆಲಸ ಮಾಡಲು ಏನಾಗಿಲ್ಲ ಕೆಲಸ ಪೂರ್ಣ ಮಾಡಲ್ಲ ಇದೇ ತರ ಸಭೆಯವರು ಕೆಲಸ ಮಾಡ್ತಾರೆ ಏನ್ ಕೆಲಸ ಎಲ್ಲಾರು ಮನಸ್ಸುಗಳನ್ನ ಮನ ತಿರುಗ್ರಿ ದೇವರ ಚೆನ್ನಾಗಿದೆ ಸಮೀಪವಾಗಿದೆ ಅಂತಂದ್ಬಿಟ್ಟು ಜನಗಳ ಮನಸ್ಸನ್ನ ಯಾರ ಕಡೆ ತಿರ್ಸಿದ್ರು ಇವ ಸಭೆ ದೇವ್ರ ಕಡೆಗೆ ಈ ಕೆಲಸ 100% ಸಕ್ಸಸ್ ಆಗ್ತದ ಯೇಸು ಕ್ರಿಸ್ತು ಊರಲ್ಲಿ ಸಮಾನ ರಾಜ್ಯನ ಸ್ಥಾಪನೆ ಮಾಡೋಕ್ಕಿಂತ ಮುಂಚೆ ಈ ಕೆಲಸ 100% ನೆರವೇರ್ತದ ನೆರವೇರ ಸಾಧ್ಯನೇ ಇಲ್ಲ ನೋಡಿ ಮ್ಯಾಥ್ಯೂ 10:23 ಮತ್ತೆ 19:23 ತೀರುವುದಿಲ್ಲ ಮನುಷ್ಯ ಕುಮಾರ ಬರಲ್ಲ ನೋಡಿ ನೀ ಎಲ್ಲ ಜನ ಹೋಗೋದಿಕ್ಕಿರಲಿಲ್ಲ ಸಾಧ್ಯ ಆಗೋದಿಲ್ಲ ಅಂತ ಅಂದ್ರೆ ಏನಾಗ್ತಂದ್ರೆ 100% ಏನ್ ಮಾಡೋಕ್ಕಾಗಲ್ಲ ಇದನ್ನ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತಂದ್ಬಿಟ್ಟು ಅದೇ ನೋಡ್ಬೇಕಂದ್ರೆ ಆ ಕಾಲದಲ್ಲಿ ಎಲಿಯಂಗೆ ಅಪೋಸಿಷನ್ ಇದ್ಯಾರು ಒಂದು ಸ್ತ್ರೀ ಒಂದು ರಾಜ ಕರೆಕ್ಟ ರಿಲಿಜಿಯಸ್ ಗೌರ್ಮೆಂಟ್ ಆಮೇಲೆ ಏನ್ರಿ ಒಂದೊಂದು ಸಿವಿಲ್ ಗೌರ್ಮೆಂಟ್ ಅಂದ್ರೆ ಅಹಾಬ ಮತ್ತೆ ಜೆಸಬೆಲ್ ಇದೇ ರೀತಿ ಇವಾಗ ಸಭೆಗಿರೋದು ಅಪೋಸಿಷನ್ ಯಾರು ಅಂದ್ರೆ ದಿ ಗ್ರೇಟ್ ಆಂಟಿಕಲ್ ಸಿಸ್ಟಮ್ ಹೋಗ್ತದೆ ಅಂತ ರಾಜ್ಯಗಳು ಸರಿ ಈ ರೀತಿ ಇರ್ಬೇಕಾದ್ರೆ ಒಂದಿನ ಇಂತ ಸಭೆ ಐ ಮೀನ್ ಎಲಿಯಾ ಏನ್ ಮಾಡೋದು ದೇವರು ಹಾಗೆ ಹೇಳ್ತಾರೆ ಆಕಾಶಕ್ಕೆ ಎತ್ತಲ್ಪಟ್ರು ಅದು ಏನ್ ಸಿಗ್ನಿಫೈ ಮಾಡ್ತಾರೆ ಅಂದ್ರೆ ದ ಕಂಪ್ಲೀಷನ್ ಆಫ್ ದ ಚರ್ಚ್ ಅಂದ್ರೆ ಸಭೆ ಅಂದ್ರೆ ಮುಡಿಬೇಕು ಮಾಡ್ತಾರೆ ಅದಕ್ಕೆನ ಅಲ್ಲಿ ಸೂಚನೆ ಮಾಡ್ತಾರೆ ಇದಾಗಿ ನಂತರ ಎಲಿಯಾ ಏನ್ ಕೆಲಸ ಮಾಡಿದ್ರು ಅದಕ್ಕಿಂತ ಅದ್ಭುತವಾಗಿರೋ ಕೆಲಸ ಯಾರು ಮಾಡ್ತೀವಿ ಇವಾಗ ಎಲಿಶಾ ಮಾಡಿದ್ರು ಅದ್ರ ಯಾವ ರೀತಿ ಎಲಿಯಾ ತನ್ನ ಒಂದು ಸಾಲಿನಿಂದ ಅದನ್ನು ಹೊಡೆದ್ಬಿಟ್ಟು ಏಳೋ ನದಿನ ಎರಡು ಭಾಗ ಮಾಡಿದ್ರು ಅದೇ ತರ ತನ್ನ ಕಂಬಳಿಯಿಂದ ಅದನ್ನ ವಿಭಾಗಿಸಿ ಆ ಒಂದು ಇದನ್ನ ದಾಟ್ಕೊಂಡೋಗಿದ್ಯಾ ಅಂತಂದ್ರೆ ಎಲಿಶಾ ಅಂದ್ರೆ ಎಲಿಶಾ ಏನ್ ಮಾಡಿದ್ರೆ ಎಲಿಕ್ಕಿಂತ ದೊಡ್ಡ ದೊಡ್ಡ ಕೆಲಸ ಮಾಡೋದು ಅಲ್ಲಿ ಮಾಡೋದು ಮಾಡಿದ ಫಸ್ಟ್ ಕೆಲಸ ಏನು ದ ಸ್ಪ್ರಿಂಗ್ ಆಫ್ ವಾಟರ್ ವಾಸ್ ವೆರಿ ಬಿಟರ್ ಅದರ ಆ ನೀರು ಹೇಗಿದ್ದ ತುಂಬಾ ಕಹಿ ಆಗಿತ್ತಂತೆ ಇವ್ರೋಗ ಏನ್ ಮಾಡೋದು ಸ್ವಲ್ಪ ಉಪ್ಪಾಕ್ತಾರೆ ಅದರ ಆಯ್ತರ ಏನ್ರಿ ನ್ಯಾಯ ಪ್ರಮಾಣ ಹಿಂಗಿದೆ ಅಂತಾರೆ ಇವ್ರು ತುಂಬಾ ಕಹಿ ಆಗಿದೆ ಸಭೆ ಕಂಪ್ಲೀಟ್ ಆಗಿ ಮೇಲೆ ಉಪ್ಪಾಗಿರೋ ಸಭೆ ಮುಖಾಂತರ ಹಾಕ್ತಾರೆ ನ್ಯಾಯ ಪ್ರಮಾಣಕ್ಕೆ ಏನ್ ಬರ್ತದೆ ಇವಾಗ ರುಚಿ ಬರ್ತದೆ ಆಮೇಲೆ ಎಲಿಯನ್ ಏನ್ ಮಾಡ್ತಾರೆ ಅಲ್ಲಿ ಮಕ್ಳುಗಳು ಗೇಲಿ ಮಾಡ್ತಾರೆ ಅದರ ಬಾಲ್ಡೆಡ್ ಅಂತ ಏನ್ ಮಾಡ್ತಾರೆ ಅವ್ರನ್ನ ಅವ್ರು ಗೇಲಿ ಮಾಡ್ಬೇಕು ಯಾಕಂದ್ರೆ ಕರ್ಡಿಗಳು ಬಂದ್ಬಿಟ್ಟು ಅವ್ರನ್ನ ಸೀಳ ಹಾಕ್ಬಿಡ್ತಾರೆ ಇದೇ ತರ ದೇವರ ರಾಜ್ಯ ಸಮಾಧಾನ ಸ್ಥಾಪನೆ ಆಗಿರ್ಬೇಕ್ರೆ ಎಲ್ಲಾರು ನೀತಿ ಕೆಲಸಗಳೇ ಮಾಡ್ಬೇಕು ಅವಾಗ ಯಾರೋ ಅನ್ಯಾಯದ ಅನೀತಿ ಕೆಲಸಗಳನ್ನ ಮಾಡ್ತಾರಂದ್ರೆ ಅವ್ರಿಗೆ ಏನ್ ಸಿಗ್ತಾರೆ ದಂಡನೆ ನೀತಿ ಒಂದು ತಕ್ಕಂತ ಏನ್ ಮಾಡ್ತಾರೆ ದೇವರು ಅವ್ರಿಗೆ ಇಂಡಿವಿಜುವಲ್ ಜಜ್ಮೆಂಟ್ ಮಾಡ್ಬೇಕಿರೋ ಶಿಕ್ಷೆಗಳನ್ನ ಅಲ್ಲಿ ಕೊಡೋದು ಏನ್ ಮಾಡ್ತಾರೆ ಅಲ್ಲಿ ಸಿಗ್ನಿಫೈ ಮಾಡ್ತಾರೆ ಅದರ ನೆಕ್ಸ್ಟ್ ನೋಡ್ಬೇಕಾದ್ರೆ ಏನ್ರಿ ಆ ಒಂದು ವಿಧವೆಯ ಸ್ತ್ರೀ ಪ್ರವಾದಿಗಳು ವಿದ್ವೆ ಇದ್ರು ಆ ವಿದ್ವೆ ಸಿಕ್ಕಾಪಟ್ಟ ಸಲ ಮಾಡ್ಕೊಂಡ್ಬಿಡ್ತಾರೆ ಆ ಸಲ ತೀರ್ಸಕ್ ಅವ್ರ ತಲೆ ಇರಲ್ಲ ಕಾಸಿರಲ್ಲ ಎಲಿಶಾ ಅಂತ ಕೇಳ್ಬೇಕಾದ್ರೆ ಎಲಿಶಾ ಹೇಳ್ತಾರೆ ಅಕ್ಕಪಕ್ಕದ ಮನೆಗೆಲ್ಲ ಹೋಗ್ಬಿಟ್ಟು ಏನ್ ಮಾಡಿ ಒಂದು ಪಾತ್ರ ನೀಸ್ಕೊಂಡ್ ಬನ್ನಿ ಅಂತ ಏನ್ ಮಾಡ್ತಾರೆ ಪಾತ್ರಗೆಲ್ಲಾದ್ರೂ ಏನ್ ಮಾಡ್ತಾರೆ ಎಣ್ಣೆನ ತುಂಬಿಸ್ತಾರೆ ಇರೋ ಪಾತ್ರದಲ್ಲಿ ಎಲ್ಲದಲ್ಲಿ ಏನ್ ಮಾಡ್ತಾರೆ ಎಣ್ಣೆನ ಹಾಕ್ಬಿಡ್ತಾರೆ ಯಾವ್ದೋ ಒಂದು ಪಾತ್ರೆ ಪೆಂಡಿಂಗ್ ಇತ್ತ ಅದರ ಆ ಪಾತ್ರೆ ಅಂತ ಎಣ್ಣೆನೆಲ್ಲ ಮಾಡ್ಬಿಟ್ಟು ಏನ್ ಮಾಡ್ತಾರೆ ಸ್ತ್ರೀ ತನ್ನ ಸಾಲ ತಿರ್ಸ್ತಾ ಇರ್ತಾರೆ ದೇವ್ರ ಲೋಕ ಅಂತ ಎಲ್ಲಾ ಜನಗಳ ಮೇಲೆ ಪುರುಷಾತ್ಮ ಎಲ್ಲಾ ಪಾತ್ರೆಗಳು ಪವಿತ್ರಾತ್ಮಕ ಆತ್ಮಕರೆ ಜನಗಳು ಪವಿತ್ರ ಆಗಿ ಏನ್ ಮಾಡ್ಬೇಕು ಅವಾಗ ಬಾಳ್ಬೇಕು ಬಾಳಿ
ತಂಗಿ ಹೇಳಿದ್ರೆ ಪಾಪದ ನಿಮಿತ್ತವಾಗಿ ಬಂದಿರೋ ಸಾಲ ನಿಮ್ಮ ಅಲ್ಲಿ ಅವ್ರ ತೀರಿಸ್ಬೇಕಾಗ್ತದೆ. ಅದರ ಆಮೇಲೆ ಶುನಾಮೈಟ್ ಒಂದು ಮಗ ತೀರ್ಕೊಂಡ್ಬಿಡ್ತಾರೆ ದಿಢೀರ್ ಅಂತ ಬಿಟ್ಟು. ಅದರ ಎಲೀಷ್ ಏನ್ ಮಾಡ್ತಾರೆ ಮಲಗ್ಬಿಟ್ಟು ವಾಪಸ್ ಜೀವಂತವಾಗಿ ತರ್ತಾರೆ. ಇದೇನ್ ರೆಪ್ರೆಸೆಂಟ್ ಮಾಡ್ತಾರೆ? ರಿಸ್ಟೋರೇಷನ್ ಆಫ್ ಮ್ಯಾನ್ ಕೈಂಡ್. ಕ್ರಿಸ್ತನ ರಾಜ್ಯದಲ್ಲಿ ಎಲ್ಲರೂ ಪುನರ್ತನಾಗಿ ಬರ್ತಾರೆ. ಆದ್ರೆ ಎಲ್ಲ ಹೆಂಗಿರ್ತಾರೆ? ಅಪ್ಪರಿ ಕೊಡುವಾಗೆ ಇರ್ತಾರೆ. ನಿಧಾನವಾಗಿ ಎತ್ತಿ ಬಂದು ಬಂದು ಏನಂತ ಪುನರ್ತನದಲ್ಲಿ ಕ್ರಿಸ್ತನ ಸ್ವರೂಪಕ್ಕೆ ಬರೋದು ನಿಧಾನವಾಗಿರೋಂತ ಒಂದು ಸ್ಟೇಜ್. ಅದನ್ನೇ ಮಾಡಿದ್ರೆ ಈ ಒಂದು ಇದರಲ್ಲಿ ರೆಪ್ರೆಸೆಂಟ್ ಮಾಡಿ ಅದಕ್ಕೆ ಮಾಡ್ಬೇಕು. ನಮ್ಗೆ ಚೆನ್ನಾಗಿ ಗೊತ್ತು ನಾಮಾನ್ ಹೇಳು ಸೆವೆನ್ ಡಿಪ್ಪಿಂಗ್ಸ್ ಆಫ್ ನಾಮಾನ್. ಕ್ರಿಸ್ತ ರಾಜ್ಯದಲ್ಲಿ ಜನಗಳು ಕ್ರಿಸ್ತ ಸ್ವರೂಪಕ್ಕೆ ಬರ್ಬೇಕಲ್ಲ ಏನ್ರಿ ಅನೇಕ ಹಂತ ಹಂತವಾಗಿ ಏನಾಗೋದವರು. ಅದು ಬಂದು ಈ ರೀತಿ ನೋಡ್ಬೇಕ್ರೆ ಎಲೀಷಾ ಯಾರನ್ನ ಸಿಗ್ನಿಫೈ ಮಾಡ್ತದೆ ಅಂತಂದ್ರೆ ಪಿತೃಗಳು. ಸಭೆ ಎತ್ತರ್ಪಟ್ಟಿದ ಮೇಲೆ ಭೂಲೋಕದಲ್ಲಿ ತನ್ನ ರೆಪ್ರೆಸೆಂಟೇಟಿವ್ ಆಗಿರುವಂತ ಒಂದು ಜನಾಂಗದ ಯಾರು ಅಂದ್ರೆ ಪಿತೃಗಳು. ಪಿತೃಗಳ ಮುಖಾಂತರ ದೇವರೇ ಮಾಡುದು ಭೂಲೋಕದಲ್ಲಿ ಸಮಾಧಾನ ರಾಜ್ಯದಲ್ಲಿ ಎಲ್ಲಾ ಕೆಲಸಗಳನ್ನ ಮಾಡಿದವರು ಅವರು ನೆರವೇರಿಸೋದು. ಈ ತರ ಇರ್ಬೇಕಾದ್ರೆ ಸಿರಿಯಾ ದೇಶದವರು ಏನ್ ರೆಪ್ರೆಸೆಂಟ್ ಮಾಡ್ತಾರೆ ಅಂತಂದ್ರೆ ಇಸ್ರೇಲಿನ ಶತ್ರುಗಳು ಅಥವಾ ಅರಬ್ ದೇಶದವರು ಅಥವಾ ಲೋಕದಂತ ಎಲ್ಲಾ ಜನಾಂಗದವರು ಇಸ್ರೇಲ್ ಗುರುತು ಬರುವಂತ ಎಲ್ಲಾ ಜನಾಂಗದ ಏನ್ ಮಾಡ್ತಾರೆ ಅಲ್ಲಿ ಸೂಚನೆ ಮಾಡ್ತಾರೆ. ಆಮೇಲೆ ಆ ಎಲಿಶಂಗಿದಂತ ಸೇವಕ ಇದನ್ನ ನೋಡ್ಬಿಟ್ಟು ಗಾಬಿ ಆಗ್ಬಿಟ್ರಲ್ಲ ಇವರು ಯಾರ ಸಿಗ್ನಿಫೈ ಮಾಡ್ತಾರೆ ಅಂದ್ರೆ ಇವತ್ತು ಇಸ್ರೇಲ್ ಅಲ್ಲಿ ಇರೋದ ಒಂದು ಸೆಕ್ಯುಲಿಯರ್ ಜ್ಯೂಸ್ ಅಥವಾ ಏನ್ರಿ ಆರ್ಥೋಡಾಕ್ಸ್ ರಿಲಿಜಿಯಸ್ ಜ್ಯೂಸ್ ಏನ್ ಮಾಡಿದ್ರಲ್ಲಿ ಅಲ್ಲಿ ಸಪ್ರೆಸೆಂಟ್ ಮಾಡ್ತಾರೆ. ಅದಕ್ಕೆ ನೋಡ್ಬೇಕ್ರೆ ಇಸ್ರೇಲ್ಗೆ ಗುತ್ತಿಗೆ ಹಾಕ್ಬೇಕ್ರೆ ನಾವೇನಂತ ನೋಡಿದ್ರೆ ಜಕರೆ 14ನೇ ಅಧ್ಯಾಯ 2ನೇ ವಚನದಲ್ಲಿ ಅರ್ಧ ನಿವಾಸಿಗಳು ಏನಾಗ್ತಾರೆ ಸೆರೆಗೆ ಹೋಗ್ಬಿಡ್ತಾರೆ. ಹಂಗಾರೆ ಇನ್ನ ಪಟ್ಟಣದಲ್ಲಿ ಇರೋದು ಯಾರು ಅಂತಂದ್ರೆ ಇನ್ನ ಬಾಕಿ ಅರ್ಧ ಒಂದು ನಿವಾಸಿ ಜನಗಳು ಮಾತ್ರ ಇರ್ತಾರೆ. ಇವ್ರು ಯಾರು ಯಾರು ಅರ್ಧ ಜನಗಳು ಸೆರೆಗೆ ಹೋಗ್ತಾರೆ ಇನ್ನು ಅರ್ಧ ಜನಗಳು ಯಾರು ಬಾಕಿಯಾಗಿ ಉಳಿದಿದ್ರೆ ಯಾರು ಇವರು ಯಾವ ಕ್ಯಾಟಗರಿ ಆಫ್ ಪೀಪಲ್ ಅಂತಂದ್ಬಿಟ್ಟು ನಮ್ಗೆ ಜಫೇನಿಯಾ 3rd chapter 11th verse 12th verse ಕೊಡಿದ ಓದಿದ್ದೀನಿ. ಜಫೇನಿಯಾ 3rd chapter 11 and 12 ಜಫೇನಿಯಾ 3rd chapter ಏನ್ರೆ ಯಾರನ್ನ ತೊಲಗಿಸ್ಬಿಡೋದ ಅತಿ ಗರ್ವದಿಂದ ಇಸ್ರೇಲ್ ನಡುವೆ ಅತಿ ಗರ್ವದಿಂದ ನಡೆದಿರಂತ ಜನಗಳು ಏನ್ ಮಾಡ್ತಾರೆ ದೇವರು ಅಲ್ಲಿ ತೊಲಗಿಸ್ಬಿಡ್ತಾರಂತೆ. ಆಮೇಲೆ ಅಲ್ವರ ಯಾರು ತೊಳೆದಿರೋದ ಗರ್ವ ಇಲ್ದಿರಂತ ಜನಗಳು ದೇವ್ರ ಮೇಲೆ ಯಾರು ಭರವಸೆ ಇಟ್ಟಿದ್ದಾರೋ ಆ ಜನಗಳ ಮಾತಿನಾಗಿರೋದು ಅಲ್ಲಿ ಉಳಿದಿತ್ತು. ಅಂದ್ರೆ ಇಸ್ರೇಲ್ ನ ಎಲ್ಲಾ ಶತ್ರುಗಳು ಅಟ್ಯಾಕ್ ಮಾಡಕ್ ಬರ್ಬೇಕಾದ್ರೆ ಅರ್ಧ ನಿವಾಸಿ ಜನಗಳು ಸೆರೆಗೆ ಹೋಗ್ಬಿಡ್ತಾರೆ ಅಂದ್ರೆ ಇನ್ನು ಬಾಕಿ ಇರೋಂತ ಅರ್ಧ ನಿವಾಸಿ ಜನಗಳು ಯಾರು ಅಂತಂದ್ರೆ ದೇವರ ಮೇಲೆ ಅಪ್ಪಟ್ಟ ವಿಶ್ವಾಸ ಇಟ್ಟಿರಂತ ಅಂದ್ರೆ ಯಹೂದ್ಯರು ಏನಾಗಿರ್ತಾರೆ ಅಲ್ಲಿ ಇರ್ತಾರೆ. ಆ ಯಹೂದ್ಯರುಗಳೇ ದೇವರ ಹತ್ರ ನೋಡ್ಬಿಟ್ಟು ಏನ್ ಮಾಡೋದಲ್ಲಿ ಕುಕ್ಕೊಡೋದು. ಏತ ಕುಕ್ಕೊಡೋದು ಎರೆಮೇಲೆ ಹೇಳ್ತಾ ಅಂತೀನಿ. ಎರೆಮಿಯಾ 3rd chapter 5th verse ಹಿಡಿದು 9th verse ಜೆರೆಮಿಯಾ chapter 30 verses 5 to 9 ಭೀತಿಯಿಂದ ಉಂಟಾಗುವಂತ ಒಂದು ಶಬ್ದವು ಕೇಳಿಸಿದೆ ನೋಡ್ರ ಭಯವೇ ಹೊರತು ಸಮಾಧಾನವಿಲ್ಲ. ಅದರ ಎಲ್ಲಾ ಶತ್ರುಗಳು ಅದರ ಸಿರಿಯಾ ದೇಶದ ಎಲ್ಲಾ ಸೈನಿಕರು ಇಸ್ರೇಲ್ ಅಟ್ಯಾಕ್ ಮಾಡಕ್ ಬರ್ಬೇಕಾದ್ರೆ ಏನ್ರಿ ಎಲಿಶನ್ನ ಹಿಡ್ಕೊಳಕ್ ಬರ್ಬೇಕಾದ್ರೆ ಆ ಸೇವಕ ಏನಂತ ನೋಡ್ದ ಆ ಸೇವಕ ದೊಡ್ಡ ಸೇನೆ ನೋಡ್ಬಿಟ್ಟು ಏನಂತ ಉತ್ತರ ಕೊಟ್ಟ ಅಯ್ಯೋ ಸ್ವಾಮಿಯೇ ಅಷ್ಟೇನಾಗತ್ತೆ ಹೋಗ್ಬಿಡ್ತಾ ಅಂತ ಬಿಟ್ಟ. ಅಂದ್ರೆ ಅದೇ ತರ ಸನ್ನಿವೇಶ ನೋಡಿದ್ರಿ ಎಲ್ಲಾ ಜನಾಂಗದವರು ಇಸ್ರೇಲ್ ಗುರುತು ಬರ್ಬೇಕಾದ್ರೆ ಹೆಂಗಿತ್ತಂತೆ ಸಮಾಧಾನ ಅಲ್ಲ ದಿಗಿಲೇ ಹೊರತು ಸಮಾಧಾನ ಅಲ್ಲ. ಆಮೇಲೆ ನೋಡ್ರ ಏಕೆ ನನ್ನ ಕಣ್ಣಿಗೆ ಬೀಳ್ತದೆ. ಆಮೇಲೆ ಆ ದಿನವೂ ಎಂತವಾದದಂತೆ ಘೋರವಾದದ್ದು ಏನಿಲ್ಲ ಅಂತೆ ಕಂಪ್ಯಾರಿಸನೇ ಇಲ್ಲ ಅಂತೆ ಆ ತರ ದಿನ ಇನ್ನೊಂದು ದಿನ ಬರಕ್ ಸಾಧ್ಯನೂ ಇಲ್ಲ. ಆಮೇಲೆ ಎಂತ ದಿನ ಅಂದ್ರೆ ಯಾಕೋಬಿನ ಇಕ್ಕಟ್ಟಿನ ದಿನ. ಆದರೂ ದೇವರೇ ಮಾಡದಂತೆ ಅವನ ಕೈ ಬಿಡಿದ್ರು ಅದನ್ನ ದೇವರೇ ಮಾಡ್ತಾರೆ ಇವಾಗ ಕಾಪಾಡ್ತಾರೆ. ಯಾವ ತರ ಎಲಿಶನ್ ಕಾಲದಲ್ಲಿ ಆ ಸೇವಕ ನೋಡಿ ಗಾಬಿ ಆಗ್ಬಿಟ್ಟ ದೇವ್ರ ಕೈ ಬಿಟ್ಬಿಟ್ರ ಅಂದ್ರೆ ಇಲ್ಲ ದೇವರೇ ಮಾಡೋರು ಇಕ್ಕಟ್ಟಾದ ಸಿಚುವೇಶನ್ ಇದ್ದೇ ಜನಗಳನ್ನ ಕಾಪಾಡಿದ್ರು ಯುದ್ಧದಿಂದ ಹೇಗೋ ಅದೇ ತರ ದೇವರೇ ಮಾಡ್ತಾರೆ ಇಲ್ಲಿ ಇಲ್ಲಿ ಹೋರಾಡ್ತಂತೆ. ನೆಕ್ಸ್ಟ್ ಆಮೇಲೆ ಹ್ಮ್
ನೋಡ್ರಿ, ಯಾರನ್ನ ಸೇವಿಸ್ತದ ಅವಾಗ? ಯಾರನ್ನ ಸೇವಿಸ್ತಾರಂತೆ? ದಾವಿದನು. ದಾವಿದ್ ಎಲ್ಲವ್ರೆ? ದಾವಿದ್ ಎಲ್ಲವ್ರು ಇವಾಗ? ದಾವಿದಿನ ಪರಲೋಕಕ್ಕೆ ಏರಿ ಹೋಗಿಲ್ಲ ಅಂತ ವಚನ ಏನಾಗ? ದಾವಿದ್ ಎಲ್ಲವ್ರೆ? ಸಮಾಧಿಯಲ್ಲಿ ಇದ್ದೇ ಮಾಡ್ತಾರೆ. ದಾವಿದ್ನ ಇವ್ರು ಸೇವಿಸ್ಬೇಕಂದ್ರೆ ದಾವಿದ್ ಏನಾಗಬೇಕು? ಇವಾಗ ಪುನರ್ತನಾಗಿ ಬರಬೇಕು ಅಂದ್ರೆ ಈ ಒಂದು ಭಯಂಕರವಾದ ಯುದ್ಧ ಸನ್ನಿವೇಶದಲ್ಲಿ ದೇವರ ಗೊತ್ತ ಮಾಡ್ತಾರೆ. ಮಿತ್ರಗಳು ಏನ್ ಮಾಡ್ತಾರೆ ಇವಾಗ ಅಲ್ಲಿ ಅಲ್ಲಿ ಎಬ್ಬಿಸ್ತಾರೆ. ಆ ಸೇವಕ ನೋಡ್ಬಿಟ್ಟು ಏನ್ ಮಾಡ್ತಾರೆ? ಗಾಬರಿ ಬಿಟ್ಬಿಟ್ಟ. ದೇವ್ರು ಯಾರು ನೆಟ್ಟಿದ್ರು ಅಲ್ಲಿ? ಎಲೀಷನ್ನ. ಯಾವ ತರ ಎಲೀಷನ್ನ ಇಸ್ರೇಲ್ಗಳ ರಕ್ಷಣೆ ಇಟ್ಟಿದ್ರು ಕರೆಕ್ಟ್ ಆಗಿ ದೇವ್ರ ಏನ್ ಮಾಡ್ತಾರೆ ಅಲ್ಲಿಗೆ ಯಾರನ್ನ ಎಬ್ಬಿಸ್ತಾರೆ? ಪಿತೃಗಳನ್ನ ಏನ್ ಮಾಡ್ತಾರೆ ಅಲ್ಲಿ ಎಬ್ಬಿಸ್ತಾರೆ? ಅದ್ರ ಜಕೇರಿಯ 12ನೇ ಅಧ್ಯಾಯ 5ನೇ ವಚನದಿಂದ ಹೇಳ್ತೀನಿ, ಹೇಳ್ತಾ ಓದಿತೀನಿ. ಏನ್ರಿ ಯಹೂದರ ಕುಲಾಧಿಪತಿಗಳು? ಯಾರದು ಯಹೂದರ ಕುಲಪತಿಗಳು ಅಂತಂದ್ರೆ ಯಹೂದ್ಯಕ್ಕೆ ಏನ್ರಿ ಒಂದು ಏನ್ರಿ ಒಂದು ಲೀಡರ್ಸ್ ಗಳಾಗಿ ಅವಾಗ ಎತ್ ಬರೋದು ಯಾರಂದ್ರೆ ಹಳೆ ಕಾಲದ ಪಿತೃಗಳು, ಕುಲಾಧಿಪತಿಗಳು. ಮನಸ್ಸಿನೊಳಗೆ ನೋಡಿ ಅವ್ರ ಮನಸ್ಸಲ್ಲಿ ಏನ್ ಹೇಳ್ಕೊಂತಾರಂತೆ, ದೇವರಲ್ಲಿ ಬಲಗೊಂಡು. ಏನೋ ಯೆರೂಸಲೇಮಿನ ನಿವಾಸಿಗಳು ದೇವರಲ್ಲಿ ಬಲಗೊಂಡು ಅಂತ ಹೇಳ್ಬೇಕ್ರೆ ಮೀನಿಂಗ್, ಯೆರೂಸಲೇಮಿನ ನಿವಾಸಿಗಳಿಗೆ ಯಾರ ಮೇಲೆ ನಂಬಿಕೆ ಇರ್ಬೇಕಂಗಾರೆ? ದೇವರ ಮೇಲೆ ನಂಬಿಕೆ ಇರ್ಬೇಕಂದ್ರೆ ಯೆರೂಸಲೇಮಿನ ನಿವಾಸಿಗಳು ಯಾರು ಅಂತಂದ್ರೆ ಅಹಂಕಾರ ಇಲ್ದಿರೋರು, ದೇವರ ಮೇಲೆ ವಿಶ್ವಾಸ ಇರೋಂತ ಅರ್ಧ ನಿವಾಸಿ ಜನಗಳ ಮಾತ್ರ ಬಗ್ಗೆ ಮಾತಾಡ್ತಾರೆ. ಆ ಜನಗಳ ನಿಮಿತ್ತವಾಗಿ ದೇವರ ಮಾಡ್ತಾರೆ ಇಸ್ರೇಲ್ಗೆ ಒಂದು ಯುದ್ಧದಲ್ಲಿ ಜಯ ಕೊಡ್ತಾರೆ. ಯಾರ ಮುಖಾಂತರ? ಯಹೂದ ಕುಲಾಧಿಪತಿಗಳು ಅವ್ರ ಮುಖಾಂತರ. ಅಂದ್ರ ಯಾವ ರೀತಿ ಕೊಡ್ತಾರೆ ಅಂತಂದ್ರೆ ದೇವ್ರ ಏನ್ ಮಾಡಿದ್ರು ಯುದ್ಧದ ಸನ್ನಿವೇಶದಲ್ಲಿ ಎಲ್ಲಾ ವಿಚಾರಗಳನ್ನ ಯಾರು ತಿಳಿಸ್ತಾ ಇದ್ರು ಇವಾಗ ಎಲೀಷನ್ಗೆ? ಅಂದ್ರ ಈ ತರ ಯುದ್ಧಕ್ಕೆ ಬಂದ್ರೆ ಇಲ್ಲಿರ್ತಾರೆ, ಇಲ್ಲಿ ಕ್ಯಾಂಪ್ ಹತ್ತಾರೆ, ನೀವು ಇಲ್ಲಿ ಹೋಗ್ಬೇಡಿ, ಈ ತರ ಜಯ ಒಂದದೋ, ಈ ತರ ಗೆಲ್ಲದೋ ಅಂತ ಎಲ್ಲ ಫುಲ್ ಗೈಡೆನ್ಸ್ ಹೇಳ್ಕೊಡ್ತಾ ಇದ್ದೀವಿ ಇವಾಗ ದೇವ್ರು ಕೊಡ್ತಾರೆ. ಅದೇ ತರ ದೇವ್ರ ಅಂತ ಕರೆಕ್ಟ್ ನಡ್ಕೊಂಡಿರೋದ್ರಿಂದ ಇಸ್ರೇಲ್ ಏನ್ ಬಂತು ಅವಾಗ ಯುದ್ಧದಲ್ಲಿ ಜಯ ಬಂತು. ಅಂದ್ರ ಇವಾಗ ಇದೇ ತರ ಯೋಚನೆ ಮಾಡಿದ್ದೀನಿ, ಪಿತೃಗಳು ಅದರ ಪುನರ್ತನ ಬರ್ತಾರೆ. ಯಾವ ತರ ಪುನರ್ತನ ಬರ್ತಾರೆ ಅವರು? ಎಂತ ಪುನರ್ತನ? ಬೆಟರ್ ರೆಸರೆಕ್ಷನ್, ಶ್ರೇಷ್ಠ ಪುನರ್ತನ. ಅಂದ್ರೆ ಏನರ್ಥ ಅಂದ್ರೆ ಯಾವ ತರ ಸತ್ರು ಅದೇ ತರ ಏನ್ ಮಾಡ್ತಾರೆ ಬರ್ತಾರೆ ಅವರು? ಉದಾಹರಣೆ ನೋಡ್ಬೇಕ್ರೆ ಮೋಸೆ, ಮೋಸೆ ಸಾಯ್ಬೇಕ್ರೆ ಎಷ್ಟು ವಯಸ್ಸು? 120 ವಯಸ್ಸು. ದಾವಿದು 70 ಇಲ್ಲ 80, ಅವ್ರ ಬಗ್ಗೆ ವಯಸ್ಸು ನಮ್ಗೆ ಕೊಟ್ಟಿಲ್ಲ. ಅದರ ಅದ್ರ 70 ಇಲ್ಲ 80 ಅಂದ್ಬಿಟ್ರು. ಅದರ ನೆಕ್ಸ್ಟ್ ಅಬ್ರಾಹಂ, ಅದರ ಇವರೆಲ್ಲ ಸಾಯ್ಬೇಕಾದ್ರೆ ಯಾವ ವಯಸ್ಸಿಗೆ ಸತ್ತಿದ್ದು? ಎಲ್ಲ ಮುದಿ ವಯಸ್ಸಲ್ಲಿ. ಪುನರ್ತನ ಬರ್ಬೇಕಾದ್ರೆ ಯಾವ ತರ ಎದ್ ಬರ್ತಾರೆ? ಅದೇ ತರ ಮುದಿ ವಯಸ್ಸಲ್ಲಿ ಎದ್ ಬರ್ತಾರ ಅಂದ್ರೆ ಇಲ್ಲ, ಪರ್ಫೆಕ್ಟ್ ಆಗಿ. ಅದರ ಮೋಸೆ ಸಾಯ್ಬೇಕಾದ್ರೆ 120 ವಯಸ್ಸು, ಪುನರ್ತನ ಬರ್ಬೇಕಾದ್ರೆ 30 ವಯಸ್ಸು. 30 ವಯಸ್ಸಲ್ಲಿ ಮೋಸೆಗೆ ಏನೆಲ್ಲ ಟ್ಯಾಂಟ್ ಇರ್ಬೇಕು ಯೋಚನೆ ಮಾಡಿ. ಅದರ ಬೈಬಲ್ ಏನ್ ಹೇಳ್ತಾರೆ ಅಂದ್ರೆ ಐಗುಪ್ತ ಸಕಲ ವಿದ್ಯೆಯಲ್ಲಿ ಹಿಂಗಿದ್ದಂತೆ ಅವರು. ಅದರ ಎಲ್ಲ ಇದ್ರಲ್ಲಿ ಪಂಡಿತರು, ಅದರ ನಿಪುಣ, ಎಕ್ಸ್ಪರ್ಟ್. ಅದರ ಆತರನೇ ಯಾರು ಇಲ್ಲ ಅಂತಂದ್ರ ಇದೇ ತರ ಮೋಸಸ್ 30 ವಯಸ್ಸಲ್ಲಿ ಎದ್ ಬಂದ ಅಂದ್ರೆ ದೇವರ ಪವಿತ್ರಾತ್ಮದಿಂದ ಫುಲ್ ತುಂಬಿದವರು ಆಗಿದ್ದಂದ್ರೆ ಹೆಂಗಿರ್ತಾರೆ? ದಾವಿದು ಅದರ ಯವನಸ್ಥನ ವಯಸ್ಸಲ್ಲೇ ಯಾರು ಒಳಗೆ ಹೊಡೆದು ಸಾಕೋದು ಇವರು ಗೋಲಿ ಅಂತ. ಇನ್ನು 30 ವಯಸ್ಸಲ್ಲಿ ಹೆಜ್ಜೆನ ಹೊಡೆದಾಕ ನಮ್ಗೆ ಚೆನ್ನಾಗಿ ಗೊತ್ತು ಅಲ್ಲರ. ನೆಕ್ಸ್ಟ್ ಅಬ್ರಹಾಮ್, ಅದರ ಅಬ್ರಹಾಮ್ 75 ವಯಸ್ಸಲ್ಲೇ ಏನ್ ಮಾಡೋರು ಹೆಜ್ಜೆನ ಸೋಲ್ತಾರೆ? 5 ರಾಜರುಗಳನ್ನೇ ಮಾಡೋರೆ ಸೋಲ್ಸೋರೆ. ನಾವು 70 ವಯಸ್ಸಲ್ಲೇ ನಾವೆಲ್ಲ ಇರ್ತೀನಿ, ಸಮಾಧಿಯಲ್ಲಿ ಇರ್ತೀನಿ ಅಲ್ಲರ. ನೋಡ್ಬೇಕ್ರೆ ಯೋಚನೆ ಮಾಡಿರ್ತೀನಿ ಈ ತರ ಪಿತೃಗಳು ಏನ್ರಿ ಆ ಪರ್ಫೆಕ್ಟ್ ಬಾಡಿಯಲ್ಲಿ ಎದ್ ಬಂದ್ರೆ ಹೆಂಗಿರ್ತಾರೆ? ಅದರ ನಮ್ಗೆ ಬೈಬಲ್ ಅಲ್ಲಿ ಪರ್ಫೆಕ್ಟ್ ಮ್ಯಾನ್ ಎಕ್ಸಾಂಪಲ್ ಯಾರು? ಆಡಮ್. ನೆಕ್ಸ್ಟ್ ಎಲ್ಲದಕ್ಕಿಂತ ಗ್ರ್ಯಾಂಡ್ ಎಕ್ಸಾಂಪಲ್ ಯಾರು ಅಂದ್ರೆ ಜೀಸಸ್ ಕಿನಂತ ಎಲ್ಲಾ ಗುಣಲಕ್ಷಣಗಳು ಯಾರಲ್ಲಿ ಇರ್ಬೇಕು? ಇವಾಗ ಪುನರ್ತನ ಬರುವಂತ ಪಿತೃಗಳು ಏನಾಗಿರ್ಬೇಕು? ಕಂಡು ಬರಬೇಕು. ಸರಿ, ಯೇಸು ಕ್ರಿಸ್ತನಲ್ಲಿ ಏನಿತ್ತು ಗುಣಲಕ್ಷಣಗಳು? ಏನು ಅವ್ರಿಗೆ ಇದು ಇತ್ತು ಅಂದ್ರೆ ಎಲೀಷನ್ಗೆ ಎಲ್ಲಾ ಏನಾಗೋದು ಇನ್ಫಾರ್ಮೇಶನ್ ಫಸ್ಟೇ ಗೊತ್ತಾಗೋದು ನೋಡಿ, ಎಲ್ಲಾ ತಿಳುವಳಿಕೆ ಏನಾಗೋದು ಫಸ್ಟೇ ಗೊತ್ತಾಗೋದು. ಇದೇ ತರ ಯೇಸು ಕ್ರಿಸ್ತನ್ ಗೊತ್ತಾಗ್ತಾ ಇತ್ತ ಅಡ್ವಾನ್ಸ್ ಆಗಿ? ನತಾನಿಯಲ್ ಎಲ್ಲಿ ನೋಡಿದ್ರು ಯೇಸು ಕ್ರಿಸ್ತ? ಯಾವಾಗ ನೋಡಿದ್ರು? ಇವ್ರು ನೋಡ್ಕೊಂಡ್ರ ನೋಡ್ರ ಯೇಸು ಕ್ರಿಸ್ತ ಹೋಗ್ಲೇ ಇಲ್ಲ, ಕೂತ್ಕೊಂಡು ಹೇಳ್ತಾರೆ ನೀನ್ ಎಲ್ಲಿದ್ದೆ, ನೀ ಅಲ್ಲಿ ಇರ್ಬೇಕಾದ್ರೆ ನೋಡ್ಬಿಟ್ಟೆ ನಾನು ಅಂತ ಹೇಳ್ತಾರೆ. ಅಂದ್ರೆ ಯೇಸು ಕ್ರಿಸ್ತಗೆ ದೂರದೃಷ್ಟಿ ಇತ್ತು. ಅದರ ಅದೇ ಪರ್ಫೆಕ್ಟ್ ಮ್ಯಾನ್ಗೆ ಫಿಲ್ಡ್ ವಿತ್ ಹೋಲಿಸ್ಬಿಟ್ಟಿರೋ ಒಂದು ಕೆಪಾಸಿಟಿ, ಅದರ ದೇವ್ರ ಕೊಟ್ಟಂತ ಒಂದು ಕೃಪೆ. ಅದರ ಅವ್ರು ಟ್ಯಾಕ್ಸ್ ಕೊಡ್ಬೇಕಾದ್ರೆ ಯಾವ್ದಾರು ಕೊಡ್ತಾರೆ ಟ್ಯಾಕ್ಸ್? ದುಡ್ಡು ಎಲ್ಲಿಟ್ಟಿದ್ರು ಯೇಸು ಕ್ರಿಸ್ತು? ನೋಡ್ರಿ ಬ್ಯಾಂಕ್ ಅಲ್ಲಿ ಇದ್ದಾರೆ. ಅದರ ಕರೆಕ್ಟಾಗಿ ಎಷ್ಟು ಬೇಕೋ ಅಷ್ಟು ಇಟ್ಕೊಂಬ ಅಂತ ಹೇಳ್ತಾರೆ ನೋಡ್ತೀನಿ. ಒಂದು ಮೀನ್ ಫೈನಲ್ ಏನಿತ್ತು?
ಯಾವ ಮೀನ್ ಬಾಯಿನಲ್ಲೇ ನಾನೇ ಇದೆ ಅಂತ ಯೇಸು ಕ್ರಿಸ್ತನ ಕಂಡಿಡಿದ್ರೆ ಅಂತಂದ್ರೆ ಯಾವ ಮನುಷ್ಯನ ಹೃದಯದ ಆಲೋಚನೆಯಲ್ಲಿ ಏನೇನು ಮನುಷ್ಯ ತಿಂಕ್ ಮಾಡ್ತಾರೆ ಯೇಸು ಕ್ರಿಸ್ತನ ಗೊತ್ತಿಲ್ವಾ? ಇದೇ ತರ ಪಿತೃಗಳ ಪುನರ್ತನ ಕೊಡ್ಬೇಕಾದ್ರೆ ಒಬ್ಬೊಬ್ಬ ಮನುಷ್ಯನ ಆಲೋಚನೆಗಳು ಏನೆಲ್ಲ ತಿಂಕ್ ಮಾಡ್ತಾ ಉಂಟು, ಇವೆಲ್ಲ ಪವರ್ ಯಾರಿಗಿರ್ತದೆ? ಪಿತೃಗಳಿಗಿರ್ತಾರೆ. ಅದರ ನೋಡ್ಬೇಕಾದ್ರೆ ಯೇಸು ಕ್ರಿಸ್ತನ ಏನ್ ಪವರ್ ಇತ್ತು ಅಂದ್ರೆ ಅಲ್ಲೋ ಅಲ್ಲೋ ಕಲ್ಲರೋ ಅಂತ ಸಮುದ್ರ ಇಟ್ಕೊಂಡ್ರು, ಅವರು ಸುಮ್ಮನೆ ಶಾಂತವಾಗಿರೋ ಅಂತ ಬಿಟ್ಟು ತಣ್ಣಕಾಗ್ಬಿಡ್ತು. ಪುನರ್ತನ ಕೊಡ್ಬೇಕಂತ ಎಲ್ಲ ಪಿತೃಗಳಿಗಿಂತ ಪವರ್ ಇತ್ತು ಅಂದ್ರೆ ಯುದ್ಧದಲ್ಲಿ ಡೆಫಿನೆಟ್ ಆಗಿ ಯಾರಿಗೆ ಜಯ? ಇಸ್ರೇಲ್ಗೆ ಜಯ ಕೊಟ್ಟೇ ಕೊಡ್ತಾರ ಅಂತ ಡೌಟ್ ಪಡಂಗೆ ಇಲ್ಲ. ಯೋಚನೆ ಮಾಡ್ರಿ ಅಂತೇಳಿದ್ರ ಇಸ್ರೇಲ್ ಜನರು ಇವರೆಲ್ಲ ಲೀಡರ್ ಆಗಿ ಎತ್ಕೊಂಡ್ಬಿಟ್ಟಾರೆ ಪಿತೃಗಳು, ಯಾವ ಯಾವ ರೀತಿ ಯುದ್ಧದಲ್ಲಿ ಗೈಡ್ ಮಾಡ್ಬೋದು, ಯಾವ ಯಾವ ರೀತಿ ಫೈಟ್ ಮಾಡ್ಬೇಕು, ಇಲ್ಲ ಆಗ್ಬೇಕು, ಇಲ್ಲ ಆಗ್ಬೇಕು, ಈ ತರ ಫೈಟ್ ಮಾಡಿದ್ರೆ ಕ್ಲೀನ್ ಆಗಿ ಗೈಡ್ ಕೊಟ್ರೆ ಅವಾಗ ಇಸ್ರೇಲ್ ಜನರು ಯುದ್ಧದಲ್ಲಿ ಗೆಲ್ತಾರ ಇಲ್ಲ? ಗೆದ್ದೇ ಗೆಲ್ತಾರ ನೋಡಿದ್ರೆ ಜೆಕೇರಿಯ 12ನೇ ಅಧ್ಯಾಯ 6ನೇ ವಚನ ಅದೇ ಹೇಳೋದು. ಜೆಕೇರಿಯ 12:6 ನೋಡ್ರಿ, ಯಹೂದ್ಯರ ಕುಲಪತಿಗಳನ್ನು ದ ಗವರ್ನರ್ಸ್ ಆಫ್ ಜೂಡನ ಯಾವ ತರ ಮಾಡ್ತಾರಂತೆ ಸೌದೆ ನಡುವೆ. ನೋಡ್ರ ಸೌದೆ ಮಧ್ಯದಲ್ಲಿರುವಂತ ಅಗಸ್ತಿಕೆಯನ್ನಾಗಿಯೋ ಸಿವುಡಗಳ ನಡುವೆ ಪಂಜನಾಗಿಯೋ. ಅದರ ವ್ಯವಸ್ಥೆ ಮಾಡಿ ಸೌದೆ ಮತ್ತೆ ಸಿವುಡಿ ನೋಡಿದ್ವಿ, ಅದರ ಸ್ಟ್ರಾ ಅದರ ಒಣಗಿರಂತ ಹುಲ್ಲು, ಇದ್ರ ನಡುವೆ ಪಂಜು ಅಂದ್ರೆ ಬೆಂಕಿ ಇಟ್ಟರೆ ಏನಾಯ್ತದೆ ಏನಾಯ್ತದೆ ಸುಟ್ಟೋಗ್ಬಿಡ್ತಾರೆ. ಎಷ್ಟು ಬೇಗ ಸುಡ್ತದೆ, ನಿಧಾನ ಸುಡ್ತದ, ಎಷ್ಟು ಬೇಗ ಎಲ್ಲರ ಪಟ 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 ಬಿಡ್ತಾರೆ ಸುಟ್ಟೋಗ್ಬಿಡ್ತದೆ. ಇದೇ ತರ ಪಿತೃಗಳು ಎದ್ದು ಬಂದು ಆ ಫುಲ್ ಕಂಟ್ರೋಲ್ ತಗೊಂಡವಾಗ ಇಸ್ರೇಲ್ನ ಇಸ್ರೇಲ್ ಹೇಳಿ ಇವಾಗ ಅವ್ರಿಗೆ ಯುದ್ಧದಲ್ಲಿ ಜಯ. ಅದಕ್ಕೆ ಏನ್ ಹೇಳ್ತಾ ಬೈಬಲ್ ಲ್ಯಾಂಗ್ವೇಜ್ ಏನ್ ಹೇಳ್ತಾ ನೋಡಿದ್ರಿ, ಏನ್ರಿ ಏನ್ ಲ್ಯಾಂಗ್ವೇಜ್ ನೋಡ್ರಿ, ಎಡಬಲ್ದಲ್ಲಿರಂತೆ ಎಲ್ಲಾ ಜನ ಗೊತ್ತ ಏನ್ ಮಾಡ್ಬಿಡ್ತಂತೆ ನುಂಗ್ ಬಿಡ್ತಾರೆ. ಅದಕ್ಕೆ ಇನ್ನೊಂದು ಹೇಳ್ತಾರೆ ಜಹೋವಾ ಶಲ್ ರೋರ್ ಫ್ರಮ್ ಜಯಾನ್ ಅಂತ ಹೇಳ್ತಾರ, ಅದರ ಸಿಂಹತರ ಗರ್ಜನೆ ಮಾಡಿ ಆಕಾಪದ್ದಂತೆ ಎಲ್ಲಾ ರಾಜ್ಯದಲ್ಲಿ ಏನ್ ಮಾಡ್ತಂತೆ ದೇವ್ರ ಇವಾಗ ಪಿತೃಗಳ ಮುಖಾಂತರ ನುಂಗಾಕ್ ಕೊಡ್ತಾರೆ, ಸರ್ವನಾಶ ಮಾಡಕ್ ಕೊಡ್ತಾರೆ. ಈ ರೀತಿ ಇಸ್ರೇಲ್ಗೆ ವಿರುದ್ಧವಾಗಿ ಬರುವಂತ ಎಲ್ಲಾ ಜನಗಳ ನೆಮ್ಮದಲ್ಲಿ ಧ್ವಂಸಕ್ಕೆ ದೇವರು ಕೈ ಹಾಕ್ತಾರೆ. ಇಸ್ರೇಲ್ ಏನಂದ್ರೆ ಬಾಳವಾಗಿರೋ ಬಂಡೆ ಮಾಡ್ಬಿಟ್ಟಾರೆ, ಎತ್ತಾಕೋಗಲ್ಲ ಬಿಡೋಕ್ಕೋಗಲ್ಲ, ಅದನ್ನ ಎತ್ತಾಕಕ್ ಬರುವಂತ ಎಲ್ಲಾ ಜನಗದ ಏನ್ ಮಾಡ್ತಾರೆ ದೇವರು ಇದರ ಕಡುಗಾಯ ಮಾಡಿ ಏನ್ ಮಾಡ್ತಂತೆ ಅವರ ಧ್ವಂಸಕ್ಕೆ ಏನ್ ಮಾಡ್ತಾರೆ ದೇವರು ಇದರ ಕೈ ಹಾಕ್ತಾರೆ. ನೋಡಿದ್ರಿ 8ನೇ ವಚನ ಜೆಕೇರಿಯ 12:8 ಆ ದಿನದಲ್ಲಿ ಯಹೋವನು ನೋಡ್ರ ಸುತ್ತಲೂ ನಡೆ ಅವಾಗ ನೋಡಿದ್ರು ಜೆಕೇರಿಯ 12:7 ಸುತ್ತಲೂ ಇರೋ ಜನಾಂಗದವರು ಇವ್ರೇನಾಗೋದು ಯೆರೂಸಲೇಮ್ಗೆ ವಿರುದ್ಧವಾಗಿ ಫಸ್ಟ್ ಬರೋದು ಅಂದ್ರೆ ಅದೇ ನೋಡ್ಬೇಕ್ರೆ ಸುತ್ತಲೂ ಎಲ್ಲಾ ಜನಾಂಗದವರ ವಿರುದ್ಧವಾಗಿ ಇಸ್ರೇಲ್ನ ಕಾಪಾಡ್ತಾರೆ, ಸುತ್ತ ಕಾಪಾಡ್ತಾರಂತೆ. ಹಿಂಗೆ ಏನ್ರಿ ಅವರೊಳಗೆ ಈಗಿನಂತ ಕುಂಟನು ಆ ದಿನದಲ್ಲಿ ಯಾತ್ರ ಇರ್ತಾರಂತೆ ದಾವಿದ ಯೋಚನೆ ಮಾಡಿ ಕುಂಟ ಯಾತ್ರ ಇರ್ತಾರೆ ಅದು ಏನರ್ಥ ಕುಂಟ ದಾವಿದ ಆಗುತ್ತಲ್ಲ ಅದೇನರ್ಥ ಒಂದ್ ಕಂಪಾರಿಸನ್ ಅದರ ಕುಂಟ ಕುಂಟನೇ ಯಾವ ತರ ಫೈಟ್ ಮಾಡ್ತಾನೆ ಅಂದ್ರೆ ಯಾತ್ರ ಫೈಟ್ ಮಾಡ್ತಾನೆ ದಾವಿದ ಅಂತ ದಾವಿದ್ ಹೆಂಗ್ ಫೈಟ್ ಮಾಡಿದ್ರು ದಾವಿದ್ ಎಜ್ಜನ ಸಾಯಿಸೋದು ನೋಡಿ ಸಣ್ಣ ಕ್ಲಾಸ್ ಮಕ್ಕಳು ಕೇಳ್ಬೇಕು ಪಟ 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 ಉತ್ತರ ಕೊಡ್ತಾನೆ ಹೇಳ್ರಿ ದಾವಿದ್ ಎಜ್ಜನ ಸಾಯಿಸಿದ್ದು ಸಾವಿರನ ಸೌಲು ಸಾವಿರ ದಾವಿದು ವ್ಯವಸ್ಥೆ ಮಾಡಿ ದಾವಿದ್ 10,000 ಜನ ಸಾಯಿಸ್ತಾರೆ ಏನ್ ಮೀನಿಂಗ್ ಗೊತ್ತೋ ಕುಂಟ ಎಜ್ಜನ ಸಾಯಿಸ್ತಾರೆ ಇಸ್ರೇಲ್ ಅಲ್ಲಿ 10,000 ಜನ ಸಾಯಿಸ್ತಾರಂತೆ ವ್ಯವಸ್ಥೆ ಮಾಡಿ ಕುಂಟಾನೇ 10,000 ಜನ ಸಾಯಿಸಿದ್ರೆ ನೆಟ್ಟಿಗಿರೋರು ಎಜ್ಜನ ಸಾಯಿಸ್ಬೋದು ನೋಡಿ ನೆಕ್ಸ್ಟ್ ಹೇಳ್ತಾರೆ ವಚನ ಓದಿ ನೋಡ್ರಿ ದಾವಿದನ ವಂಶದವರು ಕುಂಟ ದಾವಿದ್ ಅಂತ ಹೇಳ್ತಾರೆ ಅದೇ ದಾವಿದಿನ ವಂಶದವರು ಹೆಂಗಿರ್ತಾರೆ ದೇವರಂತೆಯೇ ಯಹೋವನ ದೂತಂತ್ರ ಇರ್ತಂತೆ ವ್ಯವಸ್ಥೆ ಮಾಡ್ರಿ ಒಬ್ಬ ದೂತನ್ ಏನ್ ಕೆಪಾಸಿಟಿ ಒಂದೇ ಒಂದು ರಾತ್ರಿ ಎಜ್ಜನ ಸಾಯಿಸಿದ್ದಾರೆ 180,000 ಜನ ಅದ ವ್ಯವಸ್ಥೆ ಮಾಡಿರ್ತೀರಿ ಇಸ್ರೇಲ್ ವಿರುದ್ಧ ಬಂದಿದ್ದ ಸಕಲ ಜನಾಂಗದವ್ರನ್ನ ಇಸ್ರೇಲ್ ಜನಗಳಿಗೆ ಯಾರು ಗೈಡೆನ್ಸ್ ಕೊಡ್ತಾರೆ ಎಲೀಶಾ ತರ ಇರೋಂತ ಎಲ್ಲಾ ಪಿತೃಗಳ ಗೈಡೆನ್ಸ್ ಇಂದ ಏನ್ ಮಾಡ್ತಾರೆ ದೇವರು ಇಸ್ರೇಲ್ ಜನಗಳಿಗಿರಂತ ಎಲ್ಲಾ ಶತ್ರುಗಳು ಏನ್ ಮಾಡಕ್ ಕೊಡ್ತಾರೆ ನುಂಗಾಕ್ ಕೊಡ್ತಾರೆ ಅದ್ರ ಅದೇ ನೋಡ್ತೀನಿ 9ನೇ ವಚನ ನೆಕ್ಸ್ಟ್ ಈ ರೀತಿ ದೇವ್ರೇನ್ ಮಾಡ್ತಾರೆ ಯೆರೂಸಲೇಮ್ ವಿರುದ್ಧವಾಗಿ ಬರುವಂತ ಒಂದು ಜನಾಂಗದವ್ರನ್ನು ದೇವ್ರ ಜೀವಂತವಾಗಿ ಉಳಿಸಲ್ಲ ಅದರ ಅದ್ರ ಮಾತ್ರ ಡೆಫಿನೆಟ್ ಆಗಿ ಇನ್ ಫ್ಯೂಚರ್ ಅಲ್ಲಿ ಇದು ನೆರವೇರ ನೆರವೇರ ಪ್ರಾಫಸಿ ಅದರ ಎಲ್ಲಾರು ಧ್ವಂಸಕ್ಕೆ ಮಾಡ್ತಾರೆ ದೇವ್ರ ಇವಾಗ
ಕೈ ಹಾಕೇ ಹಾಕ್ತಾರೆ ಅಂದ್ರೆ. ಅದಕ್ಕೆ ನೋಡ್ಬೇಕ್ರೆ ಎಲಿಷನ್ ಕಾಲದಲ್ಲಿ ಇದನ್ನ ಕಾಪಾಡಕ್ಕೆ ಯಾರು ಬಂದಿದ್ದವ್ರು? ಕಾಪಾಡಕ್ಕೆ ಯಾರು ಬಂದಿದ್ದವ್ ಎಲಿಷನ್ನ? ಏನ್ರಿ ಏಂಜಲ್ಸ್ ಅಂದ್ರೆ ರಥರಥರಾಶ್ವರಗಳು ಅಂದ್ರ. ಅದಕ್ಕೆ ಎಲಿಷನ್ ಸೇವಕ ಗಾಬರಿ ಪಡ್ಕೊಂಡ್ಬಿಡ್ತಾರೆ, ಅಯ್ಯೋ ಸ್ವಾಮಿಯೇ ಆಯ್ತಲ್ಲ ನಮ್ ಗತಿ ಇಷ್ಟನಾ ಅಂತ ಹೇಳ್ಬೇಕು. ಎಲಿಷ ಏನ್ ಮಾಡ್ತಾರೆ, ಕಣ್ಗಳು ತೆರೀತಾರೆ. ಅದು ಏನ್ ಮೀನಿಂಗ್? ಎಲಿಷ ಆಲ್ರೆಡಿ ಅದ್ ನೋಡ್ತಾ ಇದ್ರು, ಅವ್ರು ಗೊತ್ತಿತ್ತು ದೇವ್ರಿದ್ದಾರೆ ಅಂತ. ಆದ್ರೆ ಇದು ಯಾರು ನೋಡಕ್ಕಾಗ್ತಾ ಇರಲ್ಲ, ಇನ್ನ ಸೇವಕ ನೋಡಕ್ಕಾಗ್ತಾ ಇರಲ್ಲ ಇದು ಯಾರು ಅಂದ್ರ. ಈ ಕಣ್ಣು ಕಾಣಿಸಿರಂತ ಅದ್ಭುತವಂತ ಶಕ್ತಿ ಯಾರು ಅಂದ್ರೆ, ಸಭೆ ಮತ್ತೆ ಕ್ರಿಸ್ತನ್ ಏನ್ ಮಾಡ್ತಾರೆ ಅಲ್ಲಿ ಅಲ್ಲಿ ರೆಪ್ರೆಸೆಂಟ್ ಮಾಡ್ತಾರೆ. ಹೆಂಗಿರ್ತಾರೆ? ರಥರಥರಾಶ್ವತ್ರ ನೋಡಿ, ಜೋಯೆಲ್ ಹೇಳ್ತಾರೆ ಬ್ಯೂಟಿಫುಲ್ ಆಗಿ. ಜೋಯೆಲ್ ಚಾಪ್ಟರ್ 2:2-5, ಜೋಯೆಲ್ 2:7-5 ಅದು ಕತ್ತಲೆಯ ಮೊಬ್ಬಲಿನ ದಿನ ನೋಡ್ರ, ಯಹೋವನ ದಿನವೂ ಬರ್ತಾ ಇದೆ ಅಂತ ಹೇಳ್ತಾರೆ. ಅದು ಹೆಂಗಿದೆ ಅಂದ್ರೆ ಕತ್ತಲೆಯ ದಿನ, ಕಾರ್ ಮುಗಿಲಿನ ದಿನ. ಯಾಕಂದ್ರೆ ಇಸ್ರೇಲ್ ವಿರುದ್ಧವಾಗಿ ಎಲ್ಲಾ ಶತ್ರುಗಳು ಹೆಂಗಂತೆ ಬಂದು ಮುಚ್ಕೊಳ್ಳೋದು, ಹೆಂಗಂತೆ ಮುದುಕಿ ಹಾಕೋದು, ಕಾರ್ ಮುಗಿಲೋಪಾದಿಯಲ್ಲಿ ಕ್ಲೌಡ್ಸ್ ಎಲ್ಲ ಬಂದ್ಬಿಡ್ತಾರೆ ಅದರ. ಅದೇ ಅವಾಗ ಹೆಂಗಿರ್ತಾರೆ ಇಸ್ರೇಲ್ ಭಯಂಕರ ಟ್ರಬಲ್ ಅಂತೆ. ಆಮೇಲೆ ನೆಕ್ಸ್ಟ್ ಏನ್ರೇ ಪ್ರಬಲವಾದಂತ ಒಂದು ದೊಡ್ಡ ದಂಡು. ಅದು ಏನ್ ಹೇಳ್ತಾರೆ, ಒಂದು ಗ್ರೂಪ್, ಒಂದು ಗ್ಯಾದರಿಂಗ್ ಬಗ್ಗೆ ಹೇಳ್ತಾರೆ. ದೊಡ್ಡ ಭಯಂಕರವಾದ ಗ್ರೂಪ್ ಇದೆ ಅಂತೆ. ಇಂಥದ್ದು ಯಾವತ್ತೂ ಏನಾಗಿಲ್ಲ ಅಂತೆ. ಅದೇನರ್ಥ, ಇಂಥ ಒಂದು ಗ್ರೂಪ್ ಇನ್ಯಾವತ್ತೂ ಇರಲಿಲ್ಲ, ಇನ್ಯಾವತ್ತಿಗೂ ಬರಲ್ಲ. ಆಮೇಲೆ ಲ್ಯಾಕ್ ಅಂಡ್ 44,000 ಲಿಟಲ್ ಫ್ಲಾಕ್ ಅಂದ್ಬಿಟ್ಟು ಇನ್ ಯಾವತ್ತೂ ದೇವರೇ ಮಾಡಲಿಲ್ಲ, ಇನ್ಯಾವತ್ತಿಗೂ ಬರಲಿಲ್ಲ. ಅದಕ್ಕೆ ಹೇಳ್ತಾರಲ್ಲ, ಪ್ರಥಮ ಪುನರ್ತನದಲ್ಲಿ ಭಾಗಿಯಾಗಿರೋರು ಧನ್ಯರು, ಪರಿಶುದ್ಧರಾಗಿದ್ದಾರೆ. ಅವ್ರ ಮೇಲೆ ಎರಡನೇ ಮಾಡಿದ ಅಧಿಕಾರ ಇದೇ ಮೊದಲನೇ ಪುನರ್ತನ. ಇದಾಗಿ ಯಾವುದೇ ಪುನರ್ತನ ಆಗಲಿ, ಯಾವ ಜಗತ್ತಲ್ಲಿ ಯಾವ ಸೃಷ್ಟಿಯಲ್ಲಿ ಆಗಲಿ, ದಟ್ ಈಸ್ ಆಲ್ ಸೆಕೆಂಡ್ರಿ. ಅಂದ್ರೆ ಏನೋ ಲ್ಯಾಕ್ ಅಂಡ್ 44,000 ಅಲ್ಟಿಮೇಟ್ ಫಸ್ಟ್ ಅಂಡ್ ಓನ್ಲಿ ಚಾನ್ಸ್. ಈ ತರ ಗ್ರೂಪ್ ಯಾವತ್ತೂ ಬರೋದಿಲ್ಲ, ಮುಂದಕ್ಕೂ ಆಗೋದಿಲ್ಲ. ನೆಕ್ಸ್ಟ್ ಆಮೇಲೆ ಹಿಂದೆ ಮುಂದೆ ಏನಿದೆ ಎಲಿಯ ಏನ್ ನೋಡೋದು, ಬರೀ ರಥಗಳು ಬಂದಿತ್ತ, ಅಗ್ನಿಮಯವಾದಂತ ರಥಗಳು. ಆಮೇಲೆ ನೆಕ್ಸ್ಟ್ ಆಮೇಲೆ ಎಲ್ಲಿದೆ ಅಂತ ಇದು ಇನ್ನೇನ್ ಸರಿ ಓದಿ, ಯಾವ ಯಾವ ಪರ್ವತದ ಮೇಲೆ ಹೋದ್ರ ಓದಿ, ಮುಂದೆ ಬನ್ನಿ ನೋಡೋಣ. ನೋಡ್ರ ಹೆಂಗಿರತ್ತೆ, ಕುದುರೆಗಳ ರೂಪದಲ್ಲಿ ಎಲಿಷಾ ಕಣ್ ತೆರಿಬೇಕಂತ ನೋಡಿದ್ದೇನಂತೆ. ಕುದುರೆಗಳು, ಕುದುರೆ ಮೇಲೆ ವೀರರುಗಳು ಅದರ ಇದಾರಂದ್ರೆ ಲಿಟಲ್ ಫ್ಲಾಕ್ ಅದರ ಸಭೆ. ಯೇಸು ಕ್ರಿಸ್ತನ ಜೊತೆಗೆ ಸಭೆಗೆ ಏನ್ ಮಾಡುತ್ತೆ, ಸಭೆ ಮುಖಾಂತರ ಏನ್ ಮಾಡುದು, ಇಸ್ರೇಲ್ಗೆ ರಕ್ಷಣೆ ಕೊಡೋದು ಅಂದ್ರೆ. ಆಮೇಲೆ ನೆಕ್ಸ್ಟ್ ಹೆಂಗಂತೆ, ಪರ್ವತಗಳಲ್ಲಿ ಅಂದ್ರೆ ಎಲಿಷಾ ಪ್ರಾರ್ಥನೆ ಮಾಡ್ಬೇಕು, ಕಣ್ ತೆರಬೇಕು ಎಲ್ಲಿದ್ದು ಅಲ್ಲ, ಎಲ್ಲ ಮೇಳ ಇದ್ದಿದ್ದು ಅಲ್ಲರ, ಎಲ್ಲ ಬೆಟ್ಟಗಳ ಮೇಲೆ, ರಾಜ್ಯದ ಮೇಲೆ ಇನ್ವಿಸಿಬಲ್ ಆಗಿ ಫುಲ್ ಸುಪ್ರೀಮೆಸಿ ತಗೊಂಡು ಫುಲ್ ಕಂಟ್ರೋಲ್ ತಗೊಂಡಿದ್ ಯಾರಂತಂದ್ರೆ ಆ ಕಾಲದಿಂದ ಪಿತೃಗಳು. ಇವ್ರ ಮುಖಾಂತರ ದೇವರೇ ಮಾಡುದು ರಕ್ಷಣೆ ಕೊಡೋದು ಅಂದ್ರೆ. ಅವಾಗ ಯೋಚನೆ ಮಾಡಿರ್ತೀನಿ ಏನ್ರಿ, ಅವಾಗ ಇಸ್ರೇಲ್ ವಿರುದ್ಧವಾಗಿ ಬಂದಂತ ಎಲ್ಲಾ ಜನಗಳು ಏನ್ ಮಾಡಿದ್ರೆ ಧ್ವಂಸಕ್ಕೆ ಕೈ ಹಾಕ್ತಾರೆ. ಅವಾಗ ಅವ್ರ ಕಣ್ಗಳು ಏನಾಯ್ತು ಅಲ್ಲಿ, ಎಲಿಷಿಂದ ಎಲಿಷನ್ ಸೇವಕನ ಕಣ್ಣೇನಾಯ್ತು ತೆರೀತು. ಅವಾಗೆ ಇಸ್ರೇಲ್ ಕಣ್ಣೇನಾಗೋದು ತೆರೆಯೋದು ಓದಿ ಜಕರಿಯ 12:10. ಅವಾಗ ಏನ್ರಿ ಇನ್ವಿಸಿಬಲ್ ಆಗಿರಂತ ಕ್ರೈಸ್ಟೇ ಇದೆಲ್ಲ ಮಾಡ್ತಾ ಇರೋದು, ಇವ್ರದೇ ನಾವು ತಿಳಿದೇ ಏನ್ ಮಾಡಕ್ಬಿಟ್ರೆ ಸಾಯ್ಸಾಕ್ಬಿಟ್ರಿ ಅಂತ ಏನ್ ಮಾಡಕ್ಕಂತ. ಅವಾಗ ಒಬ್ಬನೇ ಮಗನ ಕಳ್ಕೊಂಡಂತೆ ಇದಂತ ವಿಯೋಗ ದುಃಖದಲ್ಲಿ ಏನ್ ಮಾಡ್ತಾರೆ ಅವ್ರಿಗೆ, ಅವ್ರ ಹೊಸ ಅವರು ಗೋಳಾಡ್ತಾರಂತೆ. ಅಂದ್ರೆ ಅದಕ್ಕೆ ನೋಡಿದ್ದೀನಿ ಇಮ್ನೇಟ್ ಆಗಿ ಏನ್ರಿ ಈ ತರ ಎಲ್ಲಾ ಕಣ್ಗಳು ಏನಾಗ್ಬಿಡ್ತಾವ್, ಕೂಡಾಕ್ಬಿಟ್ರು ಎಲ್ಲ ಎಲ್ಲಿ ಬಂದ್ಬಿಟ್ರು ಸೀದಾ ಇಸ್ರೇಲ್ ಒಳಗೆ ಬಂದ್ಬಿಟ್ರು. ರಾಜ ಏನ್ ಹೇಳ್ತಾನೆ ಫಸ್ಟ್ ಇವ್ರು ಏನ್ ಮಾಡೋಣ ಸಾಯ್ಸಾಕಣ ಅಂತ. ಅವಾಗ ಎಲಿಷಾ ಏನ್ ಹೇಳ್ತಾರೆ, ಇದೇ ಚಾನ್ಸು ಸಾಯ್ಸಾಕ್ಬಿಡಿ ಅಂತಾರ. ಏನ್ ಹೇಳ್ತಾರೆ ಎಲಿಷಾ, ಫಸ್ಟ್ ಏನ್ ಕೊಡಿ ಅವ್ರಿಗೆ, ಅನ್ನ ಪಾನಗಳನ್ನ ಕೊಡಿ, ಚೆನ್ನಾಗಿ ತಿನ್ಲಿ. ಅದರ ತಿಂದ ಮೇಲೆ ಏನ್ ಮಾಡ್ರಿ, ನೀವು ತಿಂದ್ಮೇಲೆ ಬಿಟ್ಬಿಟ್ರಿ ಅಲ್ವರ ನೋಡಿದ್ರಿ ಅಲ್ವರ. ಅದೇ ನೋಡ್ಬೇಕ್ರೆ ಏನ್ರಿ ಅವ್ರ ಶತ್ರುಗಳು ಏನ್ ಮಾಡಿಲ್ಲ ಅವರು, ಅದರ ದಟ್ ಈಸ್ ದ ಸ್ಪಿರಿಟ್ ಆಫ್ ದ ಕಿಂಗ್ಡಮ್.
ದೇವರ ರಾಜ್ಯದಲ್ಲಿ ಸಮಾಧಾನ ರಾಜ್ಯ ಬುಡಕ ಸ್ಥಾಪನೆ ಆಗ್ಬೇಕಾದ್ರೆ ದೇವರು ಇದನ್ನೇ ಮಾಡ್ತಾರೆ. ಏನ್ರೆ ಇಸ್ರೇಲ್ ವಿರುದ್ಧವಾಗಿ ಬಂದಿರೋ ಎಲ್ಲ ಶತ್ರುಗಳು ಧ್ವಂಸಕ್ಕೆ ಕೈ ಹಾಕ್ತಾರೆ, ಧ್ವಂಸ ಮಾಡಿ ಮೇಲೆ ದೇವ್ರು ಏನ್ ಮಾಡ್ತಾರೆ, ಅದನ್ನ ಸರ್ವನಾಶ ಮಾಡೋದಿಲ್ಲ. ಏನ್ ಕೊಡ್ತಾರೆ ಫಸ್ಟ್ ಅವ್ರಿಗೆ, ಫಸ್ಟ್ ಪ್ರೀತಿ ಕೊಡ್ತಾರೆ. ಅದರ ಯಾಕಂದ್ರೆ ದೇವ್ರು ಅಡ್ವೈಸ್ ಮಾಡಿದ್ರೆ ಬೈಬಲ್ ಅಲ್ಲಿ ಏನೋ ನಿಮ್ ಶತ್ರುಗಳು ಏನ್ರಿ ಹಸಿದಾಗಿದ್ರೆ ಫಸ್ಟ್ ಏನ್ ಮಾಡಿ ನೀವು ಏನ್ ಹಾಕಿ ನೀವು ಏನ್ ಕೊಡ್ರಿ ಅಂತ ಹೇಳ್ತಾರೆ. ಅಂದ್ರೆ ಓದಿದ್ದೀರಿ ರೋಮನ್ಸ್ 12 ಚಾಪ್ಟರ್ 28 ವರ್ಸ್. ನೋಡ್ರ ನಿಮ್ಮ ವೈರಿ ಹಸಿದ್ರೆ ಏನ್ ಕೊಡ್ರಿ, ಫಸ್ಟ್ ಊಟಕ್ಕೆ ಏನ್ ಕೊಡಿ, ಆಮೇಲೆ ನೆಕ್ಸ್ಟ್ ನೋಡ್ರ ಬಾಯಾರಿಕಾಗಿದ್ರೆ ಫಸ್ಟ್ ಏನ್ ಕೊಡ್ರಿ. ಇಸ್ರೇಲ್ ವಿರುದ್ಧ ಬಂದಂತ ಎಲ್ಲಾ ಶತ್ರುಗಳಿಗೂ ಏನಿರಲ್ಲ, ಸತ್ಯ ಇರಲ್ಲ, ಜ್ಞಾನ ಬುದ್ಧಿ ತಿಳುವಳಿಕೆಲ್ಲ, ಬುದ್ಧಿ ಭ್ರಮೆ ಆಗ್ಬಿಡ್ತದೆ. ಯಾಕಂದ್ರೆ ಎರಸಲು ಏನ್ ಮಾಡ್ಬಿಟ್ಟಾರೆ, ಏನ ಅಮ್ಮಲಿ ಏರಿಸುವಂತ ಹೋಗ್ಬಿಡಿ, ಚೆನ್ನಾಗಂತ ತಲೆ ಕೆಟ್ಟೋಗ್ಬಿಟ್ಟಿದೆ ಅವ್ರನ್ನ. ಅಂದ್ರೆ ಅದ್ಗೆ ಮಾಡ್ತಾರೆ ಫಸ್ಟ್, ದೇವರು ಕೂಲ್ ಆಗಿರಪ್ಪ ಅಂತ ಮಾಡ ಫಸ್ಟ್ ತಂಪು ಮಾಡ್ತಾರೆ, ಪ್ರೀತಿ ನೋಡಿಸಿ ಅವ್ರಿಗಿರೋಂಥ ಎಲ್ಲ ಮಿಸ್ಸನ್ಸ್ಗಳಿಗೆ ಏನು ಮಾಡ್ತಾರೆ, ಕ್ಲಿಯರ್ ಮಾಡ್ತಾರೆ. ಏನಿಲ್ಲ ಪಿತೃಗಳಲ್ಲಿ ಮುಖ್ಯವಾಗಿ ಅಬ್ರಹಾಮ್ ಬಂದ್ಬಿಟ್ಟು ಎದ್ಬಿಟ್ಟು ಅದರ ನೋಡಪ್ಪ ನನ್ನ ಪರ್ವತದ ಮೇಲೆ ನಾನು ಇಸ್ಮಾಯಿಲ್ನ ಬಲಿ ಕೊಡಲಿಲ್ಲ, ಇಸಾಕನೇ ಬಲಿ ಕೊಟ್ಟಿದೆ ಅಂತ ಒಂದೇ ಒಂದು ಮಾತಾಡಿದ್ರೆ ಮುಗಿದಾಯ್ತು. ಇಡೀ ಅರಬ್ ದೇಶದವ್ರು ಯಾರು ಸಂಡ್ರ ಆಗ್ಬಿಡ್ತಾರೆ, ಯಾರು ಸಂಡ್ರ ಆಗ್ಬಿಡ್ತಾರೆ, ಅಬ್ರಹಾಮ್ ಅರಬ್ ದೇಶದವರೇ ಸಂಡ್ರ ಆಗ್ಬಿಡ್ತಾರೆ. ಮಿಕ್ಕಿಲ್ ಹೋಗ್ದವ್ರು ಎಲ್ಲರೂ ಏನಾಗ್ಬಿಡ್ತಾರೆ, ಅಟೋಮೆಟಿಕ್ ಆಗಿ ಎಲ್ಲರೂ ಹೇಳಿ ಮಾತಾಡಕ್ಕೆ ಸುಮ್ಮನೆ. ಆ ರೀತಿ ಏನು ಮಾಡ್ತಾರೆ, ದೇವರು ತನ್ನ ಸಮಾಧಾನದ ರಾಜ್ಯ ನಿಮ್ಮದಲ್ಲಿ ಅವಾಗ ಭೂಲೋಕ ಸ್ಥಾಪನೆ ಯೋಚನೆ ಮಾಡಿದ್ದೀನಿ. ಅಲ್ಲಿ ಶತ್ರುಗಳಿಗೆ ಈ ಥರ ಊಟ ಅನ್ನ ಪಾನಗಳು ಕೊಟ್ಬಿಟ್ಟು ತಿರ್ಗಾ ಮನೆಗೆ ಸೇಫಾಗಿ ಕಳಿಸಿರ್ಬೇಕ್ರೆ, ಅವ್ರು ಬಂದ್ರಲ್ಲ ವೀರರುಗಳು ಅವ್ರಿಗೇನಾಗಿರ್ಬೇಕು, ತುಂಬ ಸಂತೋಷ ಆಗಿರ್ತಾರ, ಬೇಜಾರಾಗಿರ್ತಾರ, ದುಃಖ ಆಗಿರ್ತಾರ. ಎಷ್ಟು ಸಂತೋಷ ಆಗಿರ್ತಾರೆ ಅಂದರೆ, ಯಾಕಂದ್ರೆ ಇವ್ರು ಏನಿದ್ರು ತಪ್ಪಿಸ್ಕೊಂಡ್ರು, ಮರಣದಿಂದ ಸಾಯ ಅಂತ ಸಿಚುವೇಶನ್ ತಪ್ಪಿಸ್ಕೊಂಡ್ಬಂದಲ್ಲ, ಅವ್ರಿಗೇನಾಗಿದೆ ಇನ್ನ ಎಷ್ಟು ಸಂತೋಷ, ಕಣ್ಣೀರಿಟ್ಕೊಂಡು ಏನಾಗಿರ್ತಾರೆ ಮನೆಗೆ ಹೋಗಿ ತಲೆ ಮಾಡ್ಬೇಕ್ರೆ. ಇಸ್ರೇಲ್ಗೆ ರಕ್ಷಣೆ ಆಗ್ಬೇಕ್ರೆ ಇಸ್ರೇಲ್ ಜನಾಂಗದವ್ರು ಮಾತ್ರ ಅಲ್ಲ, ಇಡೀ ಜಗತ್ತಲ್ಲಿ ಭಯಂಕರ ಗೋಳಾಟ ಇರ್ತದೆ ನೋಡಿ. ಜಕೇರಿಯ 12:11 ಜಕೇರಿಯ 12:11 ಯೆರೂಸಲೇಮಲ್ಲಿ ಆ ದಿನ ದೊಡ್ಡ ಗೋಳಾಟ ಅಂತೆ ಅಲ್ವರ. ಏನ್ರಿ ಬರೀ ಇಸ್ರೇಲ್ ಆದ್ರೂ ಮಾತ್ರ ಅಲ್ಲ, ಎಲ್ಲಾ ದೇಶದಲ್ಲಿ ಮಾಡ್ತದೆ ಅವಾಗ ಗೋಳಾಡ್ತಾರೆ. ಯಾಕೆ ತಾನು ಮಾಡಿದಂತ ಮಿಸ್ಟೇಕ್ ಏನ್ ಮಾಡ್ತಾರೆ ಅವಾಗ ರಿಯಲೈಸ್ ಮಾಡ್ಕೊಡ್ತಾರೆ. ಆಮೇಲೆ 12:12 ನೋಡ್ರ ದೇಶವೆಲ್ಲ ಗೋಳಾಡುವುದು ದಾವಿದಿನ ವಂಶದ ಕುಟುಂಬದವರು ಬೇರೆ ನಾತಾನ ವಂಶದವರು ಬೇರೆ. ಅಂದ್ರೆ ದಾವಿದನ ಕುಟುಂಬದಲ್ಲಿ ಇರುವಂತ ಸುಪೀರಿಯರ್ ಕ್ಲಾಸ್ ಆಮೇಲೆ ಇನ್ಫೀರಿಯರ್ ಕ್ಲಾಸ್ ಯಾರು ಲಾಸ್ಟ್ ಅಲ್ಲಿ ಇದ್ದಾರೆ ಅಂದ್ರೆ ನಾತಾನ್ ದಾವಿದಿಗೆ ಇರುವಂತ ಇಬ್ರು ಮಕ್ಕಳು. ಅಲ್ಲ ನೋಡ್ಬೇಕ್ರೆ ಹೈಯೆಸ್ಟ್ ಕ್ಲಾಸ್ ಲೋವೆಸ್ಟ್ ಕ್ಲಾಸ್ ಎರಡರಲ್ಲಿ ಏನಂತಾರೆ ರಿಪೆಂಟೆನ್ಸ್ ಅಂಡ್ ಮೋರ್ನಿಂಗ್. ಆಮೇಲೆ ನೋಡ್ರ ಲೇವಿಗಳು, ಯಾಕೆಂದ್ರೆ ಯೇಸು ಕ್ರಿಸ್ತನ ಶಿಲುಬೆಗೆ ಒಪ್ಪಸ್ ಕೊಟ್ಟವ್ರು ಯಾರು ಅಂತಂದ್ರೆ ಯಾಜಕರು ಅಲ್ರ. ಸೊ ಅವರೆಲ್ಲ ವಂಶರು ಏನ್ ಮಾಡ್ತಾರೆ ಈ ತರ ಏನ್ ಮಾಡ್ತಾರೆ ಅಲ್ಲಿ ಗೋಳಾಡ್ತಾರೆ. ಈ ರೀತಿ ಕರ್ತನಲ್ಲಿ ಪ್ರೀತಿ ಅಂತ ಸಹೋದರ ಸಹೋದ್ರೆ ದೇವರು ತನ್ನ ಸಮಾಧಾನ ರಾಜ್ಯ ಏನ್ ಮಾಡ್ತಾರೆ ಭೂಲೋಕದಲ್ಲಿ ಸ್ಥಾಪನೆ ಮಾಡೋದಕ್ಕಿಂತ ಮುಂಚೆ ಏನ್ ಮಾಡ್ತಾರೆ ಈ ಭೂಮಿಯಲ್ಲಿ ಈ 4 ಇನ್ಫ್ಲೂಯನ್ಸ್ಗಳನ್ನ ಏನ್ ಮಾಡ್ತಾರೆ ಇವತ್ತು ಒಟ್ಟಿಗೆ ಸೇರಿಸ್ತಾರೆ. ನಮ್ಗೆಲ್ಲ ಚೆನ್ನಾಗಿ ಗೊತ್ತಿರಂಗೆ ಏನ್ರಿ ಭೂಮಿಯಲ್ಲಿ ಏನ್ರಿ ಈ 4 ಇನ್ಫ್ಲೂಯನ್ಸ್ಗಳು ಯಾವ್ದು ಅಂತಂದ್ರೆ ಸೋಷಿಯಲ್, ಪೊಲಿಟಿಕಲ್, ಫೈನಾನ್ಷಿಯಲ್, ರಿಲಿಜಿಯಸ್. ಇವತ್ತು ನಾವು ನೋಡಿದ ಏನಂತಂದ್ರೆ ಬರೀ ಇಸ್ರೇಲ್ಗೆ ಸಂಬಂಧ ಇರೋದು, ನೆಕ್ಸ್ಟ್ ಫೈನಾನ್ಷಿಯಲ್ ಮ್ಯಾಟರ್ ಇದೆ, ಆಮೇಲೆ ರಿಲಿಜಿಯಸ್ ಅಂತ ಅನ್ಬೇಕ್ರೆ ಆಂಟಿಕಲ್ ಸಿಸ್ಟಮ್ ಏನಾಗ್ಬೇಕು ತಿರ್ಗಾ ಸುಪ್ರೀಮೆಸಿ ಬರಬೇಕು. ಈ ರೀತಿ ಎಲ್ಲ ಒಂದು ಫ್ಯಾಕ್ಟ್ಸ್ ಗಳು ಸೇರ್ಬಿಟ್ಟು ಏನಾದ್ರು ಭೂಲೋಕದಲ್ಲಿ ಏನಾಗ್ತದೆ ಅವಾಗ ಭಯಂಕರವಾಗಿರೋಂತ ಏನ್ ಬರ್ತಾರೆ ಸುಂಟ್ರಗಾಳಿ ಬರಬೇಕು ಅಂದ್ರೆ 4 ದಿಕ್ಕಿನ ಗಾಳಿ ಏನಾಗಬೇಕು ಇವಾಗ ಬೀಸ್ಬೇಕು. ದೇವ್ರ ಏನ್ ಮಾಡ್ಬಿಟ್ಟಾರೆ ಈ ಗಾಳಿನ ಇವಾಗ ಏನ್ ಮಾಡವ್ರೆ ನೋಡಿರ್ತೀನಿ ಪ್ರಕಟಣೆ 7 1-3 ಜಲ್ದಿ ಓದಿ. ನೋಡ್ರ ಏನ್ರಿ 4 ದಿಕ್ಕುಗಳ ಮೇಲೆ ಏನ್ರಿ ಗಾಳಿ ಬೀಸದಂತೆ ದೇವ್ರೇ ಮಾಡತ್ತಿವಾಗ
ಅದನ್ನು ಹಿಡಿದಿಟ್ಕೊಂಡಿದ್ರಂತೆ ಅಲ್ವರ. ಯಾಕೆ ಅಂತಂದ್ರೆ ಏನು ನಿಮ್ಗೆ ಹೇಳ್ತೀನಿ, ನೆಕ್ಸ್ಟ್ ವಚನ ಓದಿ. ಮೂರನೇ ವಚನ ಓದಿ. ಏನಕ್ಕೋಸ ವೇಟ್ ಮಾಡ್ತಾವ್ರೆ ಏನ್ರಿ? ಭೂಮಿ ಮೇಲೆ ಯಾರಿದ್ದಾರೆ? ದೇವರ ದಾಸರನ್ನ ಮುದ್ರೆ ಹಾಕತನ ಕಣ್ಮಾಡ್ರೆ ನೀವು ಹಿಡಿದಿರಿ ಅಂತ ಬಿಟ್ಟು ದೇವ್ರ ಏನ್ ಮಾಡ್ತಾರೆ? ಇವತ್ತಿಂದ ಕಂಟ್ರೋಲ್ ಆಯ್ತವ್ರೆ. ಅಂದ್ರೆ ಏನ್ ಮೀನಿಂಗು? ಕಂಪ್ಲೀಟ್ ಆಗಿ ಏನೋ ಇಲ್ಲ, ಬಿಟ್ಟಿಲ್ಲ, ಕಂಪ್ಲೀಟ್ ಆಗಿ ಬಿಟ್ರೆ ಆಗದೆ ಅವಾಗ ಭಯಂಕರ ಏನಾಗಿರುತ್ತೆ? ಸುಂಟ್ರ ಗಾಳಿ, ಗ್ರೇಟ್ ಟ್ರಬಲ್. ಅಲ್ಲಿ ಟ್ರಬಲ್ ಏನಾಗಿದೆ ಇವಾಗ? ಆರಂಭ ಆಗಿದೆ. ಆದ್ರೆ ಇನ್ನೇನ್ ಮಾಡೋದು? ದೇವ್ರು ಕಂಟ್ರೋಲ್ ಅಲ್ಲಿ ಏನ್ ಮಾಡೋದು? ಇವಾಗ ದೇವ್ರ ಇಟ್ಕೊಂಡು ಇನ್ನ ಫುಲ್ ಕಂಪ್ಲೀಟ್ ಆಗಿ ಬಿಟ್ಟು ರಿಲೀಸ್ ಮಾಡಿಲ್ಲ. ಯಾಕೆ ಅಂದ್ರೆ ಯಾರಿಗೋಸ್ಕರ ವೇಟಿಂಗ್? ಸಭೆ. ಸಭೆ ಅಂದ್ರೆ ಯಾರು? ನಾವೇ. ಅದರ ನೋಡ್ಬೇಕ್ರೆ ನಾವೇ ಏನ್ರಿ? ದೇವ್ರ ಸಭೆ. ಹಂಗೆ ದೇವ್ರು ಯಾರಿಗೋಸ್ಕರ ವೇಟ್ ಮಾಡ್ತಾವ್ರೆ? ನಮಗೋಸ್ಕರ ಏನ್ ಮಾಡ್ತಾವ್ರೆ? ವೇಟ್ ಮಾಡ್ತಾರೆ. ಅದಕ್ಕೆ ನಮಗೇನು ಎಚ್ಚರಿಕೆ ಪಾಠ ಅಂದ್ರೆ, ಅಪೋಸ್ತಲ ಪೌಲ ಹೇಳ್ತಿರ್ತೀರಿ ರೋಮಾಪುರದಲ್ಲಿ 13:11 ರೋಮಾಪುರದಲ್ಲಿ 13:11 ಏನ್ರಿ? ಈಗಿನ ಕಾಲವು ಏನ್ರಿ? ನಿದ್ರೆಯಿಂದ ಎಚ್ಚರಿಕೆ ಆಗಿರುವಂತ ಕಾಲ. ನಿದ್ರೆ ಮಾಡ್ತಾ ಇದ್ರ? ಯಾರ ನಿದ್ರೆ ಮಾಡ್ತಾರೆ ಕೈ ಇದ್ರೆ ಮಾಡ್ತಾರೆ ಅಲ್ರ? ನಿದ್ರೆಯಿಂದ ಏನ್ರಿ? ಎಚ್ಚರಿಕೆ ಆಗಿರೋಂತ ಕಾಲ. ನಿದ್ರೆ ಮಾಡಂತ ಕಾಲ ಅಲ್ಲ ಅದರ. ಯಾಕಂದ್ರೆ ಕಾಲ ಏನಾಗ್ಬಿಡ್ತಾವ ಅದರ? ಕಾಲ ಏನಾಗ್ಬಿಡ್ತಾವ? ಕಾಲ ಮಿಂಚು ಹೋಗ್ಬಿಡ್ತಾವ. ಆಮೇಲೆ ನೋಡ್ರ, ಮೊದ್ಲಕ್ಕಿಂತ ನಾವು ನಂಬಿರೋದಕ್ಕಿಂತ ಇವಾಗ ಏನಾಗಿದೆ ಕಾಲ? ಇವಾಗ ಇನ್ನ ಹತ್ರ ಹೋಗ್ಬಿಟ್ಟಿದೆ ಅದರ. ನಮ್ಗೆಲ್ಲ ತುಂಬಾ ಏನಿದೆ? ತುಂಬಾ ಜಾಸ್ತಿ ಟೈಮ್ ಇದೆ, ತುಂಬಾ ಲಿಬರ್ಟಿ ಇದೆ ಅಂತೇನಿಲ್ಲ, ಹೇಳ್ಕೊಡಂಗೆ ಇಲ್ಲ. ಕತ್ತಲಲ್ಲಿ ಬಿಡ್ತೀಯ ಅಂತ ಸೋದರ ಸೋದರೆ, ಸುಮ್ಮನೆ ಕಾನ್ಸಿಕ್ರೇಷನ್ ಮಾಡ್ಕೊಂಡ್ರೆ ಸಲಲ್ಲ. ಕಾನ್ಸಿಕ್ರೇಷನ್ ಮಾಡ್ಕೊಂಡು ಅದ್ರ ಪ್ರಕಾರ ಏನ್ ಮಾಡ್ ನಾವು ನಡೆಯೋರಾಗಿರ್ಬೇಕು. ಯಾಕಂದ್ರೆ ಏನಾಗಿದೆ? ಮೊದ್ಲಕ್ಕಿಂತ ಕಾಲ ಏನಾಗಿದೆ ಇವಾಗ? ತುಂಬಾ ಕಮ್ಮಿ ಇದೆ ಅಲ್ವರ. ಅದಕ್ಕೆ ನೋಡ್ಬೇಕ್ರೆ ಏನ್ರಿ? ಸುಮ್ಮನೆ ನಾ ಬೈಬಲ್ ಅಲ್ಲಿ ಎತ್ಕೊಂಡ್ ಬಂದು ವಾರ ವಾರ ಕರೆಕ್ಟ್ ಆಗಿ ಸಭೆಗೆ ಹೋಗಿ ಸಭೆಗೆ ಬಂದು ಎಲ್ಲಾ ಕಡೆ ಮೀಟಿಂಗ್ ಗಳು ಗ್ಯಾದರ್ ಆಗ್ಬಿಟ್ರೆ ಏನ್ರಿ? ಸಾಲಲ್ಲ ಅಲ್ವರ. ಈ ತರ ಲೋಕದಲ್ಲಿ ಕೂಡ ಏನ್ ಮಾಡ್ತಾರೆ? ಮಾಡ್ತಾರೆ. ಕರೆಕ್ಟಾ? ಲೋಕದಲ್ಲಿ ಕೂಡ ಏನ್ ಮಾಡ್ತಾರೆ? ಇದೇ ತರ ಸಭೆಗೆ ಹೋಗೋದು, ಬರೋದು, ವಾಕ್ಯನ ಕೇಳೋದು, ಹೋಗೋದು ಅಷ್ಟೇ ಅಲ್ವರ. ಆದ್ರೆ ಅದ್ರ ಪಕ್ಕ ಏನ್ ಮಾಡೋದಿಲ್ಲ? ನಡೆಯೋದಿಲ್ಲ ಅಲ್ವರ. ಸುಮ್ಮನೆ ನಾವು ಲೋಕದ ತರ ಇದ್ರೆ ಏನಿಲ್ಲ, ನಮ್ಗೂ ಅವ್ರಿಗೇನಿಲ್ಲ, ಏನೋ ಡಿಫ್ರೆನ್ಸ್ ಇಲ್ಲ. ಅದಕ್ಕೆ ಹೇಳ್ತಾರಲ್ಲ ಯೇಸು ಕ್ರಿಸ್ತು, ನೋವಿನ ದಿನಗಳಲ್ಲಿ ಹೇಗಿಯೋ ಹಾಗೆಯೇ ಮನುಷ್ಯ ಕುಮಾರ ದಿನಗಳಲ್ಲಿ ಎಲ್ಲ ಏನ್ ಮಾಡ್ತಿದ್ದೆ? ತಿಂತಾ ಇದ್ರು, ಕುಡಿತಾ ಇದ್ರು, ಮದುವೆ ಮಾಡ್ಕೊಂತ ಇದ್ರು, ಮೊದಲು ಕೊಡ್ತಾ ಇದ್ರು, ಇಷ್ಟೇ ಅಲ್ಲ. ಹಾಗೆ ನಾವು ಲೋಕದಲ್ಲಿ ಅಂತ ಡೇ ಟು ಡೇ ಆಕ್ಟಿವಿಟೀಸ್ ಮುಳುಗಿದ್ರೆ ಏನ್ ಮೀನಿಂಗ್ ಅಂದ್ರೆ, ಚೆನ್ನಾಗಿ ಏನ್ ಮಾಡ್ತಾ ಇದ್ರಿ? ನಿದ್ರೆ ಮಾಡ್ತಾ ಇದ್ರಿ ಅಂತ ಮೀನಿಂಗ್ ಅದರ. ಅಂದ್ರೆ ನಿದ್ರೆ ಮಾಡೋದು ಏನು? ಏಯ್, ಈ ತರ ನಿದ್ರೆ ಮಾಡೋದಲ್ಲ ಹೇಳ್ತಾರೆ ನಾನು. ಏನ್ರಿ ಆತ್ಮಿಕವಾಗಿ ಏನ್ ಮಾಡೋದು? ಚೆನ್ನಾಗಿ ನಿದ್ದೆ ಮಾಡೋದು, ಚೆನ್ನಾಗೆ ಅಲ್ಲ. ನಿದ್ದೆ ಮಾಡೋದು ಯಾವಾಗ? ನಾವ ನಿದ್ದೆ ಯಾವಾಗ ಚೆನ್ನಾಗಿ ಬರ್ತದೆ? ಟೈರ್ಡ್ ಆಗಿದ್ರೆ ಅದಲ್ಲೇ. ಆಮೇಲೆ ಅಂದ್ರೆ ಚೆನ್ನಾಗಿ ಕೆಲಸ ಮಾಡಿದ್ರೆ ನಿದ್ದೆ ಬರ್ತದ? ಕರೆಕ್ಟ್ ಆಗಿ ಹೇಳಿ. ಅಂದ್ರೆ ಹಂಗ್ ಲೆಕ್ಕ ತಗೊಂಡ್ರೆ ಎಲ್ಲಾ ಗಾರೆ ಕೆಲಸವ್ರು ಏನ್ ಮಾಡ್ಬೇಕು ಮನೆಯಲ್ಲಿ? ನಿದ್ದೆ ಮಾಡೋದು. ಅವ್ರು ನಿದ್ದೆನೆ ಬರಲ್ಲ ಗೊತ್ತಾ? ಅದಕ್ಕೇನ್ ಮಾಡ್ತಾರೆ ಹೇಳಿ? ಸರಿ ಬಿಡಿ, ಅದ್ರ ಬಗ್ಗೆ ಹೇಳಕ್ ಬೇಕಾಗಿಲ್ಲ ಅಲ್ವರ. ಅದೇ ನಿಮ್ಗೆ ಅರ್ಥ ಮಾಡ್ಕೊಳ್ತೀರಾ? ಇವಾಗ ಹೇಳ್ರಿ, ನಿದ್ದೆ ಚೆನ್ನಾಗಿ ಯಾರಿಗೆ ಬರ್ತದೆ? ಯಾರಿಗೆ ಸುಖ ಸಂತೋಷ ಸೌಕರ್ಯ ಎಲ್ಲ ಇದೆಯೋ ಅವ್ರೇನ್ ಮಾಡೋದು? ನಿದ್ದೆ ಅವ್ರದ್ದೇ ಚೆನ್ನಾಗಿ ಮಾಡೋದು. ಎಲ್ಲ ಟೆನ್ಷನ್ ಮಾಡ್ಕೊಂಡ್ರೆ ಏನ್ ಕಾಯಿಲೆ ಬರ್ತದೆ ಇವಾಗ? ಶುಗರ್ ಅಲ್ವರ. ಇವಾಗ ಎಲ್ಲರೂ ಕಾಮನ್ ಆಗ್ಬಿಟ್ಟಿದೆ, ನೆಕ್ಸ್ಟ್ ಶುಗರ್ ಲೆಸ್ ನೋಡ್ಬೇಕು. ಯಾಕಂದ್ರೆ ಎಲ್ಲರಿಗೂ ಶುಗರ್ ಇಲ್ಲ, ಇಲ್ಲ ಶುಗರ್ ಲೆಸ್ ಯಾರನ್ನು ಹುಡುಕ್ಬೇಕು ಹಂಗಾಗ್ಬಿಡ್ತಾ ನೆಕ್ಸ್ಟ್ ಅಲ್ವರ. ಅದಕ್ಕೆ ಏನರ್ಥ? ಲೋಕದಲ್ಲಿ ಏನ್ರಿ ಎಲ್ಲ ರೀತಿ ದೇವ್ರನ್ನ ಮಾಡ್ತಾರೆ, ನಮ್ಮನ್ನ ಆಶೀರ್ವಾದ ಕೊಟ್ಟು ಪರೀಕ್ಷೆ ಮಾಡ್ತಾರೆ. ಬ್ರದರ್ಸಲ್ಲಿ ಹೇಳ್ತಾರೆ, ಮನ್ನಾಲ್ ಹೇಳ್ಬೇಕಾರೆ ದೇವರು ನಮ್ಗೆ ವಿಪರೀತ ಆಶೀರ್ವಾದ ಮಾಡಿ ನಮ್ಮನ್ನ ಪರೀಕ್ಷೆ ಮಾಡ್ತಾರೆ ಅಂದ್ರೆ ನಾವೇನ್ ಮಾಡ್ಬಾರ್ದು? ಹುಬ್ಬಿಕೊಂಡವರಾಗ್ಬಾರ್ದು. ದೇವರು ಅದನ್ನ ಆಶೀರ್ವಾದ ನಮಗೆ ಕೊಟ್ಟವ್ರೆ ಅಂತಾರೆ, ಏನ್ ಮೀಕೆ ನಾವು ಅದನ್ನ ಹೆಂಗ್ ಇಂಪ್ಯಾಕ್ಷನ್ ಚೇಂಜ್ ಮಾಡೋದು? ದೇವ್ರು ನಮ್ಮನ್ನ ನೋಡ್ತಾರೆ. ಅದೇ ತರ ದೇವ್ರು ನಮ್ಗೆ ತುಂಬಾ ಕೊರತೆಯಲ್ಲಿ ಇರ್ತೀವಿ, ತುಂಬಾ ಕಷ್ಟ ಸಂಘದಲ್ಲಿ ಇರ್ತಾರೆ ಅಂತಂದ್ರೆ ಅದ್ರೂ ದೇವ್ರು ನಮ್ಗೆ ಏನ್ ಮಾಡ್ತಾರೆ? ಪರೀಕ್ಷೆ ಮಾಡ್ತಾರೆ. ಬೆಳಿಗ್ಗೆ ಒಂದಲ್ಲ ಸಂಜೆ ಬ್ರದರ್ ಹೇಳಿದ್ರು, ಮುತ್ತುಕುಮಾರ್ ಬ್ರದರ್ ಅಂದ್ರೆ ಇಸ್ರೇಲ್ ಜನಗಳನ್ನ ದೇವ್ರು ಏನಕ್ಕೆ ಅಷ್ಟೊಂದು ಶೋಧನೆ ಮಾಡಿ ನೋಡಿದ್ದು? ಅವ್ರ ಮನಸ್ಸಲ್ಲಿ ಏನಿದೆ ಅಂತ ಏನ್ ಮಾಡೋದಕ್ಕೆ? ಟೆಸ್ಟ್ ಮಾಡೋದಕ್ಕೆ. ಅದೇ ತರ ದೇವ್ರು ನಮ್ಮನ್ನ ಏನ್ ಮಾಡ್ತಾರೆ? ಟೆಸ್ಟ್ ಮಾಡ್ತಾರೆ. ಅದರ ಅದೇ ನೋಡ್ಬೇಕ್ರೆ ನಮ್ಗಿರೋಂತ ಎಲ್ಲ ಐಶ್ವರ್ಯವೆಲ್ಲ ಏನಲ್ಲ ಇಂಪಾರ್ಟೆಂಟ್ ಅಲ್ಲ. ಅಂದ್ರೆ ಯೇಸು ಕ್ರಿಸ್ತ ಹೇಳ್ತಾರ, ಒಬ್ಬ ಮನುಷ್ಯನ್ಗೆ ಎಷ್ಟೆಲ್ಲ ಸಂಪತ್ತಿದ್ರು ಏನಾಗಲ್ಲ ಅಂತದ ಅದು ಜೀವನ ಅಲ್ಲ. ಇವತ್ತಿರ್ತೀವಿ, ನಾಳೆ ಏನಾಗ್ಬಿಡ್ತೀರಿ? ಹೋಗ್ಬಿಡ್ತೀರಿ. ಅವಾಗ ಯಾರ್ದದು?
ಎಲ್ಲರೂ ಅದು ನೋಡ್ಬೇಕ್ರೆ ಏನ್ರಿ, ನಮ್ಗೆ ದೇವರ ಆಶೀರ್ವಾದ ಮಾಡಿದ್ರೆ ಆ ಸಂಪತ್ತುಗಳ ಮೇಲೆ ನಮ್ಮ ಮನಸ್ಸಿಟ್ಟಿದ್ದ ಅಂತಂದ್ರೆ ಏನ್ ಗೊತ್ತಾ ಮೀನಿಂಗು, ನಾವು ಕ್ರಿಸ್ತನವರಲ್ಲ. ಓದಿದ್ರಿ ಲೂಕಾದಲ್ಲಿ 12:21, ಲೂಕಾ 12:21. ಅವನಂತೆ ಇದ್ದಾನೆ ನೋಡ್ರ, ದೇವ್ರ ಹತ್ರ ಚೆನ್ನಾಗಿರ್ಬೇಕು ನಾವು, ಐಶ್ವರ್ಯವಂತರ ಇರ್ಬೇಕು. ದೇವ್ರ ಕೊಟ್ಟಂತ ಎಲ್ಲ ಇದನ್ನೇ ಮಾಡ್ಬೇಕು, ಯಾರಿಗೆ ಉಪಯೋಗಿಸ್ಬೇಕು ದೇವ್ರಿಗೋಸ್ಕರ ಏನ್ ಮಾಡ್ಬೇಕು ನಾವು ಉಪಯೋಗಿಸ್ಬೇಕು ಅಂದ್ರ, ನಾವು ಸುಮ್ಮನೆ ಯೇಸು ಕ್ರಿಸ್ತನ ಸ್ವಾಮಿ ಸ್ವಾಮಿ ಅಂತಂದ್ರೆ ಎಲ್ಲ ಹೋಗಲ್ಲ. ಎಚ್ಚರಗೊಂಡೆ ಯೇಸುವೆ ಸ್ವಾಮಿ ಅಂತಂದ್ರೆ ಎಲ್ಗೊಂಡಿದ್ರಿ, ಓ ಎಚ್ಚರಿಕೆ ಆಗ ಬಂದ್ಬಿಡಿ ಅಂತಾರ. ವ್ಯವಸ್ಥೆ ಮಾಡಿದ್ರಿ ಅಂದ್ರ ಸ್ವಾಮಿ ಸ್ವಾಮಿ ಅನ್ನೋರೆಲ್ಲ ಎಲ್ಲ ಹೋಗಲ್ಲ, ಪರಲೋಕ ರಾಜ್ಯಕ್ಕೆ ಹೋಗೋದಿಲ್ಲ. ಇದು ಕರೆಕ್ಟಾಗಿ ನಮಗೆ ಅನ್ವಯಿಸೋದು, ಯಾಕಂದ್ರೆ ಸ್ವಾಮಿ ಅಂತಂದ್ಬಿಟ್ಟು ಯೇಸು ಕ್ರಿಸ್ತನ ಕಂಡಿಟ್ಕೊಂಡಿರೋದು ಯಾರು ನಾವೇ ಅಂದ್ರೆ, ಅದಕ್ಕೆ ಸ್ವಾಮಿ ಸ್ವಾಮಿ ಅಂತ ಮಾತ್ರ ತಿಳ್ಕೋಗೋದಿಲ್ಲ. ಆದರೆ ಪರಲೋಕಕ್ಕೆ ಹೋಗೋದು ಯಾರು, ಯಾರು ದೇವ್ರ ಚಿತ್ತ ಮಾಡ್ತಾರೋ ಅವ್ರು ಎಲ್ಲಿಗೆ ಹೋಗೋದು? ಸರಿ, ದೇವ್ರ ಚಿತ್ತ ಏನೋ ನಮ್ಮ ಜೀವನದಲ್ಲಿ. ಓ ಅಂದ್ರೆ ನಮ್ಗೂ ಗೊತ್ತಿಲ್ಲ ನೋಡ್ರಿ, ಇನ್ನೇನು ಮಾಡ್ತೀನಿ ಅದಕ್ಕೆ ಬರೀ ಸ್ವಾಮಿ ಸ್ವಾಮಿ ಅನ್ನೋದು ಅದರ. ಹಂಗೆ ದೇವ್ರ ಚಿತ್ತ ಏನೋ ನಮ್ಮ ಜೀವನದಲ್ಲಿ ಇವಾಗ ನನಗೆ ಗೊತ್ತಿರೋಂಗೆ, ನನ್ನ ಅಂಡರ್ಸ್ಟ್ಯಾಂಡಿಂಗಲ್ಲಿ 2 ಸ್ಕ್ರಿಪ್ಚರ್ಸ್ ಇದೆ ಅದರ, ದಿಸ್ ಈಸ್ ದ ವಿಲ್ ಆಫ್ ಗಾಡ್ ಅಂತ ಹೇಳ್ತಾರೆ. ಇವನ್ ಯುವರ್ ನೀವು ಪರಿಶುದ್ಧವಾಗಿರೋದು ಯಾರು ಚಿತ್ತ? ಅದೇನೋ ನೀವು ದೇವ್ರದ ಒಡಂಬಡಿಕೆ ಮಾಡ್ಕೊಂಡು ತಕ್ಕಂತೆ ನಡೆಯೋದು ಯಾರು ಚಿತ್ತ? ದೇವ್ರ ಚಿತ್ತ ಅಂತ ಅದಕ್ಕೆ ಬೈಬಲ್ ಹೇಳೋದು. ಅಪೋಸ್ತಲ ಪೌಲ್ ಹೇಳ್ತಾರೆ ಅಂದ್ರೆ, ಬಹು ಭಯ ಭೀತಿಯಿಂದ ನಿಮ್ಮ ರಕ್ಷಣೆ ಏನ್ ಮಾಡಿ ನೀವು ಸಾಧಿಸ್ಬಿಡ್ರಿ. ಅಷ್ಟು ಈಸಿ ಅಲ್ಲ ಇದು, ತುಂಬಾ ಎಚ್ಚರಿಕೆಯಿಂದ ತುಂಬಾ ಕೇರ್ಫುಲ್ ಆಗಿ ಏನಾಗಿದೆ ನೀವು ಇರ್ರಿ ಅಂತಂದ್ರೆ, ಅಂದ್ರ ಯಾರು ಯಾರು ರಕ್ಷಣೆ ಸಾಧಿಸ್ಕೊಬೇಕು? ನಮ್ಮ ರಕ್ಷಣೆ. ಅದಕ್ಕೆ ನಾವೆಲ್ಲ ಏನ್ ಮಾಡೋಣ, ಇನ್ಮೇಲೆ ಅಕ್ಕಪಕ್ಕದವ್ರ ಬಗ್ಗೆ, ಐ ಮೀನ್ ಸಾರಿ ಬ್ರದರ್ಸ್ ಸಿಸ್ಟರ್ಸ್ ಬಗ್ಗೆ ಏನ್ ಮಾಡೋದು ಬೇಡ, ಚಿಂತೆ ಮಾಡೋದೇ ಬೇಡ. ನಮ್ಮ ನಮ್ಮ ರಕ್ಷಣೆ ನಾವೇನ್ ಮಾಡೋದ, ಯಾರು ಹೆಂಗಾರ ಹೋಗ್ಲಿ ಅಂತ ಬಿಟ್ಬಿಟ್ರೆ ಆಯ್ತದ? ನೋಡ್ರಿ, ಈ ರಕ್ಷಣೆಯಲ್ಲಿ ಇಂಪಾರ್ಟೆಂಟ್ ಒಂದು ಪಾಯಿಂಟ್, 1 Timothy 4:16, 1 Timothy 4:16. ನೋಡ್ರ, ಯಾರ ವಿಚಾರದಲ್ಲಿ ಎಚ್ಚರಿಕೆ ಆಗಿ? ನಿನ್ನ ವಿಷಯದಲ್ಲಿಯೋ, ನಿನ್ನ ಉಪದೇಶದ ವಿಷಯದಲ್ಲಿ ಎಚ್ಚರಿಕೆ ಆಗಿರು. ಆಮೇಲೆ ಅರ್ರೆ ನೋಡ್ರ, ಈ ತರ ಮಾಡೋದ್ರಿಂದ ನಿನ್ನನ್ನು ಮಾತ್ರ ಅಲ್ಲ, ಇನ್ನೊಬ್ಬನ ಮಾತ್ರ ರಕ್ಷಣೆ ಬಂದ್ಬಿಟ್ರೆ ಆಯ್ತದ? ಯಾರಂತೆ? ನೀನು ಕೇಳೋದು ರಕ್ಷಣೆ ಅಲ್ವ. ಅಂದ್ರೆ ಏನ್ ಮೀನಿಂಗ್ ಅಂದ್ರೆ, ಈ ರೇಸ್ ಎಂತ ರೇಸ್ ಅಂತಂದ್ರೆ ಏನ್ರಿ, ಹ್ಯಾಂಡಿಕ್ಯಾಪ್ ರೇಸು. ನಾವೆಲ್ಲರೂ ನಮ್ಗೆ ಏನಿಲ್ಲ, ನೈ ಕೈಕಲ್ಲಿ ನೆಟ್ಟಿಗಿಲ್ಲ, ಎದ್ದೆ ಬಿದ್ದು ಏನ್ ಮಾಡ್ತಾ ಇದ್ರಿ ನಾವು? ನಾವು ಓಡ್ತಾ ಇದ್ರಿ ಅಂದ್ರ ಒಬ್ಬರೇ ಓಡೋಗ್ಬಿಡದ? ಬೇರೆಯವ್ರು ಬಿದ್ದರೆ ನಮ್ಗೆ ಲಾಭನ? ನಾವೆಲ್ಲ ಅದೇ ತರ ಕೆಲವೊಂದ್ಸರಿ ಮೈಂಡ್ ಬಂದ್ಬಿಡ್ತದೆ ಅಂದ್ರ, ಅವ್ರು ಬಿದ್ರೆ ನಮ್ಗೇನಾಗ್ತದೆ ಆ ಕಿರೀಟ? ನಮ್ಗೇನ ನಮ್ಗೆ ಕೊಡ್ತಾರ? ಅವ್ರು ಬಿದ್ರೆ ಅವ್ರ ಕಿರೀಟ ನಮ್ಗೇನ್ ಮಾಡೋದಿಲ್ಲ, ನಮಗೇನ್ ಕೊಡೋದಿಲ್ಲ. ನಾವು ಆ ತರ ನೋಡಿದ್ರೆ ನಮ್ಮ ಕಿರೀಟ ನಾವು ಕಳ್ಕೊಂಡ್ಬಿಡ್ತೀರಿ. ಅದರ ಸಹೋದರಗಳು ಎದ್ದು ಬಿದ್ದು ಓಡಿದ್ರೆ ಅವ್ರಿಗೆ ಏನ್ ಮಾಡ್ಬೇಕು? ನಾವು ಸಹಾಯ ಮಾಡ್ಬೇಕು, ಅವ್ರನ್ನ ಜೊತೆಗೆ ಹಾಕೊಂಡು ಏನ್ ಮಾಡ್ಬೇಕು, ಒಟ್ಟಿಗೆ ಓಟ ಓಡಿ ಏನಾಗಿರ್ಬೇಕು, ಮುಗ್ಸೋರಾಗಿರ್ಬೇಕು. ಕರ್ತನೆ ಪ್ರೀತಿ ಸಹೋದರ ಸಹೋದ್ರೆ, ಈ ಓಟ ಎಂತ ಓಟ ಅಂತಂದ್ರೆ, ಬ್ರದರ್ಸ್ ಸಿಸ್ಟರ್ಸ್ ಜೊತೆ ಸೇರಿಸ್ಕೊಂಡು ಓಡೋದೇನ್ರಿ ಓಟ? ಅದೇ ವರ್ಕ್ ಓಟೆ ಓನ್ ಸರ್ವೇಷನ್. ಏನರ್ಥ? ಸ್ವಾರ್ಥಿಗಳಾಗೆ ನಿಮ್ಮನ್ ಬಗ್ಗೆ ಏನ್ ಮಾಡಕ್ ಹೋಗ್ಬಿಡಿ, ನೀವು ಕೇರ್ ಮಾಡ್ಕೊಂಡು ಹೋಗ್ಬಿಡಿ. ಅದಕ್ಕೆ ನೆನಪಿಲ್ಲಿ ಹೇಳ್ತಾರೆ, 11:15 ಬರ್ಕೊಳ್ಳಿ, ಹೀ ದಟ್ ವಾಟರ್ ಶಿಲ್ ಆಲ್ಸೋ ಬಿ ವಾಟರ್. ಬೇರೆಯವ್ರಿಗೆ ನೀರು ಹಾಕ್ತಿರ್ತದೆ, ದೇವ್ರು ನಮ್ಗೇನ್ ಮಾಡ್ತಾರೆ, ನೀರು ಹಾಕ್ತಾರೆ. ಅಂದ್ರೆ ಅಂತ ನಾವು ಏನಾಗಿರ್ಬೇಕು, ಒಬ್ಬರದೊಬ್ಬರು ನೋಡಿರ್ಬೇಕು, ಒಬ್ಬರೊಬ್ಬರ ಪ್ರೀತಿ ಮಾಡಿ, ಪ್ರೀತಿನ ಒಬ್ಬರೊಬ್ಬರಿಗೆ ಎಂಕರೇಜ್ ಮಾಡೋದಾಗಿರ್ಬೇಕು. ಅದಕ್ಕೆ ಬ್ರದರ್ ರಸಲ್ ಹೇಳ್ತಾರೆ, ಅದರ 6th volume ಹೇಳ್ಬೇಕಾದ್ರೆ ಏನ್ ಹೇಳ್ತಾರೆ ಅಂದ್ರೆ, ನಾವು ದೇವ್ರದ ಪ್ರೀತಿ ಮಾಡ್ತಾ ಇದ್ರೆ ಏನಪ್ಪ ಗ್ಯಾರಂಟಿ, ಏನ್ ಪ್ರೂಫು ಅಂತ ಕ್ವಶನ್ ಕೇಳ್ತಾರೆ. ಅವಾಗ ಹೇಳ್ತಾರೆ, ಏನ್ ಗ್ಯಾರಂಟಿ ಅಂತಂದ್ರೆ, ನಾವು ದೇವ್ರನ್ನ ಪ್ರೀತಿ ಮಾಡೋದ ನಮ್ಮ ಕಾರ್ಯದಲ್ಲಿ ನೋಡಿಸ್ಬೇಕು ಅಂತ ಹೇಳ್ತಾರೆ. ನಮ್ಮ ಕ್ಯಾರೆಕ್ಟರಲ್ಲಿ, ನಮ್ಮ ಡೇ ಟು ಡೇ ಲೈಫಲ್ಲಿ ಇರಬೇಕು, ನೋಡಿಸ್ಬೇಕು ಅಂತ ಹೇಳ್ತಾರಲ್ಲ, ಇದೇ ಕ್ವಶನ್ನ ಯೇಸು ಕ್ರಿಸ್ತ ಯಾರು ಕೇಳಿದ್ರು? ಪೇತ್ರ ಕೇಳ್ತಾರೆ. ಅದರ ಪೇತ್ರ ಕೇಳ್ತಾರೆ, ಏನಂತ ಕೇಳ್ತಾರೆ, ನೀನನ್ನ ಪ್ರೀತಿ ಮಾಡ್ತೀಯಾ ಅಂತ. ಅವಾಗ ಯೇಸು ಕ್ರಿಸ್ತ ಏನು ಉತ್ತರ ಕೊಡ್ತಾರೆ? ಪೇತ್ರ, ಹೌದು ಸ್ವಾಮಿ ನಾನು ಪ್ರೀತಿ ಮಾಡ್ತೀನಿ, ಹೌದು ಸ್ವಾಮಿ ನಾನು ಪ್ರೀತಿ ಮಾಡ್ತೀನಿ. ಅವಾಗ ಯೇಸು ಕ್ರಿಸ್ತ ಹೇಳ್ತಾರೆ, ಸಭಾಷ್ ವೆರಿ ಗುಡ್, ನಿನ್ನ ಮನಸ್ಸು ನನಗೆ ಗೊತ್ತಾಗಿದೆ, ನೀನು ವೆರಿ ಗುಡ್ ಬಾಯ್, ನೀನು ರಿಜೆಕ್ಟ್ ಮಾಡಿಬಿಟ್ಟೆ, ರಿಪೆಂಟ್ ಆಗಿಬಿಟ್ಟಿದ್ಯಾ, ಸಭಾಷ್ ಹಿಂಗೆ ಮನೆಗೆ ಹೋಗೋ, ಆರಾಮಾಗಿರೋ, ನೀನು ನಿನ್ನ ರಕ್ಷಣೆಗೆ ಸಾಧಿಸ್ಕೊಂತಂದ್ರ ಏನಂತಂದ್ರೆ, ಹೋಗಿ ಏನು ಮಾಡು, ನನ್ನ ಕುರಿಗಳನ್ನ ಅದರ ಫೀಡ್ ಮೈ ಲ್ಯಾಂಪ್ಸ್ ಅಂತ ಏನು ಮಾಡ್ತಾರೆ, ಎಷ್ಟು ಸತಿ ಹೇಳ್ತಾರೆ. ಅಂದ್ರೆ ಏನರ್ಥ, ನಮ್ಮಲ್ಲಿರೋ ಪ್ರೀತಿ ಇದೆ, ನಾನು ದೇವನ ಪ್ರೀತಿ ಮಾಡ್ತೀನಿ, ಬರೀ ಮನಸ್ಸು ಇಟ್ಕೊಳ್ಳೋದಲ್ಲ, ಅದನ್ನೇ ಮಾಡೋ ಕೊಡ್ರೆ ಸಹೋದರಗಳನ್ನ ಏನು ಮಾಡ್ಬೇಕು, ಅದನ್ನ ಅದನ್ನ ನೋಡಿಸ್ಬೇಕು. ಅದಕ್ಕೆ ನೋಡಿ ರೋಮನ್ಸ್ 13:12 ಹೇಳ್ತಾ ನೋಡಿ, ರೋಮನ್ಸ್ 13:12 ಏನ್ರೀ,
ಬಹಳ ಮಟ್ಟಿಗೆ ಕಳೆಯಿತು. ನೈಟ್ ಈಸ್ ಫಾರ್ ಸ್ಪೆಂಟ್, ದ ಡೇ ಈಸ್ ಅಟ್ ಹ್ಯಾಂಡ್. ನೋಡ್ರ ಏನ್ ಧರಿಸ್ಕೋಬೇಕಂತೆ, ನಾವೇನ್ ಮಾಡ್ಬೇಕು ಅಂತಂದ್ರೆ, ಫಸ್ಟ್ ಆಫ್ ಆಲ್ ಏನ್ರಿ, ಕತ್ತಲೆಗಿರುವಂತ ಎಲ್ಲಾ ತರಗಳ ಬಿಟ್ಟು ಏನ್ ಧರಿಸ್ಕೋಬೇಕಂತ ಇವಾಗ, ಕ್ರಿಸ್ತನಲ್ಲಿರುವಂತ ಒಂದೇನ್ರಿ ಒಂದ್ ಇದನ್ನ ಧರ್ಸ್ಕೊಬೇಕಂತ. ಅದಕ್ಕೆ ಹೇಳ್ಬೇಕಾದ್ರೆ ಯೋಹಾನ ಅದನ್ನ ಹೇಳ್ತಾ ಹೋಗ್ತೀನಿ. ಯೋಹಾನ 15ನೇ ಅಧ್ಯಾಯದಲ್ಲಿ ನಾನು ದೇವ್ರನ್ನ ಪ್ರೀತಿ ಮಾಡ್ತೀನಿ ಹಿಂಗೆ ನೋಡ್ಸ್ಕೊಳ್ಳೋದಂದ್ರೆ, ಜಾನ್ ಚಾಪ್ಟರ್ 15, ಜಾನ್ ಚಾಪ್ಟರ್ 15 ವರ್ಸ್ 10, ನೋಡ್ರಿ ಹೇಳ್ತಾರೆ. ಇವಾಗ ಯೇಸು ಕ್ರಿಸ್ತು ದೇವರ ಪ್ರೀತಿಯಲ್ಲಿ ಹೆಂಗ್ ನೆಲೆಗೊಂಡಿದ್ರು, ದೇವರ ಆಜ್ಞೆಗಳನ್ನ ಏನ್ ಮಾಡಿದ್ರು, ಕೈಗೊಂಡು ನಡೆದ್ರು. ಏನ್ ದೇವ್ರು ಕೊಟ್ಟಿರೋ ಆಜ್ಞೆ ಯೇಸು ಕ್ರಿಸ್ತನಿಗೆ, ಅದನ್ನ ಏನ್ ಕೈಗೊಂಡು ನಡೆದ್ರು ಮುಂದೆ ಕೇಳ್ತಾ ಇರೋದಿ. ನೋಡಪ್ಪ ಇವಾಗ ಅದೇ ತರ ನೀವು ನನ್ನ ಆಜ್ಞೆ ಕೈಗೊಂಡು ನಡೆದ್ರೆ ನೀವೆಲ್ಲಿ ಇತ್ತರ ದೇವರ ಪ್ರೀತಿ ಇಲ್ತ, ಅಂದ್ರೆ ದೇವ್ರದ ಪ್ರೀತಿ ಮಾಡ್ತೀನಿ ಅಂತ ಹೇಳೋನು, ದೇವ್ರ ಆಜ್ಞೆಗಳನ್ನ ಏನ್ ಮಾಡ್ಬೇಕು ಇವಾಗ ಕೈಗೊಂಡು ನಡಬೇಕು. ಏನು ದೇವ್ರ ಆಜ್ಞೆ ನೋಡಿ ಅಲ್ಲಿ ಹೇಳ್ತಾರೆ 12th verse 13th verse, ಏನ್ರಿ ದೇವ್ರು ಕೊಡಂತ ಆಜ್ಞೆ ಅದೇನು, ಇದೇ ಆಜ್ಞೆ ಏನಂತ ಹೇಳ್ತ ಆಜ್ಞೆ ಏನ್ರಿ, ಒಬ್ಬರದೊಬ್ರು ಏನ್ ಮಾಡಕ್ ಇವಾಗ ಪ್ರೀತಿಸ್ಬೇಕು. ಪ್ರೀತಿಸ್ಬೇಕು ಅಂದ್ರೆ ಏನ್ ಮೀನಿಂಗ್, ಹಾಯ್ ಬಾಯ್ ಹಲೋ ಟಾಟಾ ಇಷ್ಟೇನಾ, ನೆಕ್ಸ್ಟ್ ಹೇಳ್ತಾರೆ ಓದಿ ಇಲ್ಲಿ. ನೋಡ್ರ ಒಬ್ರಿಗೆ ಲೈಫ್ ಕೊಡೋಕೆ ಏನಾಗಿರ್ಬೇಕು, ರೆಡಿಯಾಗಿರ್ಬೇಕು. ನಾವು ಲೈಫ್ ಕೊಡ್ತೀರಾ, ಯೋಚನೆ ಮಾಡಿ ಈ ಕ್ವಶನ್ ನಾವು ಪ್ರತಿಯೊಬ್ಬರು ಹಾಕ್ಬೇಕು, ನಾವು ಲೈಫ್ ಕೊಡ್ತೀರಾ ಅಥವಾ ಲೈಫ್ ತೆಗಿತೀರಾ. ಅದರ ಅನೇಮ್ ಮೀನಿಂಗ್ ಅಂದ್ರೆ ಒಬ್ರಿಗೊಬ್ರಿಗೆ ಸ್ಟಂಬ್ಲಿಂಗ್ ಬ್ಲಾಕ್ ಆಗಿರ್ತೀರಾ, ಏನಾಗಿರ್ಬೇಕು ಏನ್ರಿ, ನಮ್ಮ ಪ್ರೀತಿನ ಸಂಪೂರ್ಣವಾಗಿ ನಿಷ್ಕಪಟವಾಗಿ ಎಕ್ಸ್ಪ್ರೆಸ್ ಮಾಡೋರು ಏನಾಗಿರ್ಬೇಕು ಇವಾಗ ಅದಕ್ಕೆ ಹೇಳ್ತಾರೆ. ರೋಮ ಕೊಡ್ತಾ ಹೇಳ್ಬೇಕ್ರೆ ಏನ್ರಿ, ಇರುಳು ಬಹಳ ತೀರಿತು, ದಿನವೂ ಏನಾಗಿದೆ ತುಂಬಾ ಸಮೀಪವಾಗಿದೆ, ಅದರಿಂದ ಕತ್ಲೆ ಕೆಲಸಗಳೆಲ್ಲ ಏನ್ ಮಾಡ ನೀವು ಎಲ್ಲ ಬಿಟ್ಟಾಕಿ ಬಿಟ್ಟಾಕಿ ಮುಗಿದೋಯ್ತು ಅಷ್ಟೇ. ಇನ್ನು 2017 ಅಲ್ಲಿ ಮಾಡ್ದ ಬಿಟ್ಟಾಕಿ ಫಿನಿಶ್ ಓವರ್ ಇಸ್ ಓವರ್. ಅಂದ್ರೆ ಇನ್ನೊಂದು ವಾರ ಇದೆ ಬಾಕಿ, ಇನ್ನು ಒಂದು ವಾರದಲ್ಲಿ ಯಾರು ಹೋಯ್ತಿರೋ ಗೊತ್ತಿಲ್ಲ ಅಲ್ರ, ಇನ್ನೊಂದು ವರ್ಷ ದೇವ್ರು ಕೊಡ್ತಾರೆ ಅಂತ ಹೇಳಿದ್ರೆ ಅದು ಕೊಡೋದಲ್ಲಿ ನಾವು ದೇವ್ರಿಗೆ ಏನ ಮಾಡ್ಬೇಕು, ಇನ್ನ ಫೇತ್ಫುಲ್ನೆಸ್ ತೋರಿಸ್ಬೇಕು. ಅಂದ್ರೆ ಅವಾಗ ನಾವೇನ್ ಮಾಡ್ಬೇಕು, ಏನ್ ಧರಿಸ್ಕೋಬೇಕು, ಲೆಟ್ ಅಸ್ ಪುಟ್ ಆನ್ ದ ಆರ್ಮರ್ ಆಫ್ ಲೈಟ್. ಏನದು ಆರ್ಮರ್ ಆಫ್ ಲೈಟ್ ಅಂತಂದ್ರೆ, ನೆಕ್ಸ್ಟ್ ವರ್ಷ ನೋಡಿ ಇಷ್ಟು ರೋಮನ್ಸ್ 13th chapter 13th verse. ದಯವಿಟ್ಟು ಮೈಕ್ ಓದಿ, ನನಗೆ ನಿಜವಾಗ ಏನು ಕೇಳಿಸ್ತಾ ಇಲ್ಲ. ಜಗಳ ಹೊಟ್ಟೆ ಕಿಚ್ಚುಗಳಲ್ಲಿ ಕಾಲ ಕಳೆಯದೆ, ನೋಡ್ರ ಕಾಲಕ್ಕೆ ತಕ್ಕ ಹೆಂಗ್ ನಡಿಬೇಕಂತೆ, ಮಾನಸ್ಥರಾಗಿ ಅಲ್ವರ ಏನಂದ್ರೆ, ಲೆಟ್ ಅಸ್ ವಾಕ್ ಆನೆಸ್ಟ್ಲಿ ಆಸ್ ಇನ್ ದ ಡೇ, ನಾಟ್ ಇನ್ ರೈಟಿಂಗ್ ಡ್ರಂಕನ್ನೆಸ್, ನಾಟ್ ಇನ್ ಚಾಂಬರ್ಲಿಂಗ್ ಅಂಡ್ ವಂಟನ್ನೆಸ್, ನಾಟ್ ಇನ್ ಸ್ಟ್ರೈಫ್ ಅಂಡ್ ಇನ್ವಿಂಗ್, ಬರೀ ಜಗಳ ಕಿತ್ಲಾಟ ಜಿಗ್ಲ ಇದನ್ನೇ ಆಡ್ತಾ ಇದ್ರೆ ಒಬ್ರನ್ನೊಬ್ರು ನೋಡಿ ಹಿಂಗಂತ ನಿಂತಿದ್ರೆ ಏನ್ ಲಾಭ ಹೇಳಿ, ಯಾರಿಗೆ ಲಾಭ, ನಮ್ಗೇನು ಲಾಭ ಆಗಲ್ಲ. ನಮ್ಗೇನು ದೇವ್ರ ಕಿಟ್ಟ ಡೆಫಿನೆಟ್ ಆಗಿ ಕೊಡೋದಿಲ್ಲ ಬಿಡ್ರಿ, ನಾವು ಎಲ್ಲ ದೃಷ್ಟಿಯಲ್ಲಿ ಎಲ್ಲಾರ್ಗೂ ತೋಚಿಕೆಲ್ಲಿ ಚೆನ್ನಾಗಿ ರೀತಿಯಲ್ಲಿ ಎಲ್ಲ ಕೆಲಸಗಳು ಮಾಡ್ಬೋದು, ದೇವ್ರ ದೃಷ್ಟಿಯಲ್ಲಿ ವಿಲ್ ಬಿ ಝೀರೋ, ಏನೂ ಕೇಳಿರಲ್ಲ, ಪ್ರಯೋಜನ ಇರೋದಿಲ್ಲ. ಅಂದ್ರೆ ಅದು ಬದಲಾಗಿ ಏನ್ ಮಾಡ್ಬೇಕು, ಇವನ್ನೆಲ್ಲ ಬಿಟ್ಟಾಕಿ ಏನ್ ಮಾಡ್ಬೇಕು, ಒಬ್ಬರದೊಬ್ಬರ ಪ್ರೀತಿಯಲ್ಲಿ ಮಾಡ್ತಾವೋ ಬೆಳೆಸೋದಾಗಿರ್ಬೇಕು. ಕರ್ತವ್ಯ ಪ್ರಿಯರೇ, ನಾವ್ ಏನ್ ಕೆಲಸ ಮಾಡಿದ್ರೆ ಕೂಡ ಇಲ್ಲ, ಒಬ್ಬರದೊಬ್ಬರ ಪ್ರೀತಿಯಲ್ಲಿ ಬೆಳೆಸಿದ್ರೆ ನೋಡ್ತಾ ಅದೇ ಮೇನ್ ವರ್ಕ್. ಅದರ ನಮ್ಮ ಲೈಫ್ ಸ್ಯಾಕ್ರಿಫೈಸ್ ಮಾಡೋದ್ರೆ ಜನಕ್ಕೋಸ್ಕರ, ಸಹೋದರಂಗೋಸ್ಕರ ಅಂದ್ರ ನೋಡಿ ನೆಕ್ಸ್ಟ್ ಹೇಳ್ತಾ ಇದ್ದೀಯ. ಕರ್ತನಾದ ಯೇಸು ಕ್ರಿಸ್ತನ ಏನ್ ಮಾಡಿ ಇವಾಗ ನೀವು ಧರಿಸ್ಕೊಳ್ಳಿ, ನಾವೆಲ್ಲ ಬರ್ಬೇಕು ಹೆಂಗೆ ಗ್ರ್ಯಾಂಡ್ ಆಗಿರೋ ಬಟ್ಟೆಗಳು ಹಾಕೊಂಡು ನೋಡಿ ಅಂತ ಅಂದ್ರ ಅನೇ ಮೀನಿಂಗ್, ನಮ್ಮ ಇರೋಂಥ ಹೊಲಸುಗಳನ್ನ ಮುಚ್ಕೊಂಡಂತ ರೀತಿಯಲ್ಲಿ ಏನ್ ಧರಿಸ್ಕೊಬೇಕು, ಕ್ರಿಸ್ತನ್ನ ಧರಿಸ್ಕೊಬೇಕು. ಆಮೇಲೆ ನೋಡಿ ಕ್ರಿಸ್ತನ್ನ ಧರಿಸ್ಕೊಳೋದ್ರೆ ಏನು, 8:9 ನೋಡ್ರ ಇದೇ ಮೇನ್ ಕ್ರಿಸ್ತನ ಧರಿಸ್ಕೊಳೋದ್ ಏನ್ ಮೀನಿಂಗ್, ಪ್ರೀತಿಯಲ್ಲಿ ಒಬ್ಬರನ್ನೊಬ್ಬರು ಏನ್ ಮಾಡ್ತಾವ ಬೆಳೆಸ್ಕೊಳ್ಳೋದೇ ಹೊರತು ಇನ್ಯಾವ ಋಣವೂ ನಮಗಿರ್ಬಾರ್ದು. ಆಮೇಲೆ ಇಷ್ಟ ನೋಡ್ರ ಮತ್ತೊಬ್ಬರನ್ನ ಪ್ರೀತಿ ಮಾಡೋದು ಏನ್ ಮತ್ತೆ, ಧರ್ಮಶಾಸ್ತ್ರನೇ ನೆರವೇರಿಸ್ಬಿಟ್ಟಾರೆ. ಧರ್ಮಶಾಸ್ತ್ರ ನೆರವೇರಿಸಿ ಏನ್ ಸಿಗ್ತಾರೆ, ಆಶೀರ್ವಾದ.
ನಿತ್ಯ ಜೀವ ಆ ಮರಣನೇ ಇಲ್ಲ ಅದನ್ನ ಕತ್ತಲಿ ಪ್ರೀತಿ ಅಂತ ಸೋದ್ರೆ ಏನ್ರಿ ಇವತ್ತು ನಾವು ಎಲ್ಲಿದೆ ಅಂತಂದ್ರೆ ಕಾಲವು ಏನಾಗಿದೆ ಬಹು ಸಮೀಪ ಆಗಿದೆ ಅಂದ್ರೆ ದೇವರ ಪ್ರಾರ್ಥನೆ ಮಾಡೋಣ. ಮುಂದೆ ಬರೋಂಥ ದಿನಗಳಲ್ಲಿ ದೇವ್ರು ನಮ್ಗೆ ಏನ್ ಮಾಡಲಿ ಇನ್ನ ಆತನ ಒಂದು ದೃಷ್ಟಿಯಲ್ಲಿ ಇನ್ನ ಮೆಚ್ಚುಗೆ ಇರುತ್ತಲಿ ಪ್ರೀತಿಯಲ್ಲಿ ಬೆಳೆಯಂತ ರೀತಿಯಲ್ಲಿ ಏನ್ ಮಾಡೋ ದೇವ್ರು ನಮ್ಗೆ ಆಶೀರ್ವಾದ ಮಾಡಲಿ ಅಂತ ದೇವ್ರ ಪ್ರಾರ್ಥನೆ ಮಾಡೋಣ. ದೇವ್ರಿಗೆ ವಾಕ್ಯಗಳನ್ನ ಆಶೀರ್ವದಿಸ್ಲಿ. ಆಮೇನ್.